ಕಾರಣ ಅನ್ನಿಸ್ತಾ ಇದೆ. ಕೆಲವು ನಾನೇ ಹೇಳ್ತೇನೆ, ಕೆಲವು ನಿಮಗೂ ಹೇಳಿಸ್ತೇನೆ. ಯಾಕಂದರೆ ಒಂದು ಕಡೆ ಅರವಿಂದ್ ಘೋಷ್, ಅರವಿಂದ್ ಹೇಳ್ತಾರೆ, ಅರವಿಂದರು, ಚಾಂಟ್ ದ ಮಂತ್ರಾಸ್ ದಿ ಫ್ಲೋ ಆಫ್ ಸ್ಪೀಚ್ ಹೇಗೆ ಬರ್ತದಂದ್ರೆ ಫ್ಲೋ ಆಫ್ ಥಾಟ್ ವಿಲ್ ಕಮ್ ಆ್ಯಸ್ ಸ್ಪೀಚ್ ಹಾಗೇ ಹೋಗ್ತಾ ಇರ್ತದಂತೆ. ಅದಕ್ಕೆ ಈಗ ಒಂದು ಯಾವುದಾದ್ರೂ ಬೆಳೆ ತೆಗಿಬೇಕಾದ್ರೆ ಮೊದಲೆಲ್ಲ ಕಳೆ ತೆಗೆದು ಅದೆಲ್ಲ ಸ್ವಚ್ಛ ಮಾಡಿ ಹಸನ ಮಾಡಿ ಆಮೇಲೆ ಭೂಮಿಯೆಲ್ಲ ಇದು ಮಾಡಿ ಆಮೇಲೆ ಬೀಜ ಹಾಕಿದಾಗ ಅದು ಹೆಚ್ಚು ಫ್ರೂಟಿಫುಲ್ ಆಗ್ತದಂತೆ. ಹಾಗೆ ನಾವು ಭಕ್ತಿ ಬಿನಾ ಜ್ಞಾನ ನಹಿ, ಜ್ಞಾನ ಬಿನಾ ಭಕ್ತಿ ನಹಿ ಅಂತ ಹೇಳ್ತಾರೆ. ಅವು ಎರಡೂ ಒಂದಕ್ಕೊಂದು ಪೂರಕವಾಗಿತ್ತು, ಪೂರಕವಾದವುಗಳು ಆ್ಯಕ್ಚುಲಿ. ಅದಕ್ಕೆ ಚಾಂಟದ ಮಂತ್ರ ಅಂದರೆ ಇವರೇ ಹಾಕಿಬಿಟ್ಟಿದ್ರು, ನಮಗಿನ್ನೂ ಸುಲಭ ಮಾಡಿದ್ದಾರೆ. ಹೇಗೆ ಲೆಕ್ಚರು ರಾಮದಾಸರ ಬಗ್ಗೆ ಮಾತಾಡಿಬಿಟ್ಟಿದ್ದಾರೆ, ನಾನು ಏನು ಮಾತಾಡೋದು, ನಾನು ಏನು ಉಳಿತದೆ, 4 ದಿವಸ ಮಾತಾಡಿದ್ದಾರೆ, ನಾನು 2 ದಿವಸ ಮಾತಾಡಬೇಕು ಅಂದ್ಕೊಂಡಿದ್ದೆ. ಬಟ್ ನೋಡಿದರೆ ಅವರು ಹೇಳಿದ್ದೆ ಬೇರೆ, ನಾನು ಬೇರೆ ನೋಡಿಕೊಂಡು ಕೇಳಿಬಿಟ್ಟು. ಹಾಗೆ ನಾವು ಒಂದು ಯಾವುದಾದ್ರೂ ಇದು ಮಾಡಬೇಕಾದ್ರೆ ಮೊದಲು ಚಾಂಟದ ಮಂತ್ರಾಜ್ ಅಂದರೆ ಮಂತ್ರಾಜನ್ನು ಹೇಳಿಬಿಟ್ಟಾರು. ಅದಕ್ಕೆ ನಾನು 2 ಭಕ್ತಿಗೀತ 1-2-3 ಹೇಳಿಬಿಟ್ಟು ನನ್ನ ಪ್ರವಚನದ ವಿಷಯಕ್ಕೆ ಬರ್ತೇನೆ. ಆ್ಯಕ್ಚುಲಿ ಪ್ರವಚನ ಅಂದರೆ ಎಲ್ಲ ಹೇಳಿದ್ದೇ ಇದೆ. ಅದಕ್ಕೆ ನಿನ್ನೆ ಡೋಂಟ್ ಕಂಟ್ರೋಲ್ ದ ಮೈಂಡ್ ಬಟ್ ಚನಲೈಸ್ ದ ಮೈಂಡ್, ಇವತ್ತು ಸ್ವಲ್ಪ ಮುಂದುವರೆದದ್ದು. ಡೋಂಟ್ ಕಂಟ್ರೋಲ್ ದ ಮೈಂಡ್ ಬಟ್ ಎಲಿವೇಟ್ ದ ಮೈಂಡ್, ಚನಲೈಸ್ ಮಾಡಿ ಮತ್ತೆ ಎಲಿವೇಟ್ ಮಾಡೋದು, ಸ್ವಲ್ಪ ಮುಂದುವರೆದ ಭಾಷಣ ಇರಲಿ ಅಂಥೇಳಿ. ಅದು ಆ ಸಬ್ಜೆಕ್ಟಿನ ಅಷ್ಟೇನು ಬಹಳ ಹೇಳೋದೇನು ಬೇಕಾಗಿಲ್ಲ ಅನ್ನಿಸ್ತದೆ. ಆದರೂ ನನಗೆ ಎಷ್ಟು ಕೊಟ್ಟ ಸಮಯದಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಇದು ಮಾಡೋಣ ಅಂಥೇಳಿ. ಮೊದಲು ಗಣೇಶನ ಭಜನೆ ಮಾಡಿಬಿಟ್ಟು ನಾನೇ ಮಾಡೋದು ನಾನೇ ಮಾಡ್ತೀನಿ, ನಿಮ್ಗೆ ರಿಪೀಟ್ ಮಾಡೋ ಅಂತ ಹೇಳೋ ರಿಪೀಟ್ ಮಾಡಿಸ್ತೀನಿ. ಒಂದು ಮರಾಠಿ ಭಜನೆ ಇದೆ, ಅದು ಆಲ್ಮೋಸ್ಟ್ ಸಂಸ್ಕೃತ ವರ್ಡ್ಸ್, ಮತ್ತು ಅದರದ್ದು ಜಿಸ್ಟ್ ಅಂದರೆ ಅದರದ್ದು ಏನು ಇದು ಇರ್ತದೆ ನಾನು ಹೇಳ್ತೇನೆ, ಸುಮ್ಮನೆ ಕೇಳಿ ಅಷ್ಟೆ. ಗಜವತನ ಸುಖ ಸದನ ತ್ರಿಭುವನ ಮಂಗಲ ಕರಿ ಕರುಣ, ಗಜವತನ ಸುಖ ಸದನ ತ್ರಿಭುವನ ಮಂಗಲ ಕರಿ ಕರುಣ, ವಿಶ್ವ ಮಂಗಲ ತಾರಿ ಕುಮಾರ, ವಿಘ್ನ ವಿನಾಯಕ ಮಯುರೇಶ, ಅಖಿಲಾಧಾರಾ ವಿಶ್ವ ಸುಂದರ, ಅಖಿಲಾಧಾರಾ ವಿಶ್ವ ಸುಂದರ, ಮಂಗಲ ತವ ಪದ ಜಗದೀಶ, ಮಂಗಲ ತವ ಪದ ಜಗದೀಶ, ಜಯ ಮುಕುಂದ ಮುರಾರಿ ಗೋವಿಂದ, ಆನಂದ ಕಂದ ಘ್ಯಾ ಚಂದ, ಆನಂದ ಕಂದ ಘ್ಯಾ ಚಂದ, ಜಯ ಮುಕುಂದ ಜಯ ಮುರಾರಿ, ಜಯ ಮುಕುಂದ ಜಯ ಮುರಾರಿ, ಜಯ ಮುಕುಂದ ಜಯ ಮುರಾರಿ, ಜಯ ಮುಕುಂದ ಜಯ ಜಯ ಮಾಧವಂ ಕೃಷ್ಣಂ ಅಚ್ಯುತಾನಂತ ಗೋವಿಂದಂ, ಜಯ ಜಯ ಮಾಧವಂ ಕೃಷ್ಣಂ ಅಚ್ಯುತಾನಂತ ಗೋವಿಂದಂ, ಜಯ ಮುರಳೀಧರಂ ದೇವಂ ವಂದೇ ದ್ವಾರಕಾಧೀಶಂ, ಮಂಗಲಮಯ ನಾಮ ತುಜೇ ಸತತ ಗಾವುದೇ, ಮಂಗಲಮಯ ನಾಮ ತುಜೇ ಸತತ ಗಾವುದೇ, ಚಂಚಲಯ ಮಂಗಲಯ ಹೃದಯ ತುನಿ, ಚಂಚಲಯ ಚಿತ್ತ ತುನಿ, ಮಂಗಲಯ ಹೃದಯ ತುನಿ, ಚಂಚಲಯ ಚಿತ್ತ ತುನಿ, ಝುರ್ಝುರಾಂಚ ನೇತ್ರ ತುನಿ ಸ್ವರೂಪ ಪಾಹುದೇ, ಮಂಗಲಮಯ ನಾಮ ತುಜೇ ಸತತ ಗಾವುದೇ, ಮಂಗಲಮಯ ನಾಮ ತುಜೇ ಸತತ ಗಾವುದೇ, ಅಂಧಾರ್ಥ ನಿರ್ಜನವನಿ
ವಿಷಯಾಂಚ ಕಾಟ್ಯಾತುನಿ ಅಂಧಾರ್ಥ ನಿರ್ಜನವನಿ ವಿಷಯಾಂಚ ಕಾಟ್ಯಾತುನಿ ಚೌರ್ಯಾಯಿಸಿ ಫೇರ್ಯಾತುನಿ ಪಾರಹೋಬುದೇ ಮಂಗಲಮಯ ನಾಮ ತುಜೆ ಸತತ ಗಾಬುದೇ ಮಂಗಲಮಯ ನಾಮ ತುಜೆ ಸತತ ಗಾಬುದೇ ಸಂತಾಂಚಿ ಬೋಧ ಧೂಳಿ ಲಾಗೋಯಾ ಶಿರ ಕಮಲಿ ಸಂತಾಂಚಿ ಬೋಧ ಧೂಳಿ ಲಾಗೋಯಾ ಶಿರ ಕಮಲಿ ಭಕ್ತಿ ಚ ಪ್ರೇಮ ಜಳಿ ಮಸ್ತ ಹೋಬುದೇ ಭಕ್ತಿ ಚ ಪ್ರೇಮ ಜಳಿ ಮಸ್ತ ಹೋಬುದೇ ಮಂಗಲಮಯ ನಾಮ ತುಜೆ ಸತತ ಗಾಬುದೇ ಮನಮಾನಸ ಮಂದಿರಾಂತ ಸಿಂಹಾಸನ ತವ ಪ್ರಶಾಂತ ಮನಮಾನಸ ಮಂದಿರಾಂತ ಸಿಂಹಾಸನ ತವ ಪ್ರಶಾಂತ ಸೋಹಂ ಧ್ವನಿ ಗೀತ ಗಾತ ರಂಗಿ ರಂಗುದೇ ಮಂಗಲಮಯ ನಾಮ ತುಜೆ ಸತತ ಗಾಬುದೇ ಭವಸಾಗರ ಕಠಿಣ ಘೋರ ಷಡ್ರಿಪುಹೆ ಕರತಿ ಜೋರ ಭವಸಾಗರ ಕಠಿಣ ಘೋರ ಷಡ್ರಿಪುಹೆ ಕರತಿ ಜೋರ ತುಕಡ್ಯಾಚಿ ನಾವ ಪಾರ ಸ್ಥಿರ ಹೋಬುದೇ ಮಂಗಲಮಯ ನಾಮ ತುಜೆ ಸತತ ಗಾಬುದೇ ಒಬ್ಬರು ಸಂತರಲ್ಲ ಅವರು ಕುಟುಂಬ ಇದ್ದವರೇ ಒಬ್ಬ ಅಜೋಬ ಅಂಥೇಳಿ ಹುಬ್ಬಳ್ಳಿಗೆ ಬಂದಿದ್ದರು ನಮ್ಮ ಸ್ನೇಹಿತನ ಮನೆಗೆ ಈ ಭಜನೆ ಭಾಳ ಹಿಡಿಸ್ತು ನಾ ಹೇಳಿದೆ ಇದನ್ನು ಅರ್ಥನೂ ಹೇಳಿ ಮೊದಲು ಅವಾಗಿನೂ ಅರ್ಥ ಆಗ್ತಿದ್ದಿಲ್ಲ ಒಂದು 40 ವರ್ಷದ ಹಿಂದೆ ಅಷ್ಟು ಮರಾಠಿ ಇದು ಟಚ್ ಇತ್ತು ಅಷ್ಟೇ ಈ ಹಾಡು ಭಾಳ ಚೆಂದಿದೆ ನನಗೆ ಸ್ವಲ್ಪ ಬರೆದು ಕೊಡಿ ಅದರ ಅರ್ಥ ನನಗೂ ಹೇಳಿಬಿಡಿ ಸ್ವಲ್ಪ ಅಂತ ಅದಕ್ಕೆ ನಿಮಗೂ ಹೇಳ್ತೀನಿ ಯಾಕಂದರೆ ಮರಾಠಿ ಅರ್ಥ ಆಗದಿದ್ದವ್ರಿಗೂ ಇದರಲ್ಲಿ ಸಂಸ್ಕೃತನೇ ಜಾಸ್ತಿ ಇದೆ ಮರಾಠಿ ಅನ್ನೋದಕ್ಕಿಂತ ಶಬ್ದ ಇದು ಆದರೆ ಸಹಿತ ಇದು ಒಂದೇ ಅಂಥೇಳಿ ಸೂತ್ರ ಒಂದೇ ಯಾಕಂದರೆ ಮೊದಲಿನ ಸೂತ್ರ ಏನದಲ್ಲ ಅದು ಇಂಪಾರ್ಟೆಂಟ್ ಮಂಗಲಯ ಇದೇನೋ ಮಂಗಲಮಯ ನಾಮ ತುಜೆ ಸತತ ಯಾವಾಗಲೂ ನಾ ಹೇಳ್ತಾ ಇರಲಿ ಅಂತ ಅದು ಮಂಗಲ ಅಂದರೆ ನಮಗೆ ಕಲ್ಯಾಣವಾದಂಥದ್ದು ಭಗವಂತನ ನಾಮ ಅಂಬೋದು ನಮ್ಮ ಕಲ್ಯಾಣ ಗುಣಗಳಿಂದ ಕೂಡ ಕಲ್ಯಾಣ ಗುಣನಿಧಿ ರಾಮ ಅಂತಾರೆ ಹಾಗೆ ನಮಗೆ ಆ ಕಲ್ಯಾಣವನ್ನು ಕೊಡಬೇಕಾದ್ರೆ ನಾವು ಅವನನ್ನು ಅರಿಕೆ ಮಾಡಬೇಕು ಅದಕ್ಕೆ ಅವ್ರು ಹೇಳ್ತಾರೆ ಮಂಗಲಯ ಹೃದಯಾತು ನನ್ನ ಮೊದಲ ಹೃದಯ ಇದು ಆಗಬೇಕು ಹೃದಯ ಸ್ಪರ್ಶಿ ಅಂತ ಹೇಳ್ತಾರಲ್ಲ ಹಾಗೆ ಹೃದಯ ಯಾವಾಗ ನಮ್ಮ ಶುದ್ಧ ಆಗ್ತದೋ ಆವಾಗ ಏನಾಗ್ತದಂದರೆ ನಮಗೆ ಏನೂ ಎಲ್ಲನೂ ಭಗವಂತನಾಗೆ ಕಾಣ್ತದೆ ಚಂಚಲಯ ಅದು ನನ್ನ ಕಳಿಯ ಒಂದೊಂದೇ ನನಗೆ ಚಂಚಲಯ ಚಿತ್ತಾತುನಿ ಆ ಚಂಚಲವನ್ನು ನನಗೆ ಹೋಗಲಾಡಿಸು ಜುರುಜರಾಂಚ ನೇತ್ರಾತುನಿ ಸ್ವರೂಪಾವುದೇ ನಿಮ್ಮನ್ನೆಲ್ಲ ಹೋದ ಮೇಲೆ ಅಥವಾ ಇವನು ಗಳಿಸಿದ ಮೇಲೆ ನಮಗೆ ಆ ಭಗವಂತನ ನೋಡಲಿಕ್ಕೆ ಬಹಳ ಆರಾಮಾಗಿ ನೋಡ್ಬೋದು ಅಂತ ಹಾಗೆ ಆ ಶಕ್ತಿ ಕೊಡುವಂತ ಆಮೇಲೆ ಎರಡನೇದರಲ್ಲಿ ಹೇಳ್ತಾರೆ ಅಂಧಾರ್ಥ ನಿರ್ಜನವನಿ ವಿಷಯಾಂಚ ಕಾಠ್ಯಾತಿನಿ ಚೌರ್ಯಾಂಶ ಪೇರಾತುನಿ 84 ಲಕ್ಷ ಯೋನಿಗಳಲ್ಲಿ ನಾನು ತಿರುಗಾಡಿ ಬಂದೆ ಅಂತ ಹೇಳಲಿಕ್ಕೆ ಚೌರ್ಯಾಂಶಿ ಅಂದರೆ 84 ಲಕ್ಷ ಯೋನಿಗಳು ಅಂಧಾರ್ಥ ನಿರ್ಜನವನಿ ನಾನು ಹೇಗಿದ್ದೀನಿ ಅಂದರೆ ಯಾವುದೋ ಒಂದು ಮೊದಲೇ ಕುರುಡು ಯಾವುದೋ ಒಂದು ಇದರಲ್ಲಿ ಬಿದ್ದಿದ್ದೀನಿ ಅಂತ ಅಂಥ ಕಾಡಿನಲ್ಲಿ ಬಿದ್ದೀನಿ ಅದು ಯಾವುದು ಅಂದರೆ ವಿಷಯಾಂಚ ಕಾಠ್ಯಾತಿನಿ ವಿಷಯಗಳೆಂಬ ಒಂದು ಕಾಡಿನಲ್ಲಿ ನಾನು ಇದ್ದಿದ್ದೀನಿ ಅಂತ ಕಾಡು ಮೃಗ ಅಲ್ಲ ಇವನೇ ಕಾಡು ಇದು ಇದ್ದ ಹಾಗೆ ಆ ಕಾಡು ಮೃಗದಲ್ಲಿ ಇವನು ಮನುಷ್ಯ ಇವೆಲ್ಲ ವಿಷಯಗಳೇ ಎಂಬೋ ನಮಗೆ ಇವು ಅಂಥೇಳಿ ಹೀಗೆ ನಾನು 84 ಲಕ್ಷ ಯೋನಿಗಳಲ್ಲಿ ಹೋಗಿ ಬಂದಿದ್ದೀನಿ ಅಂತ ಅದಕ್ಕೆ ಇನ್ನೊಂದು ಮೂರನೇ ಲೈನ್ ಏನಿದೆ ಸಂತಾಂಚಿ ಬೋಧ ಧೂಳಿ ಲಾಗೋ ಯಾ ಶಿರ ಕಮಲಿ ಭಕ್ತಿ ಚ ಪ್ರೇಮ ಜಳಿ ಮಸ್ತ ಹೋಗುದೆ ಅಂತ ಮಸ್ತ್ ಮಸ್ತ್ ಅಂತ ಹೇಳ್ತಾರೆ ಈಗ ಹೇಳ್ತಾರಲ್ಲ ಈ ಹಾಡಿನಲ್ಲಿ ಹಾಗೆ ಮಸ್ತ್ ಅಂದರೆ ಬಹಳ ಒಂಥರ ಎಂಜಾಯ್ ಮಾಡೋದು ಅಂದರೆ ಭಾವಪೂರ್ಣವಾಗಿ ಅದರಲ್ಲಿ ಮುಳುಗೋದು ಅಂತ ಮಸ್ತ್ ಆಗೋದು ಅಂತ ಮಸ್ತ್ ಕಟ್ಟಿದ್ದಾನೆ ಅಂತ ಹೇಳ್ತಾರೆ ಅದಕ್ಕೆ ಸಂತಾಂಚಿ ಬೋಧ ಧೂಳಿ ಸಂತರ ಒಂದು ಬೋಧ ಧೂಳಿ ಅಂದರೆ ಯಾವ ಧೂಳಿ ಅಂದರೆ ಈಗ ಕೃಷ್ಣನ ಇದನ್ನು ಇಟ್ಕೊಂಡಿದ್ದ ಆ ಧೂಳಿ ಒಂದು ಇದರಲ್ಲಿ ಹಾಕಿಟ್ಕೊಂಡು ಹಚ್ಕೋತಿದ್ದ ಅಂತ ಹೇಳ್ತಾರಲ್ಲ ಅದು ಒಂಥರ ಧೂಳಿ ಇದು ಹೇಗೆ ಅಂದರೆ ಬೋಧದ ಒಂದು ಧೂಳಿ ಬೋಧ ಅಂದರೆ ಅದರದೇ ಒಂದು ಧೂಳಿ ಅದೊಂದು ಹೇಗಿರ್ತದೆ ಅಂದರೆ ಲಾಗೋ ಯಾ ಶಿರ ಕಮಳಿ ನನ್ನ ತಲೆ ಮೇಲೆ ಬೀಳಿ ಅಂತ ನಾನು ಒಬ್ಬ ಭಕ್ತ ಹೇಳ್ತಾನೆ ನನ್ನ ತಲೆ ಮೇಲೆ ಬೀಳಿ ನಿಮ್ಮ ಧೂಳಿ ಪಾದ ಧೂಳಿ ಅಂದಂಗೆ
ಬೋಧ ಧೂಳಿ ನಮಗೆ ಬೀಳಿ ಅಂತಾರೆ. ಭಕ್ತಿ ಚ ಪ್ರೇಮ ಜಳಿ, ಭಕ್ತಿಯಿಂದ ನಾವು ಅದನ್ನು ಸ್ವೀಕರಿಸೋಣ, ಯಾಕಂದರೆ ಅದು ಭಾಳ ಇಂಪಾರ್ಟೆಂಟು. ಮನಮಾನಸ ಮಂದಿರಾತ ಸಿಂಹಾಸನ ತವ ಪ್ರಶಾಂತ, ಮನಮಾನಸ ಮಂದಿರದಲ್ಲಿ ಅವನು ಕೂತಿದ್ದಾನೆ, ತವ ಪ್ರಶಾಂತವಾಗಿ ಕೂತಿದ್ದಾನೆ. ಅದಕ್ಕೆ ನಾವೆಲ್ಲ ದೇವ ಪಚನೆ ಪೂಜೆ ಎಲ್ಲ ಮಾಡೋದು ಯಾವುದಕ್ಕೆ ಅಂದರೆ ಆ ಪ್ರಶಾಂತತೆಯನ್ನು ತಂದುಕೊಳ್ಳಿಕ್ಕೆ, ಶಾಂತಿಯನ್ನು ತಂದುಕೊಳ್ಳಿಕ್ಕೆ. ಅವನು ನಾವನ್ನು ಕರ್ಕೊಂಡು ಅವನೇ ಕೂತ್ಬಿಟ್ರೆ ಇನ್ಯಾಕೆ ಬೇಕು, ಎಲ್ಲ ಪ್ರಶಾಂತ ತಾನೇ ಆಗುತ್ತೆ. ಆಮೇಲೆ ಸೋಹಂ ಧ್ವನಿ ಗೀತಗಾತ ರಂಗಿ ರಂಗುದೇ, ಅಂದರೆ ಸೋಹಂ ಧ್ವನಿ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ನಾನು ಮೊದಲನೇದು ಬರೀ ನೀವು ಲೈನ್ ಹೇಳಿ, ನಾನು ಇದನ್ನು ಹೇಳಿ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೇ ನ ಚ ಗ್ರಾಣ ನೇತ್ರೇ ನ ಚೌಹ್ಯೋಮ ಭೂಮಿರ್ನ ತೇಜೋ ನ ವಾಯುಸ್ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಅದನ್ನೇ ಹೇಳಿ ಹೇಳಿ ನಾನು ಅದು ನನ್ನದಾಗಿ ಮಾಡ್ಕೊಳ್ಳೋಣ ಅಂತಾರೆ. ರಂಗಿ ರಂಗುದೆ ಅಂದರೆ ಬಹಳ ಆರಾಮವಾಗಿ ಬಹಳ ಖುಷಿಯಾಗಿರೋದು ಅಂತೇಳಿ. ಭವಸಾಗರ ಕಠಿಣ ಘೋರ ಷಡ್ರಿಪುಹೇ ಕರತಿ ಜೋರ. ಈ ಭವಸಾಗರದಾಗ ಈ ಷಡ್ರಿಪುಗಳು ಏನು ಮಾಡ್ತಾವೆ ಅಂದ್ರೆ ಒಂದ್ರ ಮೇಲೆ ಒಂದು ಅಟ್ಯಾಕ್ ಮಾಡೋದ್ರೆ ಇನ್ನೊಂದು ಬರ್ತದೆ, ಇದು ಹೋತು ಅನ್ನೋದು ಇನ್ನೊಂದು ಬರ್ತದೆ. ಹೀಗೆ ಅವು ನಮ್ಮ ಮೇಲೆ ಒಂದು ಆಕ್ರಮಣ ಮಾಡ್ತಾ ಇದ್ದಾವೆ. ಷಡ್ರಿಪಿತು ಕರತಿ ಜೋರ ಅಂದರೆ ಆಕ್ರಮಣ ಮಾಡ್ತಾ ಇದ್ದಾವೆ. ತುಕಡಾಜಿ ನಾವಪಾರ, ತುಕಡಾಜಿ ಮಹಾರಾಜ್ ಅಂತೇಳಿ ಅಲ್ಲಿ ಆಗೋದ್ರಂತೆ, ನಾನೆಲ್ಲ ಕೇಳ್ಕೊಂಡಿದ್ದೆ ಅವ್ರ ಹತ್ರ. ಅವರು ಹೇಗೆ ಹೋಗ್ಬೇಕು ಅಂದರೆ ಅಂಥವ್ರು ನಾವು ಹಿಡಿದು ಬಿಟ್ರೆ, ನಾವು ಹೇಳಿದ್ದೆಲ್ಲ ಸಂತರ ಬಂದು ಇದರಲ್ಲಿ ಹೋಗಿಬಿಟ್ರೆ ಸರಳವಾಗಿ ನಾವು ದಾಟಬಹುದು ಅಂತ ಹೇಳ್ತಾರೆ. ಅದಕ್ಕೆ ಸ್ಥಿರ ಹೋಗುದೆ ಅಂದರೆ ಒಂದು ಕಡೆ ಸ್ಥಿರವಾಗಿ ನಿಲ್ಲಲಿ ಅಂದರೆ ನಾವೊಂದು ಗುರಿಯನ್ನು ಮುಟ್ಟಲಿ ಅಂತ, ನಾವು ಆ ಗುರಿಯನ್ನು ಮುಟ್ಟೋ ಹಾಗಾಗಲಿ ಅಂತ ಹೇಳಿ ಹೇಳಿಬಿಟ್ಟು ಈಗ ನಿಮಗೆ ಸರಳವಾದ ಒಂದು ಭಜನೆ ಮಾಡಿಸ್ತೇನೆ. ಮಾರುತಿರಾಯ ದೊಡ್ಡಾತ ಬೇಡಿದ ವರಗಳ ಕೊಡುವಾತ, ಮಾರುತಿರಾಯ ದೊಡ್ಡಾತ ಬೇಡಿದ ವರಗಳ ಕೊಡುವಾತ, ಮಾರುತಿರಾಯ ಬಲಭೀಮ ಭಕ್ತರ ಮೇಲೆ ಬಲು ಪ್ರೇಮ, ಮಾರುತಿರಾಯ ಬಲಭೀಮ ಭಕ್ತರ ಮೇಲೆ ಬಲು ಪ್ರೇಮ, ಮಾರುತಿರಾಯ ಗುಣವಂತ ಭಕ್ತರ ಮೇಲೆ ದಯವಂತ. ಇದು ಲೈನ್ ಸಹಿತ ಚೆನ್ನಾಗಿದೆ ನೋಡಿ. ಮೊದಲು ವರ ಬೇಕು ನಮಗೆ, ನಾವೆಲ್ಲ ಸರಿಯಾಗಿದ್ದು ಚೆನ್ನಾಗಿದ್ದು ನಮ್ಮ ಮನೆ ಸಂಸಾರ ಎಲ್ಲ ಚೆನ್ನಾಗಿದ್ದು. ನೆಕ್ಸ್ಟ್ ಪ್ರೇಮ, ಪ್ರೇಮ ಮಾಡೋದು ಕಲಿಯೋದು ಅಂದರೆ ಸ್ವಾರ್ಥವನ್ನು ಸರ್ವಾರ್ಥ ಮಾಡಿದಾಗ ಆ ಪ್ರೇಮ ಇನ್ನೂ ಜಾಸ್ತಿ ಆಗ್ತದೆ. ಅದಕ್ಕೆ ಎಂಥ ಇದನ್ನು ಸಹಿತ ಪ್ರೇಮದಿಂದ ಗೆಲ್ಲಬಹುದು ಅಂತ, ಒಳ್ಳೆ ನುಡಿಗಳಿಂದ. ಅದಕ್ಕೆ ಸುಭಾಷಿತ ಅಂತಾರೆ. ನಾನು ಸುಭಾಷಿತದ ಬಗ್ಗೆನೂ ಬೇರೆ ಬೇರೆ ಕಡೆ ಪ್ರವಚನ ಮಾಡಿದ್ದೀನಿ. ಹಾಗೆ ಈಗ ನಾವು ಬೆಳಗ್ಗೆ ಲಾಲ್ಬಾಗ್ ವಾಕರ್ಸ್ ಅಸೋಸಿಯೇಷನ್ ಅಂತಿದೆ, ಅಲ್ಲಿ ಒಂದು ಸುಮ್ಮನೆ ಇಷ್ಟು ಜನ ಅಲ್ಲ, ಇಲ್ಲೆಲ್ಲ ಅದು ಒಳ್ಳೆ ಕ್ಲಾಸ್ ಆಡಿಯನ್ಸ್ ಇರ್ತಾರೆ. ಸುಮ್ಮನೆ ಒಂದು 10 ಜನ 15 ಜನ ಸೇರ್ತಾರೆ. ಅದಕ್ಕೆ ಅವ್ರು ಹೇಳಿದರು, ನೀವು ಉತ್ತರ ಕರ್ನಾಟಕದವರು ಹುಬ್ಬಳ್ಳಿ ಕಡೆಯವರು, ನೀವು ಬೇರೆ ಯಾವುದಕ್ಕಿಂತ ಸರ್ವಜ್ಞನ ವಚನ ತಗೊಳ್ಳಿ ಅಂದರು. ಸರ್ವಜ್ಞನ ವಚನ ಒಂದು 1.5 ವರ್ಷದಿಂದ ಹೇಳ್ತಾ ಇದ್ದು ನಿಧಾನಾಗಿ, ನಾವು ಏನು ಟೈಮ್ ಇಲ್ಲ, 1/2 ಗಂಟೆಯಿಂದ 3/4 ಗಂಟೆಯೊಳಗೆ ನಮ್ಮ ಪ್ರವಚನ ಮುಗಿದ್ಬಿಡ್ತು. ಹಾಗೆ ನಾವು ಎಲಿವೇಟ್ ಆಗಬೇಕಂದ್ರೆ ಯಾರಾದರೂ ಆಗ್ಬೋದು, ಎಂಥ ಸಂತರ ಆಗ್ಬೋದು, ಯಾವುದರಿಂದ ನಾವು ಎಲಿವೇಟ್ ಆಗ್ಬೋದು. ಅದಕ್ಕೆ ಡೋಂಟ್ ಕಂಟ್ರೋಲ್ ದ ಮೈಂಡ್ ಬಟ್ ಚನಲೈಸ್ ದ ಮೈಂಡ್, ಚನಲೈಸ್ ದ ಮೈಂಡ್ ಆ್ಯಂಡ್ ಎಲಿವೇಟ್ ದ ಮೈಂಡ್ ಅಂತೇಳಿ. ಅದಕ್ಕೆ ನೋಡಿ, ಭಕ್ತರ ಮೇಲೆ ಬಲು ಪ್ರೇಮ ಅಂತ ಹೇಳ್ತಾರೆ. ಪ್ರೇಮ ನಮ್ಮ ಸಮರ್ಥ ರಾಮದಾಸರು ಹನುಮಂತನ ಅವತಾರ ಅಂತ ಹೇಳ್ತಾರೆ. ಹಾಗೆ ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮ. ಅದಕ್ಕೆ ರಾಮನು ಹನುಮನುಳ್ವಾಸ, ಹನುಮನು ರಾಮನುಳ್ವಾಸ ಅಂತ ಹೇಳ್ತಾರೆ. ಹಾಗೆ ಅವನು ಗುಣವಂತ, ನಮ್ಮ ಮೇಲೆ ದಯವಂತ. ಅವನು ಗುಣ ಇದ್ರೇ ದಯಾ ಬರ್ತದೆ. ಇಲ್ಲದ್ರೆ ಯಾರಿಗೆ ಏನಾದರೂ ಮಾಡಬೇಕು ಅಂತ ಬರಬೇಕಾದ್ರೆ ಮೊದಲು ಅದೇ ಹೇಳಿದ್ದೆಲ್ಲ, ವಿದ್ಯಾಬುದ್ಧಿ ಕೊಡು ನೀನು ಹೇಳಿದ್ದೆಲ್ಲ, ಬ್ರಹ್ಮಶಕ್ತಿ ಶ್ರೀಶಾರದೆಯೇ ಬ್ರಹ್ಮಜ್ಞಾನವ ಕೊಡುತ್ತಾಯೇ ವೀಣಾಪಾಣಿ ಸರಸ್ವತಿಯೇ ವಿದ್ಯಾಬುದ್ಧಿಯ ದೇವತೆ. ಬುದ್ಧಿ ಸರಿ ಇರಬೇಕು, ವಿದ್ಯಾ ಬೇಕಾದಷ್ಟಿದೆ, ಆದರೆ ಬುದ್ಧಿ ಸರಿ ಇದ್ದಾಗ ನಮಗೆ ಎರಡೂ ಒಂಥರ
ವಿಭಕ್ತಿ ಮತ್ತು ಜ್ಞಾನ ಇದ್ದರೆ ಹೇಗೆ ಒಂಥರ ಚೆನ್ನಾಗಿರುತ್ತೋ ಹಾಗೆ ವಿದ್ಯಾ ಮತ್ತು ಬುದ್ಧಿ ಎರಡೂ ಇದ್ದಾಗ ಹೆಚ್ಚಿನ ಒಂದು ಇದು ಆಗುತ್ತೆ. ಹೀಗೆ ಅದಕ್ಕೆ ನಮ್ಮ ಒಬ್ಬರು ಇವರು ಹೇಳ್ತಿದ್ರು, ನನ್ನ ಸ್ನೇಹಿತರೆ, ನನ್ನ ಬಾಲ್ಯ ಸ್ನೇಹಿತರು, ನೀವು ಕೇಳಿದರೂ ಕೇಳಿಬೇಕು, ಅವ್ರು ಚಿನ್ಮಯ ಮಿಷನ್ದಲ್ಲಿದ್ದರು ಮೊದಲು, ಈಗ ಆರ್ಷ್ಯ ವಿದ್ಯಾಕೇಂದ್ರ ಅಂತೇಳಿ ಚಿದ್ರೂಪಾನಂದ ಸರಸ್ವತಿ ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಿದ್ರು, ನೀವು ಗಳಿಗೆ ಹೋಗದ ಪ್ರವಚನ ಇಲ್ಲ, ಅವಾಗ ಭಾಳ ಕೇಳಲಿಕ್ಕೆ ಹೋಗ್ತಿದ್ದೆ, ಬೇರೆ ಯಾರು ಕಂಡ್ರೆ ಹೋಗ್ಬಿಡೋದು ಯಾರು, ಅದಕ್ಕೆ ಆಡಮುಟ್ಟದ ಗಿಡ ಇಲ್ಲ, ಗಳಿಗೆ ಹೋಗೋದ ಪ್ರವಚನ ಇಲ್ಲ ಅಂತ ಹೇಳ್ತಿದ್ರು. ಅವರೇ ಬರೆದಂಥ ಒಂದು ಹಾಡನ್ನು ಅವ್ರ ಗುರುಗಳ ಬಗ್ಗೆ, ಇದು ಚೆನ್ನಾಗಿದೆ ಯಾಕಂದರೆ ತತ್ವಗಳೇ ತುಂಬಿದಾವೆ, ಬೇರೆ ಏನಿಲ್ಲ. ನಾನು ಇದು ಒಂದು ಲೈನ್ ಹೇಳ್ತೀನಿ, ನೀವು ರಿಪೀಟ್ ಮಾಡಿ. ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ನೀಡಮಗೆ ಭಕ್ತಿಯನ್ನು ಕರ್ಣ ಕರ್ಣದಿ ದೇವಾ, ನೀಡಮಗೆ ಭಕ್ತಿಯನ್ನು ಕರ್ಣ ಕರ್ಣದಿ ದೇವಾ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ತನಗಾಗಿ ಕೊರಗುವ ಮನವನ್ನು ನೀಗಿ, ತನಗಾಗಿ ಕೊರಗುವ ಮನವನ್ನು ನೀಗಿ, ನಿನಗಾಗಿ ಮಿಡಿಯುವ ಮನವನ್ನು ನೀಡು, ನಿನಗಾಗಿ ಮಿಡಿಯುವ ಮನವನ್ನು ನೀಡು, ನಿನ್ನಲ್ಲಿ ಎಂದೆಂದು ಇರುವಂತೆ ಮಾಡು, ನಿನ್ನಲ್ಲಿ ಎಂದೆಂದು ಇರುವಂತೆ ಮಾಡು, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ನೀಡಮಗೆ ಭಕ್ತಿಯನ್ನು ಕಣ ಕಣದಿ ದೇವಾ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ. ಜಗದಲ್ಲಿ ಸುಖವಿಲ್ಲ ನಿನ್ನಲ್ಲಿ ಸುಖವು, ಜಗವೆಲ್ಲ ಹುಸಿಯಬಹುದು ನಿಜವಂದೆ ನೀನು, ಲಹುಸಿಯಬಹುದು ನಿಜವಂದೆ ನೀನು, ಎಂದೆಂದು ನಿನ್ನಲ್ಲಿ ಇರುವಂತೆ ಮಾಡು, ನಿನ್ನಲ್ಲಿ ಇರುವಂತೆ ಮಾಡು, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ಇರವ ಅಜ್ಞಾನ ಕತ್ತಲೆಯು ಕವಿದಿಹುದು ಯಮಗೆ, ಸುಜ್ಞಾನ ಬೆಳಕನ್ನು ಹರಿಸು ನೀ ದೇವಾ, ಆನಂದ ಮೂರ್ತಿಯೇ ದಯಾನಂದ ಗುರುವೇ, ತಿಯೇ ದಯಾನಂದ ಗುರುವೇ, ಹೇ ಗುರುವೆ ತೋರ್ಯಮಗೆ ತವ ಮಹಿಮೆ ಇರವ, ನಿನ್ನೆ ಹೇಳಿದ ಹಾಗೆ ಹಾನಗಲ್ ಗಂಗೂಬಾಯಿ ಅವರು ಬೇರೆ ಬೇರೆ ದೊಡ್ಡ ದೊಡ್ಡ ಇವರೆಲ್ಲ ಬರ್ತಿದ್ದಲ್ಲ, ಅದ್ರ ಜೊತೆಗೆ ಇವರು ಒಬ್ಬರು ಬರ್ತಿದ್ರು. ನಾವು ಆವಾಗ ಚಿನ್ಮಯ ಯುವಕೇಂದ್ರ ಮೆಂಬರು, ಒಂದು 30-40 ವರ್ಷದಿಂದ. ಆವಾಗ ಚಿದ್ರು ಬ್ರಹ್ಮಾನಂದಜಿಯವರು ಬ್ರಹ್ಮಚೈತನ್ಯ ಹೊಸದಾಗಿ ಅಲ್ಲೇ ಫಸ್ಟು ಅಲ್ಲೇ ಆಗಿ ಬಂದಿತ್ತು. ಆವಾಗ ಹೊಸದಾಗಿ ಇದ್ದಾಗ ಯಾರೂ ಅಷ್ಟು ಇದು ಕೊಡಲ್ಲ, ಒಂದು ಇದಕ್ಕೆ ಬಂದ ಮೇಲೆ ಎಲ್ಲರೂ ಅಷ್ಟು ಇದು ಮಾಡ್ತಾರೆ. ಆವಾಗ ಅಲ್ಲಿ ಇದ್ದ ಇವರು ಒಬ್ಬರು ಅಲ್ಲಿ ಅವ್ರು ನಮ್ಮ ಮನೆಗೆ ಯಾಕೆ ಇಷ್ಟು ಇರಬೇಕು, ಅವ್ರ ಮನೆಗೆ ಕಳಿಸ್ರಿ, ಹೀಗೆ ಫುಟ್ಬಾಲ್ ಆಗಿದ್ದು ಹಂಗಾಗಿಬಿಟ್ಟಿದ್ರು ಪಾಪ ಅವರು. ಆವಾಗ ನಾವೆಲ್ಲ ಚಿನ್ಮಯ ಯುವಕೇಂದ್ರ ಒಂದು 16 ಮಂದಿ ಮೆಂಬರ್, ಅದರಲ್ಲಿ ಚಿದ್ರೂಪಾನಂದರು ಒಬ್ಬರು. ನಾವು ಒಂದು ಯಾವುದೋ ದೇವಸ್ಥಾನದಲ್ಲಿ ಹಿಂದೊಂದು ಕಾಟ ಹಾಕಿ ಅಲ್ಲಿ ಅವ್ರಿಗೆ ಇದು ಮಾಡ್ತೀವಿ. ಇವತ್ತಿಗಾದರೂ ನಮಗೆ ಬಹಳ ನೆನೆಸ್ತಾರೆ, ನಾವು ಅವ್ರು ನೆನೆಸ್ತೀವಿ, ಯಾಕಂದರೆ ಸ್ವಾಮಿಗಳು ಆಗಿದ್ದಾರೆ.
ಬ್ರಹ್ಮಚಾರಿ ಇದ್ದಾಗ ಹಾಗೆ ಯಾರೂ ಒಮ್ಮೆಲೆಗೆ ಆಗೋದಿಲ್ಲ ಇಟ್ ಈಸ್ ಎ ಕಂಟಿನ್ಯೂಯಿಂಗ್ ಪ್ರೊಸೆಸ್ ಹಾಗೆ ಆಗ್ತಾ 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 ಒಂದು ಸ್ಥಳ ಮುಟ್ಟಬೇಕಾಗ್ತದೆ ಅದಕ್ಕೆ ಅವ್ರು ಹೇಳ್ತಾರೆ ಹೀಗೆ ಇದು ಗುರು ಭಜನೆ ಒಂದು ಮಾಡಿ ಮುಗಿಸೋಣ ಅಂತ ಹೇಳಿ ಮನೆ ಬಂತು ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ಜನನಿ ಮೊದಲ ಗುರು ಅಂಥ ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳಿದಂಗೆ ನಮ್ಮ ತಾಯಿ ತಂದೆಯೂ ನೆನೆಸ್ಬೇಕಾಗುತ್ತೆ ಯಾಕಂದರೆ ಮಾತೃದೇವೋ ಭವ ಪಿತೃದೇವೋ ಭವ ಆಚಾರ್ಯನಂತೂ ನಿನ್ನೆ ನೆನೆಸಿದ್ದೀವಿ ಅಂದರೆ ತಾಯಿಯಿಂದ ನಾವು ಭಕ್ತಿ ಕಲ್ತ್ವಿ ತಂದೆಯಿಂದ ನಿಷ್ಕಾಮವಾದ ಒಂದು ಸರ್ವಿಸ್ ಅಂದರೆ ಅದನ್ನು ನಾವು ಕಲ್ತ್ವಿ ನಮ್ಮ ತಂದೆಯವರು ಹಳೆ ಕಾಂಗ್ರೆಸ್ಸಿಗರು ಈಗಿನವರಲ್ಲ ಬಹಳ ಹಳೆಯವರು ಅವರೆಲ್ಲ ನಿಜವಾಗೂ ನಿಸ್ವಾರ್ಥ ಸರ್ವಿಸ್ ಮಾಡಿದ್ರು ಮತ್ತು ಇನ್ನೊಂದೇನೆಂದರೆ ಇದನ್ನು ಯಾಕೆ ಹಂಚ್ಕೋತೀನಿ ಅಂದರೆ ಇಷ್ಟು ನಿಸ್ವಾರ್ಥ ಮಾಡಬೇಕಾದ್ರೆ ಅದ್ರ ಗುಣ ಒಂದಾದ್ರೂ ಒಂದು ಸ್ವಲ್ಪ ನಮ್ಮಲ್ಲಿ ಇರ್ತಾವೆ ಅಂಥೇಳಿ ಅದಕ್ಕೆ ಜ್ಞಾನ ಕೊಟ್ಟವರು ಗುರು ಭಕ್ತಿ ಕೊಟ್ಟವ್ರ ತಾಯಿ ತಂದೆ ಇವರು ಅಷ್ಟರಿಗೂ ನಾವು ಮೊದಲು ವಂದನೆ ಮಾಡಬೇಕು ಅವರು ದೇವರೇ ಅಂತ ಯಾಕೆ ಹೇಳ್ತಾರೆ ಅಂದರೆ ಅವರು ಅಂಥ ಒಂದು ಸಂಸ್ಕಾರ ಕೊಟ್ಟರಲ್ಲ ಅವ್ರಿಗೆ ಅದಕ್ಕಾದರೂ ನೆನೆಸ್ಬೇಕು ನಾವು ಶ್ರಾದ್ದ ಮಾಡೋದಕ್ಕಿಂತ ಅವ್ರನ್ನ ಅವ್ರನ್ನ ಯಾವಾಗ ಅವರು ನೆನೆಸ್ಕೊಳ್ತಾ ಇದ್ದರೆ ಅದಂತೂ ಮಾಡೋಣ ಅದು ಇದಾಯಿತು ಅದಕ್ಕೆ ಅವ್ರು ಹೇಳ್ತಾರೆ ಇಂಥ ಒಂದು ಇದನ್ನು ಕೊಟ್ಟಂಥ ಮೊದಲು ತಂದೆ ತಾಯಿ ನಾನು ನಿನ್ನೆ ನೆನಪು ಮಾಡ್ಕೋಬೇಕಾಗಿತ್ತು ನಾನು ಮಾಡಲಿಲ್ಲ ಅದಕ್ಕೆ ಇವತ್ತಾದರೂ ಚಾನ್ಸ್ ಸಿಗ್ತೀವಿ ಮಾಡೋಣ ಅಂಥೇಳಿ ಹಾಗೆ ತಂದೆ ತಾಯಿಯರ ಸಂಸ್ಕಾರ ಅದಕ್ಕೆ ಒಬ್ಬರು ಯಾರೋ ಕೇಳಿದರು ನೀವು ಇವ್ರ ಬಗ್ಗೆ ಹೇಳೇ ಇಲ್ಲ ಸಮರ್ಥ ರಾಮದಾಸರು ಶಿವಾಜಿಗೆ ಹೇಗಿದ್ವು ಆದರು ಅಂಥೇಳಿ ನನಗೆ ಐತಿಹಾಸಿಕ ಘಟನೆಗಿಂತ ಐತಿಹಾಸಿಕನಾಗ ಸ್ವಲ್ಪ ಗೊತ್ತಿದ್ದಷ್ಟು ಹೇಳ್ಬೋದು ಹೇಗಾಯಿತು ಅಂದರೆ ಕೃಷ್ಣಮೂರ್ತಿಯವರು ಇಲ್ಲಿರೋರ ಕೇಳಿದರು ಅವರು ಹೇಗಿದ್ವು ಆದರು ಅಂದರೆ ಅವ್ರು ಹೇಳಿದರು ಅದಕ್ಕೆ ಮುಖ್ಯ ಅಂದರೆ ಜನನಿ ಅದೇ ಜನನಿ ಮೊದಲ ಗುರು ಅಂತ ಹೇಳಿದಂಗೆ ಆಮೇಲೆ ಗುರುಗಳ ಇದು ಆಯಿತು ಮೊದಲು ಇವರಿಗೆ ಬೀಜ ಬಿತ್ತುಬಿಟ್ಟಿದ್ರು ತಾಯಿ ತಾಯಿ ಏನಿಲ್ಲ ಜೀಜಾಬಾಯಿ ಮೊದಲು ಬಿತ್ತುಬಿಟ್ಟಿದ್ರು ತಂದೆ ಅಷ್ಟು ಇದು ಇದ್ದಿದ್ದಿಲ್ಲ ಯಾರು ಒಬ್ಬರು ಬಾಡಿದ್ರು ಸಾಕು ತಂದೆ ನಮ್ಮನ್ನು ನೋಡ್ಕೊಳ್ತಿದ್ದಿಲ್ಲ ತಾಯಿನೇ ಎಲ್ಲ ನಮ್ಮ ಮನೆಯನ್ನು ಜವಾಬ್ದಾರಿ ಹೊರತಿದ್ರು ಹೇಗಂದರೆ ಆ ಜವಾಬ್ದಾರಿ ತನ್ನಿಂದ ತಾನೇ ಬರ್ತದೆ ಮನುಷ್ಯನಿಗೆ ಅವರು ಅಲ್ಲೇ ಇಲ್ಲೇ ಹೋಗ್ಬಿಡ್ತಿದ್ರು ಆಮೇಲೆ ಈ ಭೂಗತ ಚಳವಳಿ ಅಂಥೇಳಿ ನಮಗೆ ಇದನ್ನೂ ಬರಲಿಲ್ಲ ಏನಂತಾರದು ಫ್ರೀಡಮ್ ಫೈಟರ್ ಇದು ಸಿಗಲಿಲ್ಲ ಯಾಕಂದ್ರೆ ಅವರು ಭೂಗತ ಚಳವಳಿಗಾರರಾಗಿದ್ದರು ನಮ್ಮ ತಾಯಿ ಮನೆಯಲ್ಲೇ ಇರ್ತಿದ್ರು ಒಬ್ಬಳೆ ಮಗಳಂಥೇಳಿ ತಾಯಿ ಮನೆಯಲ್ಲಿ ಇರ್ತಿದ್ರು ಅಲ್ಲೆಲ್ಲ ಮಾಡ್ಕೊಂಬರೋದು ಇಲ್ಲಿದು ರೈಲ್ವೆ ಸರ್ವಿಸ್ನಲ್ಲಿದ್ದರು ನಮ್ಮ ತಾಯಿಯವರು ತಂದೆಯವರು ಹೀಗಾಗಿ ಎಲ್ಲೆಲ್ಲೋ ಹೋಗಿ ಬಂದು ಇಲ್ಲಿದು ಮಾಡ್ತಿದ್ರು ಅವರು ಎಲ್ಲೆಲ್ಲೋ ಇರ್ತಾರೆ ಸಿಗ್ತಿದ್ದೇ ಇಲ್ಲ ಹೀಗಾಗಿ ಸರ್ವಿಸು ಅಂದರೆ ಹಾಗೆ ಮಾಡ್ತಿದ್ರು ಏನೋ ನಾಳೆ ಏನೋ ಸಿಗ್ತದೆ ಹೀಗಾಗುತ್ತೆ ಹಾಗಾಗುತ್ತೆ ಅಲ್ಲೋ ಗಳಿಗೆ ಎಲ್ಲ ಬಿಟ್ಟು ಏನೂ ತೊಗೊಳ್ಳೇಯಲ್ಲಪ್ಪ ಅಂತ ಹೇಳಿದರೆ ಅಂದನಪ್ಪ ಕುಂದರಿಗೆ ಅಂತ ಹೇಳಿದರು ಏನು ಬೇಡ ಭಗವಂತ ಹೆಂಗೋ ನಡೆಸ್ತಾನೆ ಎಲ್ಲೋ ಹುಡುಗರನ್ನೆಲ್ಲೋ ಬೆಳೆಸ್ತಾನೆ ಅದಕ್ಕೆ ವಾರದ ಮನೆಗೆ ಹುಯಿಲ್ಗೋಳ ಡಾಕ್ಟ್ರ ಮನೆ ಇನ್ನೊಬ್ಬ ಪಿ ಎಸ್ ಹುಯಿಲ್ಗೋಳ ಅಂತ ಡಾಕ್ಟ್ರ ಮನೆ ಯಾರ್ಯಾರೋ ವಾರದ ಮನೆ ಇನ್ನೊಬ್ಬರು ಪೋಸ್ಟ್ ಮಾಸ್ಟರ್ ಮನೆ ಹಿಡ್ಕೊಂಡು ಹೆಂಗೋ ಓದಿದ್ವಿ ನಮ್ಗೆ ಯಾವುದೂ ಕಷ್ಟ ಅನಿಸಲಿಲ್ಲ ನಿಜವಾಗಲೂ ಯಾಕಂದರೆ ನಮ್ಮ ತಂದೆಯವರು ಹಾಗೆ ಮಾಡಿದ್ರು ತಾಯಿಯವರು ಭಕ್ತಿಯ ಒಂದು ಬೀಜವನ್ನು ಬಿತ್ತುಬಿಟ್ಟಿದ್ರು ಆಮೇಲೆ ಮೊದಲು ಇದು ಬೇಕಾಗ್ತದೆ ನಾವು ಒಂದು ಕಟ್ಟಿಗೆ ಇದ್ದರೆ ಅದಕ್ಕೆ ನಾವು ಒಂದು ಇದು ಮಾಡಿದರೆ ಕೀಡಿ ಹಾಕ್ಬೇಕಾದ್ರೆ ಹಾಕಿದರೆ ಆಮೇಲೆ ಬರುತ್ತೆ ಆದರೆ ಬರೀ ಒಂದು ಕಲ್ಲಿಗೆ ಏನಾದರೂ ಬೆಂಕಿ ಹಚ್ಚಲಿಕ್ಕಾಗುತ್ತೆ ಅಂದರೆ ಎರಡು ಕಲ್ಲು ಕುಡಿದ್ರೆ ಅದು ಬರುತ್ತೆ ಅದು ಬೇರೆ ವಿಷಯ ಆ ಕಟ್ಟಿಗೆ ಕಿಡಿ ಬರಬೇಕಾದ್ರೆ ಮೊದಲು ಅಲ್ಲಿ ಒಳಗಿರುತ್ತೆ ಆ ತಾಯಿಯಿಂದ ಮೊದಲು ಉಪದೇಶ ಆಗಿತ್ತು ಶಿವಾಜಿಗೆ ಆಮೇಲೆ ಇಂಥ ಒಳ್ಳೆ ಸದ್ಗುರು ಸಿಕ್ಕರು ಸಮರ್ಥ ರಾಮದಾಸರು ಹೇಳೇ ಹೆಸರೇ ಸಮರ್ಥರು ಒಬ್ಬ ಸಮರ್ಥ ಆಡಳಿತಗಾರ ಒಂದು ಸಮರ್ಥ ಆಡಳಿತವನ್ನು ನಡೆಸಬಲ್ಲ ಅವನೇ ಹಿಂಗಿದ್ರೆ ಯಥಾ ರಾಜ ತಥಾ ಪ್ರಜಾ ಹಾಗೆ ಅವರೇ ಹಾಗಿದ್ದರೆ ಹಾಗೆ ವಿದ್ಯಾರಣ್ಯರಾಗಲಿ ಇವರಾಗಲಿ ಇವರೆಲ್ಲ ಹಿಂದೆ ನಿಂತು ಮುಂದೆ ನಡೆಸಿದರು ಹಾಗೆ ಶಿವಾಜಿಗೆ ಮುಖ್ಯ ಪ್ರೇರಕ ಅಂದರೆ ತಾಯಿ ಆಮೇಲೆ ತಂದೆ ಅಂತೂ ಸ್ಕೋಪ ಕೊಡ್ತಿದ್ದಲ್ಲ ಯಾಕಂದರೆ ಅವರು ಆ ಇದ್ರ ಮೊಘಲ್ ಇದರಲ್ಲಿ ಇದ್ದವರು ಹೀಗಾಗಿ ಇವರೇನು ಮಾಡಿದರು ಅಂದರೆ ತಾಯಿಯ ಸ್ಫೂರ್ತಿಯಿಂದ ಬಂದು ಇಂಥ ಒಳ್ಳೆ ಗುರುವಿನಿಂದ ಹಿಂದೂ ಸಾಮ್ರಾಜ್ಯ ಕಟ್ಟಲಿಕ್ಕೆ ಒಂದು ಸ್ಫೂರ್ತಿಯಾಗಿ ನಿಂತರು ಹಿಂದೂ ಸಾಮ್ರಾಜ್ಯ ಕಟ್ಟಿದರು ಹೇಗೆ ಕಟ್ಟಿದರು ಅಂತ ಕೇಳಿದರು ನನಗೆ ಗೊತ್ತಿದ್ದು ಇಷ್ಟೇ ನನಗೆ ಐತಿಹಾಸಿಕವಾಗಿ ಬಹಳ ಗೊತ್ತಿರಲ್ಲ ಯಾಕಂದರೆ ನಾನು ಬಹಳ ಓದಿದವನಲ್ಲ ಏನೋ ಅಲ್ಲೇ ಒಂದು ಚೂರು ಚೂರು ಕೇಳಿದ್ದಷ್ಟು ಹೇಳಿದ್ದೀನಿ ಸೊ ಇಷ್ಟಕ್ಕೆ ಸಾಕು ಅಂತ ಅನಿಸ್ತದೆ ನಾವಿನ್ನು ಮುಂದಿನ ಇದಕ್ಕೆ ಹೋಗೋಣ ಅದಕ್ಕೆ ಒಂದು ಕಡೆ ಹೇಳ್ತಾರೆ ಈಗ ಒಂದು ಪುಸ್ತಕ ಇದು ಇರಬೇಕಾದ್ರೆ ಅಷ್ಟು ಓದಲಿಕ್ಕಂತೂ ಆಗಲ್ಲ 205 ಶ್ಲೋಕಗಳಿವೆ ಅದಕ್ಕೆ ಮೊದಲು ಒಂದು 4 ಮಾಡಿಬಿಟ್ಟಿದ್ದೀವಿ ಕೊನೆಯದರಲ್ಲಿ ಏನು ಹೇಳ್ತಾರೆ ಅದನ್ನು ಸ್ವಲ್ಪ ನೋಡಿಬಿಟ್ಟು ಮತ್ತೆ ನಾವು ಇಲ್ಲಿಗೆ ಬರೋಣ ಯಾಕಂದರೆ ಟೈಮ್ ಆಗಿಬಿಟ್ರೆ ಅದು ಕೊನೆ ಹೇಳೋದೇ ತಪ್ಪಿಡ್ತು ಅವ್ರು ಹೇಳ್ತಾರೆ ಜೇಣೇ ವ್ಯಾಪಿಲ ಸರ್ವ ಸಂಸಾರ ಆಹೇ
भयातीत ते संत अनंत पाहे जया पाहता द्वैत काही दिसेना भया मानसी सर्वता ही असेना अंत हेळ्तार अंद्रे ई संसार सागरवु भगदा भगवद्दंश संभूतवागिदे भगवंतनिंद भगवंतनिंदने कूडिदे भगवंतने नडेसुत्ताने ಅದಕ್ಕೆ ಹೇ ಜಗದಾತ ವಿಶ್ವವಿಧಾತ ಹೇ ಜಗದಾತ ವಿಶ್ವವಿಧಾತ ಹೇ ಸುಖ ಶಾಂತಿ ನಿಕೇತನ ಹೇ ಹೇ ಸುಖ ಶಾಂತಿ ನಿಕೇತನ ಹೇ ಜಗದಾಶ್ರಯ ಜಗಪತಿ ಜಗವಂದನ ಜಗದಾಶ್ರಯ ಜಗಪತಿ ಜಗವಂದನ ಅಲಖ ನಿರಂಜನ ಏನೋ ಬರುತ್ತೆ ಅದು ಮರ್ತೋಯ್ತು ಇರಲಿ ಅಂದರೆ ಭಗವಂತನಿಂದ ಎಲ್ಲ ನಡೆದಿದೆ ಅಂತೆ ಭಗವಂತನೇ ಎಲ್ಲದಕ್ಕೂ ಕಾರಣ ಅಂಥೇಳಿ ಅದನ್ನೇ ಹೇಳ್ತಾ ಇದ್ದಾರೆ ಪ್ರತಿ ಅಣುರೇಣು ಅವನ ಚೈತನ್ಯದಿಂದಲೇ ನಮ್ಮ ಅಸ್ತಿತ್ವವನ್ನು ಹೊಂದಿದ್ದೇವೆ ಅವನು ಇಲ್ಲದೆ ಯಾವುದು ನಡೆಯುವುದಿಲ್ಲ ನಾವೆಲ್ಲರೂ ಒಂದು ಹುಟ್ಟುವಾಗನೇ ಒಂದು ಇದನ್ನು ತೊಗೊಂಡು ಬರಲಿಲ್ಲ ಈಗ ಇದು ಕೊಡ್ತಾರಲ್ಲ ತುಂಬ ಸಿಲಿಂಡರ್ ಏನದು ಆಕ್ಸಿಜನ್ ಸಿಲಿಂಡರ್ ಹೊತ್ಕೊಂಡು ಬರಲಿಲ್ಲ ಆಕ್ಸಿಜನ್ನು ಎಲ್ಲ ಕೊಟ್ಟು ನಮಗೆಲ್ಲ ಇಕ್ವಿಪ್ಮೆಂಟ್ ರೆಡಿ ಮಾಡಿ ಹೇಗೆ ಇಡಬೇಕಿಟ್ಟು ರಿಯಲಿ ಹೀ ಇಸ್ ಎ ಗ್ರೇಟ್ ಇದು ಅಂತ ಹೇಳ್ಬೋದು ನಾವು ನಾವು ನಮ್ಮ ಇದರಿಂದ ಕೆಲವು ಏನೋ ಕೆಡಿಸ್ಕೊಂಡು ಏನೋ ಮಾಡಿ ಕೆಲವು ಒತ್ತಾಯಿಂದ ಮಾಡಿರ್ತೀವಿ ಹೊರತಾಗಿ ಅವ್ನು ಕೊಡಬೇಕಾದ್ರೆ ಅಗದಿ ಗ್ಯಾರಂಟಿ ಸೀಲ್ ಹಾಕಿ ಕೊಟ್ಟಿರ್ತಾನಂತೆ ಚೆನ್ನಾಗಿದೆ ಹೋಗಿ ಅಂಥೇಳಿ ಹಾಗೆ ಅದಕ್ಕೆ ಚೈತನ್ಯ ಅವನು ರೇಣುವುದಲ್ಲಿ ಚೈತನ್ಯ ತುಂಬಿದೆ ಅದು ಅವರಿಂದ ನಾವು ಅಸ್ತಿತ್ವವನ್ನು ಪಡಿತೇವೆ ಅದಕ್ಕೆ ಚೈತನ್ಯ ಅಂದರೂ ಒಂದೇ ಸಚ್ಚಿದಾನಂದ ಸ್ವರೂಪ ಅಂದರೂ ಒಂದೇ ಇವೆಲ್ಲ ಬೇರೆ ಬೇರೆ ಒಂದಕ್ಕೆ ಬೇರೆ ಆದರೆ ಈ ಮಾಯಾ ಪ್ರಪಂಚದಲ್ಲಿ ಭಯಭ್ರಾಂತಿಯನ್ನು ಜಯಿಸಿ ಆ ಅನಂತ ಪ್ರಕಾಶವನ್ನು ತೋರಿದು ಆ ಸದ್ಗುರು ಮಹಾತ್ಮರಿಗೆ ಮಾತ್ರ ಸಾಧ್ಯ ಅಂತಾರೋ ಅಂದರೆ ಒಬ್ಬ ಸದ್ಗುರು ಮಾತ್ರ ಅದನ್ನು ನಮಗೆ ಸರಿ ದಾರಿಯಲ್ಲಿ ತರಿಸ್ಬೋದು ಅಂತ ಹೇಳ್ತಾರೆ ಹೀಗೆ ಅಂಥ ಸಮರ್ಥ ಸದ್ಗುರುವಿನ ಅನುಗ್ರಹ ಪಡೆದು ಅವರು ತೋರಿರುವ ಸನ್ಮಾರ್ಗವನ್ನು ಅನುಸರಿಸಿ ಯಾವತ್ ಜೀವಕೋಟಿ ಭಯಾತೀತರಾಗಿ ಮಾಯಾರೂಪಿದೊಂದಿಂದ ವಿಮುಕ್ತರಾಗಿ ಆತ್ಮ ಸಾಕ್ಷಾತ್ಕಾರ ಪಡೆಯಲು ಸಾಧ್ಯ ಅಂತಾರೆ ಎನಿಬಡಿ ಕ್ಯಾನ್ ಎವ್ರಿಬಡಿ ಕ್ಯಾನ್ ಅಂತ ಹೇಳ್ತಾರೋ ಹಾಗೆ ಮಾಡಲಿಕ್ಕೆ ಸಾಧ್ಯ ಅಂದರೆ ಸಾಧನೆಗಳು ಬೇರೆ ಬೇರೆಬೋದು ನಾವು ಸಾಧನೆಗಳನ್ನು ಹಿಡ್ಕೊಂಡು ಲೆಕ್ಕ ಹಾಕಬಾರ್ದು ನಾವೇನಪ್ಪ ಅಂದರೆ ಹೇಗೆ ಅಂತ ತಿಳ್ಕೊಂಡು ಲೆಕ್ಕ ಹಾಕ್ಬೋದು ನಾವು ಯಾವುದೇ ಸಾಧನೆ ಮಾಡಿ ನೀವು ಯಾವಾಗ ಮರೆಸ್ತೀರೋ ಅದನ್ನೇ ಮುಂದುವರೆಸಿ ಅದಕ್ಕೆ ಇಲ್ಲೊಂದು ಕಡೆ ಬರ್ತದೆ ಜಟ್ಟಿ ಕಾಳಗದಿಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲವೆನ್ನುವೇಂ ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂತಾರೆ ನೀವು ಯಾವುದೇ ಸಾಧನೆ ಮಾಡಿ ಆ ಸಾಧನೆಯಲ್ಲಿ ಮುಂದುವರೆದ್ರೆ ಏನಾಗ್ತದೆ ಅಂದರೆ ಫ್ರೂಟಿಫುಲ್ ಅದ್ರ ಮುಂದೆ ಒಂದು ಅದರದ್ದು ಒಂದು ಮೇನ್ ಏನಿದು ಸಿಗ್ತದೆ ಅದರ ಆನಂದವನ್ನು ನೀವು ಪಡಿಬಹುದು ನಾವು ಇದು ಮಾಡ್ತಾ ಇಲ್ಲಲ್ಲ ಅದು ಮಾಡ್ತಾ ಇಲ್ಲ ನೀ ಎಲ್ಲಿರ್ತೀಯೋ ಅಲ್ಲಿದ್ರೆ ಮಾಡು ಅದು ನಿನ್ನ ಅಕೌಂಟಿಗೆ ಬ್ಯಾಂಕಿಗೆ ಜಮಾ ಆದಂಗೆ ನಾವು ಒಂದು ಸಲ ಫಿಕ್ಸ್ ಡೆಪಾಸಿಟ್ ಇಟ್ಬಿಟ್ರೆ ನಾವೇನು ವರ್ಷ ವರ್ಷ ಅದು ನೋಡಬೇಕಾಗಿಲ್ಲ 3 ವರ್ಷ 10 ವರ್ಷ 2 5 ವರ್ಷ ಇಟ್ಟರೆ ಅದು ತನ್ನ ಪಾಡಿ ತನ್ನ ಅಕೌಂಟಿಗೆ ಬಂದು ಬೀಳ್ತಿರ್ತದೆ ಹಾಗೆ ನಾವು ಅದಕ್ಕೆ ಹೇಳ್ತಾರೆ ಇದಕ್ಕೊಂದು ಉದಾಹರಣೆ ಬರ್ತದೆ ನಮ್ಮ ಅಣ್ಣಂದರು ನಾರಾಯಣ ಘಳಿಗೆ ಅಂಥೇಳಿ ಅವರು ಚೀಫ್ ಸಬ್ಬೇಟರ್ ಆಗಿದ್ದರು ಸಂಯುಕ್ತ ಕರ್ನಾಟಕದಲ್ಲಿ ಒಂದು ಸಲ ಅಲ್ಲಿ ನಾವು ನೀವು ಚಿಕ್ಕವನಾವಾಗ ದಾರಾ ಸಿಂಗ್ ಕಿಂಗ್ ಕಾಂಗು ಕುಸ್ತಿ ಬಂದಿತ್ತು ಅಲ್ಲಿ ಹುಬ್ಳಿಗೆ ನಾನೇನು ಮಾಡಿದೆ ಅಂದರೆ ನಾನು ಬರ್ತೀನಿ ಅಂದೆ ಏಹ್ ನೀನೇನು ಮಾಡ್ತೀಯ ಅಂದರು ಇಲ್ಲ ನಾನು ನೋಡಬೇಕು ದಾರಾ ಸಿಂಗನ್ನು ಅಂತ ಹೋಗಿದ್ವಿ ಹೋದರು ಅದು ಅಗದಿ ನಾನು ಮುಟ್ಟೆ ನೋಡೀನಿ ಅವರು ಹೇಗೂ ಪ್ರೆಸ್ ಪೀಪಲ್ ಅಲ್ಲ ಏನಾದರೂ ಕೇಳ್ಬೋದು ಎಲ್ಲ ವಿಷಯ ಕೇಳಿದ್ರು ಅದೆಲ್ಲ ಊಟ ತಿಂಡಿ ನಮಗೇನು ಅಷ್ಟೇನು ಮನಸ್ಸಿಗೆ ಬರಲಿಲ್ಲ ಆಮೇಲೆ ಹಿಡಿಸ್ತೀವಿ ಆದರೆ ಅಷ್ಟು ಕಡೆಗೆ ಪ್ರೆಸ್ ಪೀಪಲ್ ಇರೋದ್ರಿಂದ ನಾವು ಮುಟ್ಟು ನೋಡ್ಬೋದು ಅಂಥೇಳಿ ಅವನ ಕೈ ಮುಟ್ಟು ನೋಡಿದ್ವಿ ನಾನು ಮುಟ್ಟು ನೋಡಿದೆ ಅದಕ್ಕೆ ಹೇಳ್ತಾರೆ ಅವರೆಲ್ಲ ಏನೋ ಒಂದರಲ್ಲಿ ಸೋತಿರಬೇಕು ಒಂದರಲ್ಲಿ ಗೆದ್ದಿರಬೇಕು ಆದರೆ ಸಾಧನ ವೇಸ್ಟ್ ಆಗೋದಿಲ್ಲ ಅಂತ ನೀ ಸ್ವಲ್ಪ ಸ್ವಲ್ಪ ಮಾಡು ಆ ಸಾಧನೆ ಎಂಬುದು ನಿನ್ನ ಅಕೌಂಟಿಗೆ ಜಮಾ ಇದ್ದಂಗೆ ಅಂತ ಸಾಧನೆ ಈ ನಾನು ಇಷ್ಟು ಮಾಡಿದ್ದೀನಿ ಅವ್ರು ಅಷ್ಟು ಮಾಡಿದ್ದಾರೆ ಏನು ಕಂಪೇರ್ ಮಾಡ್ಕೊಳ್ಳೋದು ಬೇಡ ನಿನ್ನ ಆನಂದ ಬಾಕಿ ಯಾವುದೂ ಕಮ್ಮಿ ಆಗೋದಿಲ್ಲ ಬೇರೆ ಬೇರೆ ಇವುಗಳಷ್ಟೇ ಹೊರತಾಗಿ ಬೇರೆ ಬೇರೆ ಇದು ಇದ್ದ ಹಾಗೆ ಚಾನಲ್ಸ್ ಇದೆ ಬೇರೆ ಈ 60 ಚಾನಲ್ ಇವೆ ಅಲ್ಲ 60 ಚಾನಲಿಂದ ನಾವು ಮಾಡೋದೇನು ಆನಂದವನ್ನು ತೊಗೊಳ್ಳೋದು ಒಂದೇ ಚಾನಲಿಂದ ಆನಂದ ಬರಬೇಕಾದ್ರೆ ತಗೋ ನನಗೆ ಬೇಡ ಅಂದರೆ ಎಲ್ಲ ನೋಡ್ಕೊಂಡು ತಗೋ ಇವು ಮೇಕೆ ಇದು ಅಂತ ಹೇಳಿದೆ ಅದಕ್ಕೆ ಅವ್ರು ಹೇಳ್ತಾರೆ ಯಾವ ಇವೆಲ್ಲ ವೇಸ್ಟ್ ಅಂತ ಅನ್ನೋಂಗಿಲ್ಲ ಅದು ಯಾವುದೇ ನೀವು ಒಳ್ಳೆಯ ಸತ್ಕಾರ್ಯ ಮಾಡಿದರೂ ಅದರದ್ದು ಫಲ ಇದ್ದೇ ಇರ್ತದೆ ನಮಗೇನೂ ಕಮ್ಮಿ ಆಗಲಿಲ್ಲ ನಾವೇನೋ ನಮ್ಮ ಉಂಡುಟ್ಕೊಂಡು ಸುಖವಾಗಿದ್ದೀವಿ ನಮಗೇನು ಏನಪ್ಪ ಈಗ ಅವರು ಅಷ್ಟು ಮನೆ ಕಟ್ಸಿದ್ರು ಸೊ ಇದೇನಾಗಿಬಿಡುತ್ತೆ ಅಂದರೆ ಮನುಷ್ಯನಿಗೆ ಮೊದಲು ಆ ಇದು ಬೇಕು ಸರಿ ಬೇಡಪ್ಪ ಇಷ್ಟಿದ್ದೀವಲ್ಲ ಸಾಕು ಇಷ್ಟು ಭಗವಂತ ಇಟ್ಟಿದ್ದಾನೆ ಈಗ 150 ವರ್ಷದಿಂದ ಒಂದು ಯಾವ ಸೌಕರ್ಯಗಳು ಇದ್ದಿದ್ದಿಲ್ಲ ಆ ಜನರು ಇದ್ದಿದ್ದಿಲ್ಲೇನು
ಬಹಳ ಆನಂದವಾಗಿತ್ತು, ಇನ್ನೂ ಆನಂದವಾಗಿತ್ತು. ಅದಕ್ಕೆ ಸಲಕರಣೆಗಳು ಇರಲಿ, ಉಪಯೋಗ ಮಾಡ್ಕೊಳ್ಳೋಣ, ಇದ್ದದಷ್ಟು ಉಪಯೋಗ ಮಾಡ್ಕೊಳ್ಳೋಣ. ಆದರೆ ಅದರ ಬಗ್ಗೆ ಕ್ರೇವಿಂಗ್ ಬೇಡ, ಅಂದರೆ ನಾನು ಅದೇ ಬೇಕು, ಅದು ಇದ್ದರೆ ನಾನು ಆನಂದ ಪಡ್ತೀನಿ ಎಂಬ ಒಂದು ಇದನ್ನು ಅದನ್ನು ತೆಗೆದು ಮನಸ್ಸಿನಿಂದ ತೆಗೆದು ಹಾಕಬೇಕು. ಆಮೇಲೆ ಉಳಿದ ಕೆಲಸಗಳು ಎಲ್ಲ ಆಗ್ತವೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೀಗೆ ಪ್ರತಿಯೊಂದನ್ನು ನಮಗೆ ಒಂದೊಂದೂ ಒಂದೊಂದಿದು, ಯಾಕಂದರೆ ಹೇಳ್ತಾರೆ ಕೆಲವು ಕಡೆ, ಅದೇ ಈಗ ಹೇಳ್ತಾರೆ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನ ಉದ್ಧಾರ, ಎರಡಕ್ಕೂ ಸಹಾಯವಾಗ್ತವೆ. ಜೀವನದ ಅಲಂಕಾರ ಮನಸ್ಸಿನ ಉದ್ಧಾರ. ಮನಸ್ಸಿನ ಉದ್ಧಾರ ಹೇಗಾಗೋದು? ನಾವು ಅದು ಮಾಡಲ್ಲ ಇದು ಮಾಡಲ್ಲ, ನೀವು ಯಾವುದರಲ್ಲಿ ಇರ್ತೀವೋ ಅದರಲ್ಲಿ ಮುಂದುವರಿರಿ. ಮುಂದುವರೆದು ಅಕಸ್ಮಾತ್ ಯಾರೋ ಸದ್ಗುರುಗಳು ಸಿಕ್ಕರೆ ಅಥವಾ ಒಳ್ಳೆಯವರು ಸಿಕ್ಕರೆ ಕೇಳಿ. ಯಾಕಂದರೆ ಲೆಟ್ ನೋಬಲ್ ಥಾಟ್ಸ್ ಫ್ರಮ್ ಎವ್ರಿ ಸೈಡ್, ಒಳ್ಳೆಯ ವಿಚಾರಗಳು ಎಲ್ಲಿಂದನೇ ಬರಲಿ, ಸ್ವೀಕಾರ ಮನೋಭಾವ ಇರಬೇಕು, ಆವಾಗ ಮಾತ್ರ ಇದು ಆಗುತ್ತೆ. ಹಾಗೆ ಈಗ ಸಾಧನ ಪಂಚಕ ತಗೋತಾ ಇದ್ದೀವಿ ನಾವು ಅಲ್ಲಿ ಬೆಳಗ್ಗೆ ಕ್ಲಾಸ್ನಲ್ಲಿ, ಅದನ್ನು ಶಂಕರಾಚಾರ್ಯದ ಹೇಳಿ ಇದು ಮುಗೀತು ಮೊನ್ನೆ ಒಂದೆರಡು. ಹಾಗೆ ಬೇರೆ ಬೇರೆ ವಿಷಯಗಳನ್ನು ಯಾವ ಸಂತರು ಯಾವ ಮಹಾತ್ಮರು ಇರ್ತಾರಲ್ಲ ಅವರು ಒಂದು ಬರೀಬೇಕಾದ್ರೆ ಒಂದು ಪೆನ್ ಇಂಕು ಅಲ್ಲಿ ಬೀಳ್ತೀವಿ ಅಂದರೆ ಅದು ಮತ್ತೆ ಅಳಸೋ ಹಾಗಿಲ್ಲ, ಅದು ಪರ್ಮನೆಂಟ್ ಆಗಿರ್ತದೆ. ಹಾಗೆ ಅದನ್ನು ನಮ್ಮದಾಗಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹಾಗೆ ನಾವು ಯಾವಾಗ ಈ ಕೆಲಸ ಮಾಡ್ತೀವೋ ನಾವು ಅಲ್ಲಿ ಹೋಗಬಾರ್ದು ಇಲ್ಲಿ ಹೋಗಬಾರ್ದು ಅಂತಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರ ತಮಾಷೆ ಮಾಡಿದಂಗೆ ನಾವೆಲ್ಲ ಕಡೆ ಹೋಗ್ತೀವಿ, ಎಲ್ಲಿ ಇರ್ತದೋ ಹುಡುಕಾಡ್ಕೊಂಡು ಹೋಗ್ತೀವಿ. ಹಾಗೆ ಆ ಮನೋಭಾವವನ್ನು ಬೆಳೆಸ್ಕೊಂಡಾಗ ಅದಕ್ಕೆ ಇವರು ಹೇಳ್ತಾರೆ, ಇನ್ನೊಂದು ಕಡೆ ಹೇಳ್ತಾರೆ, ಮನಸ್ಸನ್ನು ಮಾದಕ ಒಳಿತು ಮತ್ತು ಕೆಡಕುಗಳು ಎರಡಕ್ಕೂ ಉಪಯೋಗ ಮಾಡಬಹುದು. ಹೇಗಂದರೆ, ಮನವೆಂಬ ಮರ್ಕಟನು ತನವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಫಲಗಳನ್ನು ಗ್ರಹಿಸಿ ಭವದತ್ತ ಮುಖ ಮಾಡಿ ನೋಡುತ್ತಿದೆ ಹೋಗುತ್ತಿದೆ ನೋಡ ಅಂತ ಹೇಳ್ತಾರೆ. ಅಂದರೆ ಭವದ ಕಡೆ ಹೋಗೋದು ಗ್ಯಾರಂಟಿ, ಯಾಕಂದರೆ ಅದು ಸ್ವಭಾವನ ಹಾಗೆ ಹೊರಗೆ ಇರ್ತದಲ್ಲ. ಆದರೆ ಇದಕ್ಕೆ ಹೇಳ್ತಾರೆ ಅವರು, ಮನವೆಂಬ ಮರ್ಕಟನ ನಿಮ್ಮ ನೆನೆಯೆಂಬ ಪಾಶದಿ ಕಟ್ಟಿ ಎನ್ನನ್ನು ಉಳಿಸಿಕೊಳ್ಳೆಯ ಅಖಂಡೇಶ್ವರ ಅಂತ ಶರಣರು ಹೇಳ್ತಾರೆ. ಹಾಗೆ ಇದಕ್ಕೆ ಒಂದೇ ಒಂದು ಉಪಾಯ ಅಂದರೆ, ಒಂದು ಸಂತರ ಸಾಧುಗಳ ಶರಣರ ನುಡಿಗಳು ನಮಗೆ ಇಲ್ಲಿ ಹೋದ ಮೇಲೆ ಹೋಗ್ತಾವೆ ಅಂದರೆ ಅದು ಇಂಪ್ರೆಸ್ ಆಗಿ ಉಳಿದಿರ್ತಾವೆ ಹೊರಗಡೆ, ಎಲ್ಲರೂ ಪ್ರಿಂಟ್ ಆಗಿರ್ತಾವೆ. ಒಂದು ಯಾವುದರ ಕೆಟ್ಟ ಕೆಲಸ ಮಾಡೋದಕ್ಕೆ ಹೇಳ್ತಾರೆ, ಯಾವ ಒಳ್ಳೆ ಇವನು ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಲ್ಲ ಅಂಥೇಳಿ, ಯಾಕಂದರೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿರಬೇಕು, ಆವಾಗ ಯಾವುದೂ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರೆ, ನಕಾರಾತ್ಮವನ್ನು ಸಕಾರಾತ್ಮಕವಾಗಿ ಹೇಗೆ ಬದಲಾಯಿಸಬೇಕು ಅಂತ ವಿಜಯದಾಸರು ಒಂದು ಕಡೆ ಹೇಳ್ತಾರೆ, ನಿನ್ನನ್ನು ನೋಡುವ ಕಾಮನೆ ಏನಾಗಿರಲಿ, ನಿನ್ನ ಚರಣ ಬಿಡನೆಂಬ ಲೋಭ ಬರಲಿ, ನಿನ್ನ ನಾಮಸ್ಮರಣೆಯ ಮದವೇರಲಿ, ಮದ ಇಂಥ ಮದ ಏರಬೇಕು ಅಂತಾರೆ, ನಿನ್ನ ವಿರೋಧಿಗಳ ಕಡೆಗೆ ಕಂಡನೆಗೆ ಕ್ರೋಧ ಬರಲಿ, ಅಂದರೆ ಇವನ ವಿರೋಧಿಗಳು ಅಂದರೆ ಭಗವಂತನ ವಿರೋಧಿಗಳು ಅಂಥವ್ರನ್ನ ಕಂಡು ನನಗೆ ಕ್ರೋಧ ಬರಲಿ ಅಂತ, ನಿನ್ನ ನಾಮದಲ್ಲಿ ಸದಾ ವ್ಯಾಮೋಹ ಏನಾಗಿರಲಿ. ವ್ಯಾಮೋಹ ವ್ಯಾಮೋಹ ಅಂತಾರಲ್ಲ, ಇವನಿಗೇನು ಗೊತ್ತಿದ್ದಿದ್ದಿಲ್ವಾ, ನನಗೆಲ್ಲ ಗೊತ್ತಿದೆ ನಾನು ಮಾಡೋದಲ್ಲ ಅಂತಂದರೆ ಅಂದರೆ ಭಂಡತನ ಅಂತ ಹೇಳ್ದಂಗೆ. ಅದಕ್ಕೆ ಅವನು ಧೃತರಾಷ್ಟ್ರ ಬರೇ ಕುರುಡ ಅಲ್ಲ, ಒಳಗಣ್ಣು ಕುರುಡು ಹೊರಗಣ್ಣು ಕುರುಡು, ಅದೇ ವ್ಯಾಮೋಹ. ಹೀಗಾಗಿ ಅವನ ಮಕ್ಕಳು ಉದ್ಧಾರ ಆಗಲಿಲ್ಲ, ಅವನು ಉದ್ಧಾರ ಆಗಲಿಲ್ಲ. ಯಾವಾಗಲಾದರೂ ಹೀಗೆ ಎಲ್ಲದರಲ್ಲಿ ಒಳ್ಳೆಯ ಜನರು ಅಷ್ಟೇ 5%, 5%, ಈ ಉಳಿದವರು ಇರ್ತಾರಲ್ಲ ಅವರೇ 95%, ಏನು ಮಾಡೋದು, ಅದು ಅಧಿಕಾರ ಅವ್ರ ಕಡೆಯೇ ಹೋಗುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಆದರೆ ಅವರು ಒಂದು ದಿವಸ ಬುಡ ಮೇಲೆ ಆಗ್ತದೆ, ಒಂದು ದೋಸೆ ಇದು ಇದ್ದ ಹಾಗೆ, ಒಂದು ಸಲ ಹಾಗಾಗ್ಬೋದು, ಒಂದು ಸಲ ಹೀಗೆ ಆಗ್ಬೋದು. ಆದರೆ ನಾವು ಒಳ್ಳೆಯವರಿಗೆ ಸ್ವಲ್ಪ ಇದು ಕಮ್ಮಿ, ಸಪೋರ್ಟೇ ಕಮ್ಮಿ, ಇದು ಕಮ್ಮಿ ಇರಲಿ, ಅದು ಹೇಗಾಗುತ್ತೋ ಆಗಲಿ. ಅದಕ್ಕೆ ನಿಮ್ಮ ಅದಕ್ಕೆ ಹೇಳ್ತಾರೆ, ವಿರೋಧಿಗಳ ಕಂಡು ನನಗೆ ಕ್ರೋಧ ಬರಲಿ ಅಂತ ಹೇಳ್ತಾರೆ. ನಿನ್ನವ ನೆನೆಸುವ ಸಂಪನ್ನ ವಿಜಯ ವಿಠಲ, ಅದಕ್ಕೆ ಮನಸ್ಸಿನಂತೆ ಮಹಾದೇವ ಅಂತ ಗೊತ್ತಿದೆ ಅಲ್ಲ ಹೇಗಾದರೂ. ಹೀಗೆ ಈ ಉಕ್ತಿಗಳು ನಿಜವಾಗಿಯೂ ಅಕ್ಷರಶಃ ಸತ್ಯವಾಗಿದೆ ಅಂತಾರೆ. ಅಂದರೆ ಮನಸ್ಸನ್ನು ಗಾಳಿಯಂತೆ ಕಟ್ಟಿಡಕ್ಕಾಗಲಿ ಹಿಡಿದಿಡಕ್ಕಾಗಲಿ ಬರಲಾರದು, ಅದನ್ನು ಸರಿಯಾದ ಮಾರ್ಗದಿಂದ ಪ್ರಯತ್ನಿಸಿದರೆ ವಿಂಡ್ ಮಿಲ್ ಪವನ ಚಕ್ರ ಅಂತ ಬರ್ತದಲ್ಲ ಹಾಗೆ ಅನಂತ ಶಕ್ತಿಯನ್ನು ತಂದುಕೊಡುತ್ತದೆ. ನಾವು ಅದೇ ಚನಲೈಸ್, ಅದನ್ನು ಸರಿಯಾಗಿ ಉಪಯೋಗ ಮಾಡಬೇಕು, ಆವಾಗ ಮಾತ್ರ ನಮಗೆ ಆನಂದ ನಮ್ಮದಾಗುತ್ತೆ. ಶುದ್ಧ ಬಂಗಾರವನ್ನು ಬೇಕಾದ ಕಾರ್ಯಕ್ಕೆ ಉಪಯೋಗಿಸುವಂತೆ ಈ ಅನಂತ ಶಕ್ತಿಯನ್ನು ಚಿತ್ತಶುದ್ಧಿಗಾಗಿ ಉಪಯೋಗಿಸಿ ಆತ್ಮ ಸಾಕ್ಷಾತ್ಕಾರ ಹೊಂದಲು ಸಾಧ್ಯ ಅಂತಾರೆ. ಆತ್ಮ ಸಾಕ್ಷಾತ್ಕಾರ ಅಂದರೆ ಅಷ್ಟೇನು ಕಷ್ಟ ಇಲ್ಲ, ಬಹಳ ಕಷ್ಟ ಅಲ್ಲ ಎಂದರೂ ಕಷ್ಟ, ಇಲ್ಲ ಅಂದರೆ ಇಲ್ಲ, ನೀವು ಹೇಗೆ ತಗೊಳ್ತೀರೋ ಹಾಗೆ ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮನ ಹೇಳಿದ್ದಾನೆ, ಅದನ್ನೇ ಹೇಳಿದ್ದಾನೆ, ಎಲ್ಲ ಇಂದ್ರಿಯಗಳಲ್ಲಿ ಶ್ರೇಷ್ಠವಾದ ಮನಸ್ಸು ನಾನೇ ಆಗಿರುತ್ತೇನೆ. ಅಂದರೆ ಕಾಮ ಕ್ರೋಧ ಮದ ಮಾತ್ಸರ್ಯಾದಿ ಷಡ್ರಿಪುಗಳು ಆಶ್ರಯ ಕೊಟ್ಟರೆ ನಮ್ಮ ನಾಶವನ್ನು ನಾವೇ ತಂದುಕೊಳ್ಳುತ್ತೇವೆ ನಮ್ಮ ಕೈಲೇ. ಅದಕ್ಕೆ ನಮ್ಮ ಅಚ್ಯುತದಾಸರು ಹೇಳ್ತಿದ್ರು,
ಜ್ಞಾನಿಗಳಿಗೆ ಪೂರ್ವತಾಪ ಅಂತ, ಅಜ್ಞಾನಿಗಳಿಗೆ ಪಶ್ಚಾತ್ತಾಪ ಅಂತ. ಮೊದಲೇ ಎಲ್ಲ ನೋಡಿ ತೂಕ ಮಾಡಿ ಸ್ಟೆಪ್ಸ್ ಇಡ್ತಾರೆ. ಹೀಗಾಗಿ ಅವ್ರಿಗೆ ತಾಪನೇ ಇಲ್ಲ. ಪೂರ್ವತಾಪ ಅಂದರೆ ಮೊದಲೇ ಎಲ್ಲ ಅದಕ್ಕೆ ಸಿದ್ಧ ಆಗಿರ್ತಾರೆ. ಮನಸ್ಸಿನಿಂದ ಹಿಂಗೆ ಬಂದರೂ ಅದನ್ನು ಎದುರಿಸ್ಬೇಕು ಅಂಬೋ ಧೈರ್ಯ ಇರ್ತದೆ. ಹಾಗೆ ಇವರು ಪಶ್ಚಾತ್ತಾಪ ಎಲ್ಲ ಮಾಡಿ ಆಮೇಲೆ ಯೋ ನಾನು ಹೀಗೆ ಮಾಡಬಾರ್ದಾಗಿತ್ತು ಅಂತ ಹಣೆ ಹಣೆ ಬಡ್ಕೊಳ್ತಾರಂತೆ. ಹಾಗೆ ಜ್ಞಾನಿಗಳದ್ದು ಒಂದದ. ಅದಕ್ಕೆ ಜ್ಞಾನಿಗಳು ಏನಾದರೂ ಮಾಡಬೇಕಾದ್ರೆ ದಿ ಅಜ್ಞಾನಿ ಡಸ್ ವರ್ಕ್ ಫಾರ್ ಹ್ಯಾಪಿನೆಸ್, ಬಟ್ ಜ್ಞಾನಿ ಡಸ್ ವರ್ಕ್ ಔಟ್ ಆಫ್ ಹ್ಯಾಪಿನೆಸ್. ಅವನು ಸುಖ ರೂಪನಾಗೇ ಇದ್ದು ಆನಂದದಿಂದ ಕೆಲಸ ಮಾಡ್ತಾನೆ. ಅಜ್ಞಾನಿ ಹಾಗಲ್ಲ, ಸುಖ ಸಲುವಾಗಿ ಮಾಡ್ತಾನಲ್ಲ. ಅದಕ್ಕೆ ನಾವು ಅಂದರೆ ಯಾರೂ ಏನು ಮಾಡ್ಕೋಬೇಡಿ ಅಂತಲ್ಲ, ಎಲ್ಲನೂ ಮಾಡ್ಕೊಳ್ಳಿ, ಅದರ ಜೊತೆಗೆ ಇದನ್ನು ಒಂದು ಇಟ್ಕೊಳ್ಳಿ ಅಂತ ಸೈಡಲ್ಲಿ. ಅದು ಎರಡು ಕೋಣೆಯ ಮಾಡು ಮತ್ತಲ್ಲಿಗೆ ಬರ್ತದೆ. ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರೆ, ಇದರಲ್ಲಿ ಬರುತ್ತೆ, ಕುದುರೆಗಳು ರಸ್ತೆಯ ಮೇಲೆ ಸರಿಯಾಗಿ ನಡೆಯುವುದು ಇಲ್ಲವೇ ನಡೆಯದೇ ಇರುವುದು ಅವುಗಳ ಹಾಕಿದ ಲಗಾಮು ಸಡಿಲು ಇಲ್ಲವೇ ಬಿಗಿಮಿಡುವುದು ಅವಲಂಬಿಸಿದೆ. ಕುದುರೆ ಹೊಡೆಯೋದು ಗೊತ್ತಲ್ಲ ಹಾಗೆ. ಅದಕ್ಕೆ ಹಾಗೆ ಮನಸ್ಸು ಮನಸ್ಸು ಮಿಳ್ತಾ ಮನೆ ಪಾವುನ್ ಏತೋ ನಿರಂಜನ್. ಮನಸ್ಸು ಮನುಷ್ಯನಲ್ಲಿ ಐಕ್ಯವಾಗಲು ಪ್ರತ್ಯಕ್ಷ ಪರಮಾತ್ಮನ ದರ್ಶನವಾಗುತ್ತದೆ. ಅಂದರೆ ಅದಕ್ಕೆ ಈಗ ನರ್ ಬನೇಗ ನಾರಾಯಣ ಅಂದ್ರೆ, ನಾರಾಯಣ ಅಂದರೆ ಶಂಖಾಚಕ್ರ ಹಿಡ್ಕೊಂಡು ಹೀಗಲ್ಲ. ಆ ನಾರಾಯಣನಲ್ಲಿದ್ದ ಗುಣಗಳೆಲ್ಲ ನಿನ್ನಲ್ಲಿ ಬಂದುಬಿಟ್ರೆ ನೀನು ನಾರಾಯಣನೇ, ನೀನು ಸ್ವತಃ ನಾರಾಯಣ ಸ್ವರೂಪನೇ. ಶಂಖಾಚಕ್ರ ಹಿಡ್ಕೊಂಡು ಹೀಗೆ ಹೋಗೋದಲ್ಲ. ನಾರಾಯಣ ಅಂದರೆ ನಿನ್ನ ಮನಸ್ಸನ್ನು ಎಲಿವೇಟ್ ಮಾಡ್ತಾ ಮಾಡ್ತಾ ಆ ಸ್ಥಿತಿ ಹೊಂದಲಿಕ್ಕೆ ಶಕ್ಯ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹಾಗೆ ಹೇಳ್ತಾರೆ, ಮನುಷ್ಯ ಮನಸ್ಸು ಐಕ್ಯವಾಗಲು ಪ್ರತ್ಯಕ್ಷ ಪರಮದರ್ಶನ ಅಂತ ಸಮರ್ಥ ರಾಮದಾಸರು ಹೇಳ್ತಾರೆ. ಸಮರ್ಥ ರಾಮದಾಸರು ಒಂದು ಕಡೆ ಹೇಳಿದ್ದಾರೆ. ಹೀಗೆ ಸಜ್ಜನಗಡದವಂತೂ ಅವರು ಒಂದು ಸಂತ ಸಮ್ಮೇಳನ ಮಾಡಿದ್ದರು ಅಂತ ಹೇಳಿ ಹೇಳ್ತಾರೆ. ಆ ಸಂತ ಸಮ್ಮೇಳನ ರೂವಾರಿ ಮತ್ತು ಅದರದೆಲ್ಲ ಖರ್ಚು ವೆಚ್ಚ ನೋಡಿಕೊಂಡು ಶಿವಾಜಿ ಮಹಾರಾಜ್ ಅಂಥ ಒಂದು ಸ್ಥಳಕ್ಕೆ ನಾನು ಒಂದು ಸಲ ಹೋಗಿ ಬಂದಿದ್ದೆ. ನನಗೂ ಒಂಥರ ಸಂತೋಷ ಕೊಡ್ತೀವಿ, ಆನಂದ ಕೊಡ್ತೀವಿ ಅಂಥ ಒಂದು ಪವಿತ್ರ ಸ್ಥಳದಲ್ಲಿ ಹೋಗಿ ಬಂದಿದ್ದೆ. ನಮ್ಮ ರಾಮಸ್ವಾಮಿಯವರಂತೂ ಒಂದು ತಿಂಗಳಿದ್ರಂತೆ, ನಮಗಿಂತ ಹೆಚ್ಚಿನ ಇವರು, ಅದಕ್ಕಿಂತ ದೊಡ್ಡವರು ಅಂದರೆ ಶ್ರೀಧರ ಸ್ವಾಮಿಗಳು ಅಲ್ಲೇ ಎಷ್ಟೋ ವರ್ಷ ಇದ್ರಂತೆ. ಹೀಗೆ ನಾವು ಆ ಸಾಧನೆಯ ಬಲ ಒಂದು ಕಡೆಯಿಂದ ಅಲ್ಲ, ಎಷ್ಟೇ ಮಾಡಿದರೂ ಅದೊಂದು ಹೊಳುವು, ಅದು ಸುಳುವು, ಅದು ಮನೆ ಮನಸ್ಸಿನಲ್ಲಿ ಕೂತ್ಬಿಡ್ತದೆ. ಆ ಆನಂದ ಮೂದಿರ್ತದೆ. ಆ ಆನಂದದ ಬೆಳಕಿನಲ್ಲಿ ನಾವು ಮುಂದುವರೆದ್ರೆ ನಮಗೂ ಆನಂದ ಸಿಕ್ಕದೆ ಅಂತ ಹೇಳ್ತಾರೆ. ಹೀಗೆ ಇನ್ನೊಂದು ಕಡೆ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ ನನಗೆ ಇದು ಎಷ್ಟು ಎಂಥವರಿಗೂ ಉಪಯೋಗ ಅಂದರೆ ಲೌಕಿಕರಿಗೂ ಅಧ್ಯಾತ್ಮ ಪ್ರವೃತ್ತಿಗಳಿಗೂ ಜಿಜ್ಞಾಸುಗಳಿಗೂ ಸಾಧಕರಿಗೂ. ಇದರಾಗಿ ನೀವು ಯಾವ ಇದರ ಕ್ಯಾಟಗರಿಗಳಿಗೆ ಬರ್ತೀರಿ ವಿಚಾರ ಮಾಡಿಕೊಳ್ಳಿ, ಅದರಲ್ಲಿ ನೀವು ಯಾವುದರಲ್ಲಿ ಫಿಟ್ ಆಗ್ತೀರಿ ಅದನ್ನು ನಾವು ಅದರ ಲಾಭವನ್ನು ಎಲ್ಲರೂ ಪಡೀಬಹುದು ಅಂತ ಒಟ್ಟಾರೆ ಹೇಳಬೇಕಂದ್ರೆ ಇದರ ಲಾಭವನ್ನು ಪ್ರತಿಯೊಬ್ಬರೂ ಪಡೆಯಬಹುದು ಅಂತ ಹೇಳಲಿಕ್ಕೆ ಹೇಳ್ತಾರೆ. ಅದಕ್ಕೆ ನಾಮಸ್ಮರಣೆ ನಮ್ಮನ್ನು ನಮ್ರನನ್ನಾಗಿ ಮಾಡುತ್ತದೆ. ಹೇಗಂದರೆ ನಾಮಸ್ಮರಣೆ ಅನ್ನೋದು ಅಂಥ ನಮ್ರತೆಯನ್ನು ತಂದುಕೊಡ್ತದೆ. ಅದಕ್ಕೆ ಇದರಲ್ಲಿ ನರಸಿಂಹ ಮೆಹತಾದಲ್ಲಿಂದ ಹಾಡಿದೆ, ನರಸಿಂಹ ಮೆಹತಾ ಹಾಡಿತ್ತು. ಅವನಿಗೆ ಮೊದಲೇ ಏನೂ ಇದ್ದಿದ್ದಿಲ್ಲಂತೆ, ಎಲ್ಲೂ ಒಂದು ಸ್ಕೋಪು ಸಿಕ್ಕಿದ್ದಿಲ್ಲಂತೆ, ಯಾರೋ ಮೇನ್ ಸ್ಪೀಕರ್ ಬಂದಿದ್ದಿಲ್ಲಂತೆ. ಹಾಗಾದರೆ ಇವನಿಗೊಂದು ಕಡೆ ಭಜನೆ ಹೇಳಿಸೋಣ ಅಂಥೇಳಿ ನರಸಿಂಹ ಮೆಹತಾ ಕೂತು ಹಾಡಿದರೆ ಅವು ಭಾವಪೂರ್ಣ ಹಾಡಿದದು. ಬರೇ ಗಾಯಕದಲ್ಲಿ ನೋಟ್ಸು ಮ್ಯೂಸಿಕಲ್ ನೋಟ್ಸು ಹೀಗಲ್ಲ, ಭಾವಪೂರ್ಣವಾಗಿ ಹಾಡಿತ್ತು. ಆವಾಗಿಂದ ಫೇಮಸ್ ಆದ್ರಂಥವು ನರಸಿಂಹ ಮೆಹತಾ, ನರಸಿಂಹ ಮೆಹತಾ ಅಂತ ಏನು ಭಯಂಕರ ದೊಡ್ಡದು. ಬರೇ ಗಾಯಕ ಅಲ್ಲ, ದೊಡ್ಡ ಭಕ್ತ ಮತ್ತು ಗಾಯಕ, ಭಕ್ತ ನರಸಿಂಹ ಮೆಹತಾ ಅಂತ ಮುಂದೆ ಅವನಿಗೆ ಹೆಸರು ಬಂತು. ದರ್ಶನ ದೋಖನ ಶ್ಯಾಮ ನಾಥ ಮೋರೆ ಅಖಿಯಾ ಪ್ಯಾಸೀ ರೇ, ದರ್ಶನ ದೋಖನ ಶ್ಯಾಮ ಮಂದಿರ ಮಂದಿರ ಮೂರತ್ ತೇರಿ ಫಿರ ಭಿನ ದೇಖೆ ಸೂರತ್ ತೇರಿ, ಯುಗ ಬೀತೇನ ಆಯಿ ಮಿಲನ ಕಿ ಪೂರಣ ಮಾಸೀರೆ, ದರ್ಶನ ದೋಖನ ಶ್ಯಾಮ್. ಹೇಳ್ತಾರವರು ಮಂದಿರ ಮಂದಿರ ಎಲ್ಲ ಕಡೆ ಇವೆ, ಅದು ನಾನು ನೋಡಲಿಲ್ಲ ಅಂದರೆ ನಮ್ಮ ಒಳಗಣ್ಣ ತೆಗೆದು ನೋಡಿದಾಗ ಪ್ರತಿಯೊಂದು ಸೃಷ್ಟಿಯ ಒಂದು ಇದು ಸಹಿತ ನಮಗೆ ಭಗವಂತನ ಕಾಣ್ತದೆ. ಅದಕ್ಕೆ ಒಂದು ಕಡೆ ಲಂಗಡಾ ಪೂಂಚೆ ಕಾಶೀರೆ ಅಂತ ಬರ್ತದೆ. ಅಂದರೆ ಅವನ ಲೀಲೆಯ ಒಂದು ಇದು ಆದರೆ ಅಂಧಾ ದೇಖೆ ಲಂಗಡಾ ಚಲಕರ ಪಹುಂಚೆ ಕಾಶೀರೆ ಭಾಳ ದೊಡ್ಡದ ಹಾಡೋದು. ನನಗಿನ್ನೂ ವಿಷಯಗಳು ಏಳುವರೆಗೆ ಮುಗಿಸ್ಬೇಕು ನಾನು, ಏಳು ಮುಕ್ಕಾಲದೊಳಗೆ. ಅದಕ್ಕೆ ತುಂಬ ಇದೆ. ಅದಕ್ಕೆ ಬೆಂಡ್ ಆಗಬೇಕು ಅಂತ, ನಮ್ರತೆ ಅಂದರೆ ಬೆಂಡ್ ಆಗೋದು. ಅದಕ್ಕೆ ಹಳೇ ದೇವಸ್ಥಾನಗಳೆಲ್ಲ ಹೇಗಿರ್ತಿದ್ದು ಅಂದರೆ ನಮ್ಮ ಕಡೆ ಅಂತೂ ಈ ಗರಡಿ ಮನೆಯ ಅವ ಅಷ್ಟಿದ್ರೂ ಎಂಥ ದಪ್ಪ ಇವೆಂಥ ಇದ್ರೂ ಸಹಿತ ಅವನು
ಬಗ್ಗೆ ಹೋಗಬೇಕು. ದೇವಸ್ಥಾನಗಳು ಕೂಡ ಹಾಗೆ ಅಂದರೆ ನೀ ಅಲ್ಲಿ ಮೊದಲು ಬೆಂಡ್ ಆಗೋದು ಕಲಿ, ಭಗವಂತನಿಗೆ ನಮ್ರತೆಯನ್ನು ತೋರಿಸು, ಭಗವಂತನಲ್ಲಿ ಭಕ್ತಿ ತೋರಿಸು. ಇಲ್ಲದ್ರೆ ನಮ್ಮಂಥವ್ರಂತೂ ಎಲ್ಲಾದರೂ ಬಡಿಸ್ಕೊಂಡ್ರೆ ಅಷ್ಟೇ ಕಷ್ಟವೇ ನಮಗೆ. ಅದಕ್ಕೆ ನಾವಂತೂ ಮೊದಲು ನೋಡಿದ ತಕ್ಷಣ ಎಷ್ಟದೆ ನೋಡಿಬಿಟ್ಟೆ ಒಳಗೆ ಹೋಗೋದು. ಹಾಗೆ ಅದಕ್ಕೆ ಅವ್ರು ಹೇಳ್ತಾರೆ, ನಮ್ರನ್ನಾಗಿ ಮಾಡುತ್ತದೆ, ನಮ್ರತೆ ಇಲ್ಲದೆ ಸತ್ಯ ಶೋಧನೆ ಇಲ್ಲ ಅಂತ. ಎಲ್ಲ ವೈಜ್ಞಾನಿಕರು ನಮ್ರರಾಗಿದ್ದರು. ಅವರಿಗೆಲ್ಲ ಇಷ್ಟೆಲ್ಲ ಹೇಗೆ ಸಾಧಿಸ್ತು ಅಂದರೆ ಅವರು ನಮ್ರತೆಯನ್ನು ಕಾಪಾಡಿಕೊಂಡು ಬಂದಿದ್ದರು. ಅದಕ್ಕೆ ನಮ್ರತೆ ಎಂಬುದು ಭಾಳ ಇಂಪಾರ್ಟೆಂಟ್. ಅಂತೆಯೇ ಎಲ್ಲ ಆಧ್ಯಾತ್ಮಿಕರು, ಎಲ್ಲ ಸಂಶೋಧಕರು, ಎಲ್ಲ ಚಿಂತಕರು ನಮ್ರರಾಗಿದ್ದರು. ನನಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ರು, ಆದರೆ ಎಲ್ಲ ಗೊತ್ತಿರ್ತಿತ್ತು ಅವರಿಗೆ ಅಂತ ಹೇಳ್ತಾರೆ. ಅದಕ್ಕೆ ವಿನೋಬಭಾವೆ ಅದನ್ನೇ ಹೇಳ್ತಾರೆ. ವಿನೋಬಭಾವೆ ಹೇಳಿದ್ದರು ಎಲ್ಲ ಆಧ್ಯಾತ್ಮಿಕರು ನಮ್ರರು ಅಂತ ವಿನೋಬಭಾವೆ ಒಂದು ಕಡೆ ಕೋಟ್ ಮಾಡಿದ್ದಾರೆ. ಹಾಗೆ ಶ್ರೀಧರ ಸ್ವಾಮಿಗಳಂತೂ ಗೊತ್ತು, ಬಹಳ ಚಿರಪರಿಚಿತರು. ನಾನು ನೋಡಲಿಕ್ಕಾಗಲಿಲ್ಲ, ನಮ್ಮ ರಾಮಸ್ವಾಮಿಯವರು ದರ್ಶನ ಮಾಡಿದ್ರಂತೆ, ಬೆಂಗಳೂರಿಗೆ ಬಂದಿರಂತೆ. ನಾನು ಬೆಂಗಳೂರು ಬಂದಿದ್ದೆ ಎಲ್ಲರೂ ಹೋದ್ಮೇಲೆ. ನಾನು ಇವ್ರನ್ನೂ ಕೂಡ ನೋಡಲಿಲ್ಲ, ಬಟ್ ನಮ್ಮ ಮನೆಯಲ್ಲಿ ನಮ್ಮಣ್ಣ ಅದನ್ನೆಲ್ಲ ಹೇಳ್ತಿದ್ರು. ಮಂಕುತಿಮ್ಮನಕ ಅರ್ಥ ವಿವರಿಸಿ ವಿವರಿಸಿ ಎಲ್ಲ ಬೇಕಾದಷ್ಟು ಅದಕ್ಕೆ ಬುಕ್ ಬಂದಿದೆ, ಸಾಹಿತ್ಯ ಬಂದಿದೆ. ಅವಾಗ ಏನೂ ಇದ್ದಿಲ್ಲ. ಅದನ್ನು ನಾವು ಯಾರು ಹೇಳ್ತಾರೋ ಅವರೇ ನಮ್ಮ ಗುರುಗಳು, ಅವರೇ ನಮ್ಗೆ ಅರ್ಥ ಕೊಡೋರು ಅಂತೇಳಿ. ಅದಕ್ಕೆ ಗುರು ಯಾವ ರೀತಿಯಿಂದನೇ ಬರಬಹುದು, ಗುರು ಯೋಗಿಯಾಗಿ ಬರಬಹುದು, ಭೋಗಿಯಾಗಿ ಬರಬಹುದು, ತ್ಯಾಗಿಯಾಗಿ ಬರಬಹುದು, ಯಾವ ರೀತಿಯಿಂದನೂ ಬರ್ಬೋದು. ಆದರೆ ನಾವು ಗುರುತಿಸೋ ಒಂದು ಕಲೆಯನ್ನು ಕಲ್ತ್ಕೋಬೇಕು, ಆವಾಗ ಮಾತ್ರ ಗುರು ನಮಗೆ ಗುರುವ ಒಂದು ಅಂತಃಕರಣದಿಂದ ತನ್ನ ಬೋಧದಿಂದ ತನ್ನನ್ನು ಎಲಿವೇಟ್ ಮಾಡ್ತಾನೆ ಅಂತ. ಹಾಗೆ ಈ ಮನೋಬೋಧೆ ಬಹಳ ಇದೆ. ಈಗ ಫಸ್ಟು ಲಾಸ್ಟು ಯಾಕೆ ಹೇಳಿದ್ರೆ, ಅಕಸ್ಮಾತ್ ಟೈಮ್ ಆಗಿದ್ದರೆ ಅಲ್ಲಿ ಒಂದು ನಿಲ್ಲಿಸಲಿಕ್ಕೆ ಬರುತ್ತೆ ಅಂತ ಹೇಳಿದ್ರು. ಹೀಗೆ ಇನ್ನೊಂದು ಕಡೆ ಬರುತ್ತೆ, ಇದಂತೂ ನಿನ್ನೆ ಅರ್ಧ ಹೇಳಿದ್ದೆ, ಅದಕ್ಕೆ ಇವತ್ತು ಬರ್ಕೊಂಡು ಬಂದೀನಿ. ಮನವ ಶೋಧಿಸಬೇಕು ನಿತ್ಯ, ದಿನ ದಿನದಿ ಮಾಡುವ ಪಾಪ ಪುಣ್ಯದ ವೆಚ್ಚ. ಮನವ ಶೋಧಿಸಬೇಕು ನಿತ್ಯ, ಧರ್ಮ ಅಧರ್ಮ ವಿಂಗಡಿಸಿ, ಅಧರ್ಮದ ನರಗಳ ಬೇರ ಕತ್ತರಿಸಿ, ನಿರ್ಮಲಾಚಾರದಿ ಚರಿಸಿ, ಪರಬೊಮ್ಮ ಮೂರ್ತಿ ಪಾದ ಕಮಲವ ಭಜಿಸಿ, ಮನವ ಶೋಧಿಸಬೇಕು ನಿತ್ಯ. ತನುವ ಖಂಡಿಸಿ ಒಮ್ಮೆ ಮಾಣೋ, ಮನವ ದಂಡಿಸಿ ಪರಮಾತ್ಮನ್ನ ಕಾಣೋ, ಕೊನೆಗೆ ನಿನ್ನೊಳು ನೀನು ಜಾಣನೋ. ಮುಕ್ತಿ ಏನು ದೂರಿಲ್ಲವೋ ಒಂದೇ ಗೇಣೋ, ಮನವ ಶೋಧಿಸಬೇಕು ನಿತ್ಯ. ನಮ್ಮ ಮನವನ್ನು ಶೋಧನೆ ಮಾಡಬೇಕು ಅಂಥೇಳಿ. ಇದು ಬಹಳ ಡಿ ವಿ ಗುಂಡಪ್ಪನವರಿಗೆ ಬಹಳ ಪ್ರಿಯವಾದ ಒಂದು ಇದು. ಅದಕ್ಕೆ ಅವ್ರು ಹೇಳ್ತಾರೆ, ಇನ್ನು ಆತನ ಭಕ್ತರಿಗೆ ಕೇಡಿಲ್ಲ. ಹಂಗಾರೆ ಎಲ್ಲ ಹೀಗೆ ನಡೀತದೆ ಅಲ್ಲರಿ ಸಂಸಾರದಲ್ಲಿ, ಇದರಲ್ಲಿ ಅಂದರೆ ಸ್ವಲ್ಪ ದಿವಸ ಅಷ್ಟೇ ನೋಡಿ. ಯಾವುದೇ ಒಂದು ಇದರಲ್ಲಿ ಅವ ಕೊನೆಗೆ ಏನಾಗ್ತಾನಂದರೆ, ಆ ದುಷ್ಟವನಿಗೆ ಅವನು ಜೈಲರ ಸೇರ್ತಾನೆ, ಅವನು ಯಾರೋ ಹೊಡಿತಾರೆ, ಏನೋ ಆಗ್ತದೆ ದುಷ್ಟನಿಗೆ. ಕಡೆಗೆ ಅದು ಬರೋದೇ ನಾವಂತೀವಿ, ಏನೋ ಇತ್ತು, ಎಷ್ಟು ದಿವಸ ಇರ್ತದೋ ನಡೀತದೆ, ಆಮೇಲೆ ಕೈ ಕಾಲು ಸಹಿತ ಎಲ್ಲನೂ ಹೋಗ್ತಾವೆ. ಅದಕ್ಕೆ ಅವ್ರು ಹೇಳ್ತಾರೆ ಅವನ, ಅದಕ್ಕೆ ಇನ್ನೊಂದೇನಂದರೆ, ಆತನ ಭಕುತರಿಗೆ ಕೇಡಿಲ್ಲ, ಅವ ಪಾತಕ ಪತಿತ ಸಂಗವ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಅಂದರೆ ಅದು ಪತಿತರ ಪಾತಕರ ಮತ್ತು ಪತಿತರ ಸಂಗ ಮಾಡುವುದಿಲ್ಲ ಅಂತ. ನೀತಿವಂತರು ಕೇಳಿರೆಲ್ಲ, ನಮಗಾತನೇ ಗತೀವ ಪುರುಂದರ ವಿಠಲ, ಮನವ ಶೋಧಿಸಬೇಕು ನಿತ್ಯ. ಹೀಗೆ ಪ್ರತಿ ದಿವಸ ಆತ್ಮ ಪರೀಕ್ಷಣೆ, ಪ್ರತಿ ದಿವಸ ಆತ್ಮಶೋಧನೆ, ಪ್ರತಿ ಕ್ಷಣದ ಧರ್ಮಚಿಂತನೆ ಮತ್ತು ಲೋಕಹಿತ ಸೇವನೆ, ಇವು ದೈವನಿಷ್ಠೆ ಲಕ್ಷಣಗಳು. ಆ ದೈವನಿಷ್ಠೆ, ದೈವ ಸಂಭೂತರು ಅಂದರೆ ಏನಿಲ್ಲ, ಆ ಲಕ್ಷಣಗಳು ನಿನ್ನಲ್ಲಿ ಒಡಮೂಡಿದಾಗ ಖಂಡಿತ ನೀನು ಚಿದಾನಂದ ರೂಪ ಶಿವಹೋಮ ಆಗಬಹುದು. ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ, ಈಸ್ಟ್ ಫಾರ್ಗಾಟನ್ ವೆಸ್ಟ್, ಅಂದರೆ ಈಸ್ಟ್ ಫಾರ್ಗಾಟನ್ ವಿಜ್ಞಾನ, ಅಂದರೆ ಯಾವುದು ಮರಿತು ಅಂದರೆ ವಿಜ್ಞಾನ ಮರಿತು, ವೆಸ್ಟ್ ಫಾರ್ಗಾಟನ್ ಆಧ್ಯಾತ್ಮ, ಇವೆರಡೂ ಸಮ್ಮಿಳಿತ ಆದಾಗ ಹೆಚ್ಚಿನ ಒಂದು ಇದು ಆಗ್ಬೋದು, ಇಡೀ ಲೋಕಕ್ಕೆ, ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಇದು ಆಗ್ಬೋದು ಅಂತ ಹೇಳಿ ಹೇಳ್ತಾರೆ. ಹೀಗೆ ಅಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಸ್ವಾಮಿಗಳು ಅಂತಾಗಿದ್ದರು ಅವರು. ಅವರು ಒಂದು ಕಡೆ ಹೇಳ್ತಾರೆ, ದೇಹದಲ್ಲಿ ಅಹಂಕಾರವನ್ನು ಪಡಬಾರದು, ದೇಹದಲ್ಲಿ ದೇಹ ಬದಿ ದೇಹ ಇರೋವರೆಗೆ ಅಹಂಕಾರ ಪಡ, ಅಹಂಕಾರ ಬಿಡು, ಅಹಂಕಾರ ಬಿಡು ಅಂದರೆ
ಆ ನಮ್ರತೆ ಏನು ಮಾಡುತ್ತೆ ಅಂದರೆ ಒಳ್ಳೆ ಇದನ್ನು ಕೊಡ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಸರ್ವಾತ್ಮ ಭಾವವಾಗಿದ್ದರು ಅವರು. ಆ ಭಾವ ಯಾವಾಗ ಬರ್ತದಂದರೆ ಒಳ್ಳೆಯ ಗುರುಗಳ ಒಂದು ಸಂಸರ್ಗದಿಂದ ಬರ್ತದೆ. ನಮ್ಮ ಶಂಕರ ಭಟ್ ಅಗ್ನಿಹೋತ್ರಿಯವರು ತಮ್ಮ ತಾರುಣ್ಯದಲ್ಲಿ 19 ವರ್ಷ ಇದ್ದಾಗ, ನಾನು ಅವರನ್ನು ಹೆಕ್ಕಡೆ ಹೇಗೆ ಹೋದ್ನೋ ಅವರು 19 ವರ್ಷದವರಿದ್ದಾಗ ಸಿದ್ಧಾರೂಢರನ್ನು ಭೇಟಿಯಾಗಿದ್ದರು. ಅವರು 19 ವರ್ಷ, ಅವರು ತೀರ್ಕೊಂಡಾಗ 90 ವರ್ಷ ಎಷ್ಟೋ ಆಗಿತ್ತು. ಅವ್ರು ಹೇಳ್ತಿದ್ರು ನಾವು ಸಿದ್ಧಾರೂಢರ ದರ್ಶನ ಮಾಡಿದ್ವಿ ಅಂಥೇಳಿ. ಹಾಗೆ ಒಂದು ಪಾವನತೆ ಪವಿತ್ರತೆ ಒಬ್ಬರ ದರ್ಶನದಿಂದ ಆಗ್ಬೋದು, ಹೇಗಾದರೂ ಆಗ್ಬೋದು. ಅದಕ್ಕೆ ಪುಷ್ಪಗಳಿಂದ ಹೂಮಾಲೆ ಮಾಡುವುದಂತೆ ನಮ್ಮ ಜೀವನ ಸತ್ಕಾರ್ಯಗಳ ಹೂಮಾಲೆ ಆಗಬೇಕು. ಬೊಕೆ ಕೊಡ್ತಾರಲ್ಲ, ಹೇಗಿರಬೇಕು ಅಂದರೆ ಇಂಥ ಬೊಕೆಗೆ ಯಾರು ಕೊಟ್ಟರೆ ಖಂಡಿತ ಅಂಥ ಗುರುಗಳಿಂದ ಸ್ವೀಕಾರ ಮಾಡಿಕೊಂಡು ನೀವು ಉದ್ಧಾರ ಆಗ್ಬೋದು. ಅದಕ್ಕೆ ಸತ್ಯವಂತರ ನುಡಿಯುವಂತನೆಯವರ ದೇವರ ಸನ್ನಿಧಿಯಲ್ಲಿ ಅವ ಪಡೆದ ಆನಂದ ಅನಂತ. ಅದು ಅದಕ್ಕೆ ಹೇಳ್ತಾರೆ ಹೇಗೆ ಸಿಗ್ತದೆ ಅಂದರೆ ಆಡುವ ನುಡಿ ಇಂತಿರಬೇಕು, ಶಾಂತಿ ನೆಲೆಸಬೇಕು, ಇತರರ ಶಾಂತಿಗೆ ಶ್ರಮಿಸುತ್ತಾ ನಾವೇ ಶಾಂತಿಯನ್ನು ಪಡೆಯಬೇಕು. ಅದಕ್ಕೆ ಒಂದು ಸಲ ನಮ್ಮ ನಾವು ಅವಾಗೇನು ಬ್ರಹ್ಮಚಾರಿ ಇದ್ರಲ್ಲ, ಸರಿ ನಮ್ಮ ಗುರುಗಳ ಹತ್ರ ಬನ್ನಿ ಅಂಥೇಳಿ ಬ್ರಹ್ಮಾಚಿ ಅವರು ಕರ್ಕೊಂಡು ಹೋಗಿದ್ವಿ. ಅವರು ಹೇಳಿದರು ಇಲ್ಲಿ ಇಷ್ಟು ಜನರಿಗೆ ಉಪಯೋಗ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ನಾವಂತೂ ಅವರ ಶಂಕರ ರೂಪದಲ್ಲಿ ನೋಡಿದ್ವಿ. ಶಂಕರರ ಭಗವಾನ್ ಶಂಕರ ನೋಡಿದ ಹೇಗಾಯಿತು, ಎಷ್ಟೋ ಜನರಿಗೆ ಉಪಯೋಗ ಆಗಿರಬಹುದು. ಅವರವರು ಎಷ್ಟು ಅಳತಿ ಮಾಡಿ ತೊಗೊಂಬಂದಿರ್ತಾರೋ, ಕೊಡಗಳು ಎಷ್ಟು ಇರ್ತಾವೋ, ದೊಡ್ಡ ಕೊಡ ಇದ್ರೆ ಜಾಸ್ತಿ ನೀರು ಬರ್ತಾವೆ, ಸಣ್ಣ ಸಣ್ಣ ಕೊಡ ಇದ್ರೆ ಕಮ್ಮಿ ನೀರು ಬರ್ತಾವೆ, ಚಂಬು ಇದ್ರೆ ಇನ್ನೂ ಕಮ್ಮಿ ನೀರು ಬರ್ತಾವೆ. ಇವ್ರ ಯೋಗ್ಯತೆ ಬಿಡಿ ಅಂತ ಹೇಳ್ತಿದ್ರು. ಅಂದರೆ ಅರ್ಥಾತ್ತು ಅದು ನಿಮ್ಮನ್ನು ಕಡೆಗೆಣಿಸಿಲ್ಲ. ಅವ್ರು ಹೇಳೋದು ನಿಮ್ಮ ಹೃದಯ ಇದು ಹೇಗಿರ್ತದೋ ಅಷ್ಟು ತುಂಬ್ಕೊಳ್ಳಿಕ್ಕೆ ಶಕ್ಯ ಅಂತ ಹೇಳ್ತಾರೆ. ಹಾಗೆ ಚೈತನ್ಯವಿಲ್ಲದ ದೇಹ ಸತ್ತಿರುವಂತೆ ಸತ್ಕಾರರಹಿತ ಶ್ರದ್ಧೆಯು ಅದು ಏನೂ ಉಪಯೋಗಿಲ್ಲ ಅಂತ. ಸತ್ಕಾರ ಬೇಕು ಅಂತ ಆ ಸತ್ಕಾರ್ಯವನ್ನು ಬೆಳೆಸ್ತಾ ಬೆಳೆಸ್ತಾ ಈ ಒಂದು 50 ವರ್ಷದಿಂದ 50-60 ವರ್ಷದಿಂದ ನಮ್ಮಲ್ಲಿ ಪ್ಲೇಗ್ ಎಲ್ಲ ಕಡೆಯೂ ಬಂದಿತ್ತು. ಹುಬ್ಳಿಯಲ್ಲಿ ನಮ್ಮ ತಂದೆಯವರು ಏನು ಮಾಡ್ತಿದ್ರು ಅಂದರೆ ಹೀಗೆ ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಮತ್ತೊಂದು ಬರೋದು. ಸೊ ಅವರು ಯಾವ ನಿಸ್ವಾರ್ಥದಿಂದ, ಅದಕ್ಕೆ ಸಂತೆಯಲ್ಲಿ ಚಿಂತೆ ಇಲ್ಲದವನು ಸಂತೆಯಲ್ಲಿ ನಿದ್ದೆ ಮಾಡ್ಯಾನು ಅಂತ ಹೇಳಿದಂಗೆ ಸ್ಮಶಾನದಲ್ಲಿ ನಿದ್ದೆ ಮಾಡಿದರು. ಯಾಕಂದರೆ ಒಂದು ಆಯಾಸ, ಒಂದು ಸರ್ವಿಸ್ ಮಾಡಬೇಕು, ಯಾರು ಇಷ್ಟು ಜನ ಇದ್ದಾರೆ ನಮ್ಮದೇನೋ ಇರಲಿ ಹೇಗವರು ಅಂಥೇಳಿ ಸ್ಮಶಾನದಲ್ಲೇ ಮಲ್ಕೊಂಡಿದ್ರು. ಮಲ್ಕೊಂಡು ಆರಾಮ್ ನಿದ್ದೆ ಮಾಡಿದ್ರು. ಯಾಕಂದರೆ ಒಂದು 5-6 ಅಂದರೆ ಎಷ್ಟಂತೆ ಮಾಡಬೇಕು ಅವಾಗೆಲ್ಲ. ಹೀಗೆಲ್ಲ ಗಾಡಿಗಳಿವೆ, ಸರ್ವಿಸ್ ಮಾಡೋರು ಇದ್ದಾರೆ, ಹೇಗೂ ಇತ್ತು ಅವಾಗ. ಗಳಿಗೆ ಅಂದರೆ ಕರೀರಪ್ಪ ಅವನ್ನ 3 ಜನರ ಅವನೊಬ್ಬನ ಹಿಡ್ಕೊಂಡ್ಬಿಡ್ರಿ ಅಂಥೇಳಿ. ಹೀಗೆ ನಿಸ್ವಾರ್ಥ ಸೇವೆ ಅವರು. ನಾಳೆ ಏನಾದರೂ ಇಷ್ಟು ಕೊಟ್ಟಾರು, ನಾಳೆ ಅವರು ಊಟಕ್ಕೆ ಕರೆದಾರು, ಹೀಗಲ್ಲ. ಏನೋ ಒಟ್ಟು ನಾವು 4 ಜನಕ್ಕೆ ಸಹಾಯ ಮಾಡಬೇಕು. ಆ ಒಂದು ನಿಸ್ವಾರ್ಥ ಸೇವೆ ಆದಾಗ ಆವಾಗ ಮಾತ್ರ ನಿಮಗೆ ಇದು ದೇಹದ ಬಗ್ಗಿಂತ ನಾವು ಆ ದೇಹದಲ್ಲಿ ಪ್ರತಿದಲ್ಲಿ ಭಗವಂತ ಇದ್ದಾನೆ ಎಂಬ ಒಂದು ಇದರಿಂದ ಅವರು ಮಾಡ್ತಿದ್ರು. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಅವರ್ ಲೈಫ್ ಈಸ್ ಅ ರಿಫ್ಲೆಕ್ಷನ್ ಆಫ್ ಅವರ ಆ್ಯಟಿಟ್ಯೂಡ್ಸ್. ಸ್ಮೈಲ್ಸ್ ವಿತ್ ಆಲ್ ಯುವರ್ ಹಾರ್ಟ್ ಆ್ಯಂಡ್ ವಾಚ್ ದ ವಾರ್ಮ್ತ್ ಯು ಸ್ಪ್ರೆಡ್ ಇನ್ ದ ಹಾರ್ಟ್ಸ್ ಅರೌಂಡ್ ಯು. ನೀ ಯಾವಾಗ ಆನಂದ ರೂಪನಾಗ್ತೀಯೋ, ಸಚ್ಚಿದಾನಂದ ಸ್ವರೂಪ, ಆವಾಗ ಬೇರೆಯವರಿಗೂ ನೀ ಆ ಸಚ್ಚಿದಾನಂದ ಸ್ವರೂಪವನ್ನು ಕೊಡಲಿಕ್ಕೆ ಶಕ್ಯ ಅಂತ ಹೇಳ್ತಾರೆ. ಇನ್ನೊಂದು, ಈಗ ನಿನ್ನೆ ಪ್ರಾತಃ ಕಾಲದಲ್ಲಿ ಇದು ಮಾಡಬೇಕು ಅಂತ ಬ್ರಹ್ಮಚಿಂತನೆ, ಬ್ರಹ್ಮಕಾಲ ಇಲ್ಲೆಲ್ಲೋ ಒಂದು ಕಡೆ ಸಿಕ್ಕಿತ್ತು ನಿಮಗೆ ಇನ್ಫಾರ್ಮೇಷನ್ಗೋಸ್ಕರ ನಾನು ತೊಗೊಂಡು ಬಂದೆ. ಪ್ರಾತಃ ಕಾಲ ಅಂದರೆ 6-8:24 ಅವಾಗ ಗಳಿಗೆ ಅಂತ ಬರ್ತಿತ್ತು, 24 ನಿಮಿಷದ್ದು ಗಳಿಗೆ, 6-8:24 ಪ್ರಾತಃ ಕಾಲ ಅಂತ. ಆಮೇಲೆ ಆ್ಯಕ್ಚುಲಿ ಬ್ರಹ್ಮಕಾಲ ಅಂದರೆ 3:36-6:00 ಬ್ರಹ್ಮಕಾಲ ಅಂತ. ಆಮೇಲೆ 4:24-6 ಅರುಣೋದಯ ಕಾಲ ಅಂತ. 8:24-10:48 ಸಂಗಮ ಕಾಲ ಅಂತೇಳಿ. 10:48 1:12 ಮಧ್ಯಾಹ್ನ ಕಾಲ. 1:12 3:36 ಅಪರಾಹ್ನ ಕಾಲ ಅಂತೇಳಿ. 3:36-6:00 ಸಾಯಂಕಾಲ ಅಂತೇಳಿ. ಇಲ್ಲಿ ಪ್ರದೋಷ ಪೂಜೆ ಅಂತ ಮಾಡ್ತಾರೆ ನೋಡಿ, ಅದಕ್ಕೆ ಅದು 6-8:24 ಪ್ರದೋಷ ಕಾಲ ಅಂತೇಳಿ. ಕೆಲವರು ಶಿವನ ಇದನ್ನು ಮಾಡೋರು, ಪ್ರದೋಷ ಪೂಜೆ ಅಂತ ಮಾಡೋರು, ಅದು ಆ ಟೈಮ್ ಇರಬೇಕು ಅಂಥೇಳಿ. ಇನ್ನು ರಾತ್ರಿ ಕಾಲ ಅಂದರೆ 8:24-11:36 ನಿಶ್ಚಿತ ಕಾಲ ಅಂತೇಳಿ. ಮತ್ತೆ ರಾತ್ರಿ ಕಾಲ ಯಾವಾಗ ಬರುತ್ತೆ ಅಂದರೆ 12:24-3:36 ಮತ್ತೆ ರಾತ್ರಿ ಕಾಲ. ಬ್ರಾಹ್ಮಿ ಮುಹೂರ್ತ ಅಂದರೆ 3:36-6. ಎಲ್ಲ ಸಾಧು ಸಂತಗಳು ಅಷ್ಟು ಬೆಗ್ಗೆ ಎದ್ದು ಯಾಕೆ ಮಾಡ್ತಾರಂದರೆ ಇಟ್ ಈಸ್ ಅ ವೆರಿ ಫ್ರೂಟಿಫುಲ್ ಟೈಮ್. ಆ ಟೈಮು ಬಹಳ
ಒಳ್ಳೆಯದು ಟೈಮು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಅನ್ನದ ತುತ್ತು ಬಾಯಿಯೊಳಗಿಟ್ಟು ಜಗಿದು ನುಂಗಿ ಜೀರ್ಣವಾದ ಬಳಿಕವೇ ನಮಗೆ ಪುಷ್ಟಿ ಕೊಡುವಂತೆ ಭಗವಂತನ ವಿಚಾರವನ್ನು ಸಾಧುಗಳ ಸಂತರ ಶರಣರ ನುಡಿಮುತ್ತುಗಳ ಮೂಲಕ ಶ್ರವಣ ಮಾಡಿ ಮನನ ಮಾಡಿ ಆಮೇಲೆ ಅದನ್ನೇ ನಿಧಿಧ್ಯಾಸನ ಮಾಡಿದಾಗ ಆ ವಿಚಾರಧಾರೆ ನಮಗೆ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಕೊಡುತ್ತೆ. ಹೀಗೆ ಬಲ್ಲವರೇ ಬಲ್ಲರು ಬೆಲ್ಲದ ಸಮಯ ಅಂತ ಹೇಳಿದ ಹಾಗೆ ನಾವು ಆ ಬಲ್ಲವರ ಒಡನಾಟ ಮಾಡಿದಾಗ ಅದು ನಮ್ಮದಾಗುತ್ತೆ. ಅದಕ್ಕೆ ಎಲ್ಲ ಅನುಭಾವಿಗಳು ತಮ್ಮದಾಗಿಸಿಕೊಂಡದ್ದನ್ನು ಅದನ್ನು ನಮಗೆ ಒಂದು ಸಾಹಿತ್ಯ ರೂಪದಲ್ಲಿ ಕೊಟ್ಟದ್ದೇನೆಂದರೆ ಕ್ರೀಮು, ಅದರ ಕೆನೆ, ಅದೇ ಸಾಹಿತ್ಯ. ಸಾಹಿತ್ಯ ಅಂದರೆ ಏನು? ಅದರ ಒಂದು ಕ್ರೀಮು ನಮಗೆಲ್ಲ ಉಣಬಡಿಸಿದ್ದಾರೆ. ಈಗ ನಮ್ಮ ರಾಮಸ್ವಾಮಿಯವರು ಬರೆದಂಥ ಈ ಅರ್ಥಗರ್ಭಿತ ನಮಗೆ ಹಾಗೆ ಕೆಲವು ಸಲ ಅರ್ಥ ಆಗದಿದ್ದರು, ಸಮರ್ಥ ರಾಮದಾಸರ ಮನೋಬೋಧೆ ಅಂತ ಒಂದು ಪುಸ್ತಕವೂ ಇದೆ, ಅದರಲ್ಲಿ ವೇದಾಂತ ಬುಕ್ ಹೌಸಲ್ಲಿ ನಾನು ಯಾವಾಗ ತೊಗೊಂಡಿದ್ದೆ. ಇದು ಆ ಅರ್ಥಗಳು ಇನ್ನೂ ಹೆಚ್ಚು ವೈಶಾಲ್ಯತೆಯನ್ನು ಕೊಡ್ತವೆ. ಹಾಗೆ ಓದೋದು ಬೇರೆ, ಅದನ್ನು ಅರ್ಥ ಸಹಿತವಾಗಿ ಓದಿದರೆ ನಮಗೆ ಹೆಚ್ಚಿನ ಒಂದು ಆನಂದವನ್ನು ಕೊಡ್ತವೆ. ಅದಕ್ಕೆ ಈಗೇನು ಮಾಡಿದ್ದಾರೆ ಅಂದರೆ ಎಲ್ಲ ಶರಣರು ಅದನ್ನು ಮಾಡಿಟ್ಟುಬಿಟ್ಟಿದ್ದಾರೆ. ನಾವು ಒಂದೊಂದೇ ಮೊನ್ನೆ ನೋಡಿ, ಗುರುರಾಜ್ ಕರ್ಜಿಗೆಯವರು ಅಕ್ಕ ಮಹಾದೇವಿನೂ ಅಲ್ಲಮಪ್ರಭು ಬಗ್ಗೆ ಹೇಳಿದರು. ಅಲ್ಲಮಪ್ರಭು ಕಾಣುತ್ತೆ, ನಾನು ಸುಮಾರು ಅಟೆಂಡ್ ಮಾಡಲಿಕ್ಕಾಯಿತು, ಆದರೂ ಅದರ ಒಂದು ಹೊಳು ಒಂಬೋದು ಸಿಗುತ್ತದೆ. ಹಾಗೆ ಅಂಥವರ ಒಂದು ಇದನ್ನು ನಾವು ಮಾಡಬೇಕು. ನಮ್ಮಲ್ಲಿರುವ ಓರೆ ಕೋರೆಗಳನ್ನು ಅಂದರೆ ಹರಿಷಡ್ವರ್ಗ ಕಾಮ ಕ್ರೋಧ ಮದ ಮೋಹ ಮತ್ಸರ ಲೋಭಾದಿಗಳು ತೆಗೆದುಹಾಕಿ ಸತ್ಸಂಸ್ಕಾರಯುಕ್ತನಾಗಿ ಮಾಡಿ ಮನುಷ್ಯನನ್ನು ಬದಲಿಸಬಲ್ಲುವ ಶಕ್ತಿ ಇದಕ್ಕಿದೆ. ಹೊರನೋಟದಲ್ಲಿ ಒಳನೋಟಕ್ಕೆ ಆದ್ಯತೆ ಇಲ್ಲವಾಗಿದೆ. ಅಂದರೆ ನಾವು ಔಟ್ವರ್ಡ್ಸ್ ಎಲ್ಲನೂ ಲಕ್ಸುರೀಸ್ ಇದು ಅಂತ ಹೇಳಿ ಇರಲಿ, ಅವು ಇರಲಿ, ಅದರ ಜೊತೆಗೆ ಒಳನೋಟನೂ ಇರಲಿ ಅಂತ ಹೇಳ್ತಾರೆ. ಒಳಗಿದ್ದಾಗ ಹೊರಗೆ ಹೂರಣ ಯಾವಾಗ ಹೋಳಿಗೆ ಆಗುತ್ತೆ ಅಂದರೆ ಒಳಗೆ ಹೂರಣ ತುಂಬಿದಾಗ ಅದು ಹೋಳಿಗೆ ಆಗ್ತದೆ, ಇಲ್ಲ ಚಪಾತಿ ಆಗುತ್ತೆ. ಚಪಾತಿನೇ ಅಲ್ವಾ, ಬರೇ ಚಪಾತಿ ಆಗಬಾರ್ದು, ಒಳಗೆ ಹೂರಣ ತುಂಬಿಕೊಂಡು ದಷ್ಟ ಪುಷ್ಟಾಗಿದ್ದು ತಿನ್ನೋಕ್ಕೂ ಹೇಗೆ ರುಚಿ ಇದೆಯೋ ಒಳಗಿನ ಆನಂದವನ್ನು ಪಡೀತಾ ನಾವು ಹೊರಗಿನ ಆನಂದವನ್ನು ಪಡಬೇಕು. ಅದಕ್ಕೆ ಅವ್ರು ಹೇಳ್ತಾರೆ ನೆರೆಯಲ್ಲಿ, ಅದಕ್ಕೆ ಬರ್ತದಲ್ಲ ಇನ್ನೊಂದು ಹೇಳ್ತಾರೆ ಒಂದು ಸಾಧನ. ಹೇಗೆ ಸಾಧನ ಆಗಿರಬೇಕು ಅಂದರೆ ಮಾರ್ಗದರ್ಶಕರಾಗಿ ಸ್ವಾಮಿ ವಿವೇಕಾನಂದರು ಪ್ರಪಂಚವನ್ನು ಅಧ್ಯಾತ್ಮದಿಂದ ಗೆಲ್ಲಬೇಕೆಂದು ಕೆಲವು ಕಡೆ ಹೇಳ್ತಾರೆ, ಅವ್ರು ಹೇಳಿದ್ದಾರೆ. ಅಂಥವರ ಕೆಲವು ವಚನಗಳನ್ನು ಮಂಥ ಮಾಡೋಣ. ಸರ್ಪಭೂಷಣ ಶಿವಗಳು ಅಂತ ಇಲ್ಲಿ ಗೀತಾ ಟಾಕೀಸ್ ಅಂತಿದೆ, ಅಲ್ಲಿ ಒಂದು ಸರ್ಪಭೂಷಣ ಶಿವಗಳ ಮಠ ಅಂತದ್ದು. ಆ ಹಾಡುಗಳು ಸಹಿತ ಭಾಳ ಚೆಂದ ಇದೆ. ಬಿಡು ಬಾಹ್ಯದೊಳು ಡಂಭವ ಮಾನಸದೊಳು ಎಡಬಿಡಿದುರು ಶಂಭವ. ಇದನ್ನು ಪೂರ್ತಿ ಹೇಳ್ಕೊಂಡು ಹೋದಂತಾಗ್ತದೆ, ಸ್ವಲ್ಪ ಸ್ವಲ್ಪ ಹೇಳ್ಬಿಡ್ತೀನಿ. ಮನದೊಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ಗುರು ನಿನಗೊಲಿಯುವನೇ ಮರುಳೆ ಅಂತ ಹೇಳಿ. ಬಿಡು ಬಾಹ್ಯದೊಳು ಡಂಭವ ಮಾನಸದೊಳು ಎಡಬಿಡದಿರು ಶಂಭುವ ಅಂತ ಹೇಳ್ತಾರೆ. ಹೀಗೆ ಜನಕಂಜಿ ನಡ್ಕೊಂಡರೆ ಏನುಂಟು ಲೋಕದಿ, ಮನಕಂಜಿ ನಡ್ಕೊಂಬುದೇ ಚಂದ ಅಂತ. ಯಾವ್ದು ಚಂದ ಅಂದರೆ ಮನಕಂಜಿ ನಡೆಸಬೇಕು ಅಂತ ಹೇಳ್ತಾರೆ ಅವರು. ಅದಕ್ಕೆ ಜನರೇನು ಬಲ್ಲರು ಒಳಗಾಗುವ ಕೃತ್ಯವ, ಮನವರಿಯದ ಕಳ್ಳತನವಿಲ್ಲ. ಯಾವುದು ಮನವರಿದೋ ಆ ಕಳ್ಳಗೆ ಸಹಿತ ಅನ್ನಿಸ್ತದೆ ನಾನು ಒಳ್ಳೇದಲ್ಲ ಮಾಡಬಾರ್ದು ಅಂಥೇಳಿ, ಆದರೆ ಯಾವುದೋ ಒಂದು ಇದಕ್ಕೆ ಯಾವುದೋ ಒಂದು ಆಶೆಗೋ ಆಮಿಷಕ್ಕೋ ಒಳಗಾಗಿ ಕೆಲವು ಪಶ್ಚಾತ್ತಾಪಟ್ಟವರು ಇದ್ದಾರೆ. ನಾನು ಎಲ್ಲ ಕಡೆ ಭಜನೆ ಮಾಡ್ತೇನೆ, ಒಂದು ಸಲ ಇದಕ್ಕೆ ಹೋಗಿ ಭಜನೆ ಮಾಡಬೇಕು ಅಂತ ತಲೆಯೊಳಗಿದೆ ನನಗೆ. ಏನು ಜೈಲ್ ಇದಕ್ಕೆ ಹೋಗಿ ಒಂದು ಸಲ ಭಜನೆ ಮಾಡಬೇಕು ಅಂತ ಬಹಳ. ಯಾಕಂದರೆ ಆನಂದವನ್ನು ಒಬ್ಬರಿಗೆ ಕೊಡಬೇಕಂತಿಲ್ಲ, ಯಾರು ಬರಲಿ ಅದನ್ನು ಯಾರಿಗಾರು ಆನಂದವನ್ನು ಹಂಚಬಹುದು. ಅದಕ್ಕೆ ಅವ್ರು ಹೇಳ್ತಾರೆ ಮನದಲ್ಲಿ ಶಿವತ ಮನೆ ಮಾಡಿಕೊಂಡಿಹ, ಮನಮೆಚ್ಚಿ ನಡೆದರೆ ಶಿವತ ಮೆಚ್ಚುವ. ಮನಸ್ಸಿಗೆ ನಾವು ಮನಮೆಚ್ಚಿ ನಡಿಬೇಕು ಅಂಥೇಳಿ. ಅದಕ್ಕೆ ಅವ್ರು ಹೇಳ್ತಾರೆ ಮನಕಂಜಿ ನಡೆಯದೆ ಜನಕಂಜಿ ನಡೆದರೆ ಏನಾಗುತ್ತೆ, ಮನದಾಣ್ಮ ಗುರುಸಿದ್ಧ ಮರೆಯಾಗೋನಲ್ಲ, ಮರೆಯಾಗಿ ಹೋಗ್ತಾನೆ ಅಂತ ಹೇಳ್ತಾರೆ. ಹೀಗೆ ಒಂದೊಂದು ಒಂದೊಂದು ನುಡಿಮುತ್ತುಗಳು ಅಂದರೆ ಹೇಗಂದರೆ ಅವು ಏನು, ಒಂದೊಂದೇ ಒಂದೊಂದೇ ನೋಡಿದರೆ ಅದಕ್ಕೆ ಇನ್ನೊಂದು ಕಡೆ ಬರ್ತದೆ. ಮನವೆಂಬ ಮರ್ಕಟನು ಇನ್ನೂ ಬೇಕಾದಷ್ಟು ಇದೆ. ದಾಸರದು ಈಸರದು ತುಂಬ ಜನ ದಾಸರೇ ಮಾಡಿದ್ದು, ಅದನ್ನೇ ಒಂದು ಲೆಕ್ಚರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮನಸ್ಸಿನ ಬಗ್ಗೆ ದಾಸರು ಹೇಳಿದ್ದು ಭಯಂಕರ ಚೆನ್ನಾಗಿದೆ. ಅದಕ್ಕೆ ಅವ್ರು ಹೇಳ್ತಾರೆ ನಮ್ಮಲ್ಲಿ ಭಯಂಕರ ಅಂತ ಭಾಳ ಉಪಯೋಗಿಸ್ತೀವಿ. ಭಯಂಕರ ಅಂದರೆ ಭಯ ಹುಟ್ಟಿಸೋದಲ್ಲ, ಭಾಳ ಚೆನ್ನಾಗಿರೋದು ಅಂತ ಹೇಳೋಕ್ಕೆ ಏನು ಭಯಂಕರ ಇದ್ದಾನೆ ರೀ ಅವನ ಮನುಷ್ಯ ಅಂದರೆ ಅಷ್ಟು ಜೋರಾಗಿದ್ದಾನೆ ಅಂತ ಅರ್ಥ ಹೊರತಾಗಿ ಭಯಂಕರ ಅಂದರೆ ಭಯನ ಹುಟ್ಟಿಸೋದಲ್ಲ ಇದು. ಅದಕ್ಕೆ ಅವ್ರು ಹೇಳ್ತಾರೆ ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ಅಂತಾರೆ. ಆಮೇಲೆ ಕಣ್ಣು ಕಿವಿ ನಾಲಿಗೆ ಆದಿಗಳು ವಿಷಯಗಳೆಂಬ ಫಲಗಳ ಗ್ರಹಿಸಿ ಭವದತ್ತ ಮುಖ ಮಾಡಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ
ಅದೇ ಖಂಡೇಶ್ವರ ಹೇಳಿದ್ದಲ್ಲ ಹಾಗೆ ಅದನ್ನು ಯಾವರಿಂದ ಕಟ್ಟಬೇಕು ಅಂದರೆ ಇದರಿಂದ ಕಟ್ಟಬೇಕು ಅಂತ ಹೇಳಿ ಇನ್ನೊಬ್ಬ ದಾಸರು ಹೇಳ್ತಾರೆ ಇಂದ್ರಿಯಗಳೆಂಬ ಕಳ್ಳರೆ ಇವರು ಬಂಧಿಸಿ ತಮ್ಮ ವಿಷಯ ಕೈದನ್ನು ಕಂದಿಸಿ ಜ್ಞಾನವೆಂಬ ದೃಷ್ಟಿಯ ಎಂದೆಂದಿನ ಧರ್ಮ ಧನವನೊಯ್ದರು ಅಂತ ಧನವನ್ನು ಕದ್ದು ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ ಅದಕ್ಕೆ ಭಗವಂತನ ಅನುಗ್ರಹದಿಂದ ಎಲ್ಲವೂ ಸಾಧ್ಯ ಅಂಥೇಳಿ ಇನ್ನೊಂದು ಕಡೆ ಬರುತ್ತೆ ನಮ್ಮ ಎಲ್ಲಿ ನೋಡಿದರಲ್ಲಿ ರಾಮ ಇದಬಲ್ಲ ಜಾಣರ ದೇಹದಲ್ಲಿ ನೋಡಣ್ಣ ಅಂತ ಕಣ್ಣೆ ಕಾಮನ ಬೀಗ ಕಣ್ಣಿಂದಲೇ ನೋಡು ಮೋಕ್ಷ ಸಾಮ್ರಾಜ್ಯ ಕಣ್ಣಿನ ಮೂರ್ತಿ ಬಿಗಿದು ಒಳಗಣ್ಣಿಂದಲೇ ದೇವರ ನೋಡಣ್ಣ ಅಂಥೇಳಿ ಕನಕದಾಸರೊಂದು ಪದ ಮೂಗೇ ಶ್ವಾಸ ನಿಶ್ವಾಸ ಈ ಮೂಗಿಂದಲೇ ಕಾಣ ಯೋಗ ಸನ್ಯಾಸ ಮೂಗನಾದರೆ ವಿಶೇಷ ಒಳ ಮೂಗಿಂದ ನೋಡಣ್ಣ ಲೀಲಾ ವಿಲಾಸ ಕಿವಿಯ ಕರ್ಮಕ್ಕೆ ದ್ವಾರ ಈ ಕಿವಿಯಿಂದಲೇ ಕೇಳು ಮೋಕ್ಷ ಸಾರ ಕಿವಿಯೇ ಕರ್ಮ ಕುಠಾರ ಒಳಗಿವಿಯಲ್ಲಿ ಕಾಣೋ ನಾದದ ಬೇರ ಅಂತಾರವ್ರು ಬೊಮ್ಮ ಮಾಡಿದ ತನು ಬಿಟ್ಟು ವಿಶ್ವ ಮರಮ ಮಾಡಿದ ಬೊಂಬೆಯನ್ನಿಟ್ಟು ಸುಮ್ಮನೆ ಕೂಗಳಿಟ್ಟು ಅದು ನಂಬೋನೇ ಹೋದ ಕಂಗೆಟ್ಟು ಅಂತ ಹೇಳ್ತಾರೆ ಒಂದು ಕಡೆ ರೂಢಿಯೊಳಗೆ ಶುದ್ಧ ಮೂಡ ಈ ಕಾಡು ಕಲ್ಲುಗಳ ನಂಬಲು ಬೇಡ ನಾಡಾಡಿ ದೈವಗಳೆಲ್ಲ ನಮ್ಮ ಬಾಡದಾದಿಕೇಶವನೊಬ್ಬನೇ ಬಲ್ಲ ಅಂತ ಇದರ ಜಿಸ್ಟ್ ತಗೊಂಬಿಡೋಣ ಪರಮಾತ್ಮನು ಸರ್ವಂತರ್ಯಾಮಿ ಎಂದು ಅರಿತವರು ತಮ್ಮೊಳಗೇ ಪರಮಾತ್ಮನ ನೋಡಬೇಕೆಂದು ಕನಕದಾಸರು ಈ ಪದ್ಯದ ಮೂಲಕ ಹೇಳಿದ್ದಾರೆ ಹೇಗಂದರೆ ಪಂಚೇಂದ್ರಿಯಗಳಲ್ಲಿ ಕಣ್ಣುಗಳು ಕಾಮಭಾವನೆ ಬೀಜಗಳು ಸಾಧಾರಣ ಅನ್ನಿಸ್ತದೆ ಅದಕ್ಕೆ ಒಂದು ಕಡೆ ನಾವು ಭಗವಂತನ ಒಂದು ಹಾಡಿನಲ್ಲಿ ನೋಡ್ಬೋದು ಅಂತ ಹೇಳಲಿಕ್ಕೆ ಒಂದು ಫಿಲ್ಮ್ ಸಾಂಗ್ ಅದ ಅದನ್ನು ತೊಗೊಂಬೋಣ ಆದರೆ ಅದರಲ್ಲಿ ತತ್ವ ತೊಗೊಂಬೋಣ ಒಂದು ಯಾವುದಂದರೆ ಕ್ಯಾ ತಾರೀಫ್ ಕರು ಕ್ಯಾ ಉಸ್ಕಿ ಜಿಸ್ನೇ ತುಮೇ ಬನಾಯ ಅಂತ ಅಂದರೆ ನೀನೇ ಎಷ್ಟು ಚಂದ ಇರಬೇಕಾದ್ರೆ ನಿನ್ನ ಮಾಡಿದಂಥ ಭಗವಂತ ಎಷ್ಟು ಚಂದ ಇರಬೇಕು ನಾವು ಅದನ್ನು ಲಕ್ಷ್ಯಕ್ಕೆ ತೊಗೋಬೇಕು ನೀನೇ ಇಷ್ಟು ಚಂದ ಇರಬೇಕಾದ್ರೆ ಆ ಭಗವಂತ ಮಾಡಿದವನು ಎಷ್ಟು ಚಂದ ಇರಬೇಕು ಅಂತ ಹೂ ಹ್ಯಾಸ್ ಕ್ರಿಯೇಟೆಡ್ ದಿಸ್ ಅಂತ ಇಂಥ ಒಂದು ಬ್ಯೂಟಿಯನ್ನು ಯಾರು ಮಾಡಿದರು ಅಂತ ಹಾಗೆ ನಾವು ಅದರ ಹಿಂದಿನ ಒಂದು ಇದನ್ನು ನೋಡಿದಾಗ ನಮಗೆ ಇದೆಲ್ಲ ಮರೆತು ಹೋಗ್ತದೆ ಹಾಗೆ ಹೇಳುತ್ತಾ ಕಣ್ಣುಗಳಿಂದಲೇ ಮೋಕ್ಷ ಸಾಮ್ರಾಜ್ಯವನ್ನು ಕಾಣಬೇಕಂತ ಹೇಳುತ್ತಾ ಹೊರಗಣ್ಣಿನಿಂದ ಅಲ್ಲ ಒಳಗಣ್ಣಿನಿಂದ ನೋಡುವು ನಿಶ್ಚಲವಾದ ದೃಷ್ಟಿಯಿಂದ ದೇವರನ್ನು ನೋಡು ಎಂದು ಸೂಚಿಸಿದ್ದಾರೆ ಭಗವಂತನಲ್ಲಿ ಇಡುವು ಅಂಥೇಳಿ ಶ್ವಾಸ ನಿಶ್ವಾಸಗಳಿಗೆ ಮೂಗೇ ಕಾರಣ ಅಂತೇಳಿ ಹಾಗೆ ಈ ಮೂಗಿನಿಂದಲೇ ಯೋಗವನ್ನು ಮಾಡಬೇಕಂತ ಈಗ ಯೋಗ ಪ್ರಾಣಾಯಾಮ ಅಂತ ಎಲ್ಲ ಇದಾಗ್ತಾ ಇದೆ ಹಾಗೆ ಮೂಗನಾಗುವುದಕ್ಕಿಂತಲೂ ಒಳಮೂಗಿನಿಂದ ಭಗವಂತನ ಲೀಲಾವಿಲಾಸನ ಆನಂದವನ್ನು ಅನುಭವಿಸಬೇಕು ನಾವು ಇಲ್ಲಿಂದ ಅನುಭವಿಸ್ತೀವಿ ಇಲ್ಲಿಂದ ಅನುಭವಿಸ್ತೀವಿ ಆದರೆ ಇಲ್ಲಿಂದ ಅನಿಸ್ಬೇಕು ಅಂದರೆ ಭಗವಂತ ನಾಮಸ್ಮರಣೆ ಮಾಡಿ ಅದನ್ನು ನಾವು ಮಾಡಿದಾಗ ಇದ್ರ ಬಾಯಿದು ಎರಡು ಉಪಯೋಗ ಬರೀ ತಿನ್ನೋದಷ್ಟೇ ಅಲ್ಲ ಭಗವಂತ ನಾಮಸ್ಮರಣೆ ಹೇಳಲಿಕ್ಕೂ ನಮಗೆ ಬಾಯಿಯನ್ನು ಕೊಟ್ಟಾನೆ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು ಅದಕ್ಕೆ ಕಿವಿಯೇ ಕರ್ಮದ ದ್ವಾರ ಕಿವಿಯಿಂದ ಮೋಕ್ಷ ಸಾರವನ್ನು ಕೇಳಬೇಕಂತ ಮೋಕ್ಷ ಸಾಮ್ರಾಜ್ಯ ಆಗಬೇಕಾದ್ರೆ ಸಾಮ್ರಾಜ್ಯ ಸುಮ್ಮನೆ ಆಗುತ್ತಾ ಎಷ್ಟು ಕಷ್ಟಪಟ್ಟರು ಹಿಂದೂ ಸಾಮ್ರಾಜ್ಯ ಕಟ್ಟಲಿಕ್ಕೆ ಅದ್ರ ಹಿಂದೆ ಎಷ್ಟು ಇದು ಇದೆ ಅದಕ್ಕೆ ಗಡಾಲ ಪಡಿಸಿ ಏನೋ ಸಿಂಹಗೆಲ ಏನು ಹಾಂ ಸಿಂಹಗೆ ಹಾಂ ಅಂಥೇಳಿ ಬರುತ್ತೆ ಅಂದರೆ ಒಂದು ಸಿಂಹನ ಮರಿಯನ್ನು ಅಷ್ಟು ತಯಾರು ಮಾಡ್ಯಾರ ನೋಡಿ ಇದು ಸಿಕ್ತು ಗಡ್ ಸಿಕ್ತು ಅಂದರೆ ಭೂಮಿ ಸಿಕ್ತು ಇದು ಸಿಕ್ತು ಆದರೆ ಸಿಂಹನೇ ಹೋಗಿಬಿಡ್ತು ಅಂತ ಅದಕ್ಕೆ ಯಾವುದಾದ್ರೂ ಒಂದು ನಾವು ಪಡಿಬೇಕಾದ್ರೆ ಯಾವುದಾದ್ರೂ ಒಂದು ಬಿಡಲೇಬೇಕಾಗುತ್ತದೆ ದರ್ ಇಸ್ ನೋ ಅದರ್ ಗೋ ಅಂತ ಹೇಳಿ ಅದಕ್ಕೆ ಹೀಗೆ ಆ ಕಿವಿಯೊಳಗೆ ಮೊಳಗುವ ನಾದವನ್ನು ಕೇಳಬೇಕು ಆ ಪರಬ್ರಹ್ಮ ಮಾಡಿದ ತನುವನ್ನು ಬಿಟ್ಟು ವಿಶ್ವಕರ ಮಾಡಿದ ಬೊಂಬೆಯನ್ನು ನೋಡಿ ಸುಮ್ಮನೆ ಕೂಗುತ್ತಾ ಅದನ್ನು ನಂಬುವನು ಕಂಗೆಟ್ಟು ಹೋಗುವನು ಸುಳ್ಳು ಅರ್ಥ ಇದರಲ್ಲಿ ಹೇಳಬೇಕಾದ್ರೆ ಅದನ್ನು ನೋಡಿದರೆ ಇದು ಸುಳ್ಳು ಅಂತ ದೊಡ್ಡ ಎತ್ತರದ ಒಂದು ಈಗ ನಾನು ದಿನ ಸನ್ಸೆಟ್ ನೋಡಲಿಕ್ಕೆ ನಮ್ಮ ಕಾವೇರಿ ಎಂಪೋರಿಯಂ ಹತ್ರ 32 ಸ್ಟೋರಿ ಬಿಲ್ಡಿಂಗ್ ಇತ್ತು ನನಗೇನೋ ಪ್ರಕೃತಿ ಜೊತೆ ಒಂದಾಗೋದ್ರೆ ಭಾಳ ಇಷ್ಟ ಅದು ಬಿಲ್ಡಿಂಗ್ ಇನ್ನೂ ಕಳಿಸ್ತಿರಲ್ಲ ಹೊರಗೆ ಬಿಡ್ತಿದ್ರು ದಿವಸ ನಾ 15 ನಿಮಿಷ ಕಾಫಿ ಕುಡಿಯೋ ಬದಲು ಕಾಫಿ ಟೀ ಕುಡಿತಿದ್ದಿಲ್ಲ ಹೋಗಿ ಅಲ್ಲೊಂದು 15 ನಿಮಿಷ ನಮಗೆ ಇಂಟರ್ವಲ್ ಇರ್ತಿತ್ತಲ್ಲ ಅಲ್ಲಿ ಹೋಗಿ ನಿಂತು ಸನ್ಸೆಟ್ಟು ಸನ್ರೈಸ್ ಆಗ್ತಿದ್ದಿಲ್ಲ ಸನ್ಸೆಟ್ ಮಾತ್ರ ನೋಡ್ಕೊಂಡು ಬರ್ತಿತ್ತು ಹೀಗೆ ಆ ಸನ್ಸೆಟ್ ಎಂಬುದು ಎಷ್ಟು ಇದು ಮಾಡ್ತದೆ ಅಂತಂದರೆ ಪ್ರಕೃತಿ ಜೊತೆಗೆ ಒಂದಾದಾಗ ನಮಗೆ ನಿಜವಾದ ಆನಂದ ಅಲ್ಲಿ ಇರೋದು ಅದಕ್ಕೆ ನಾವೆಲ್ಲರೂ ಟೂರ್ ಹೋಗೋದು ಮಾಡೋದು ಯಾಕಂದರೆ ಪ್ರಕೃತಿ ಜೊತೆಗೆ ಒಂದಾಗೋದು ಅಂತ ಹೇಳ್ತಾರೆ ಹಾಗೆ ಆ ಪರಬ್ರಹ್ಮನ ಆ ಬೊಂಬೆ ನೋಡಬೇಕು ಅಂತ ಭಗವಂತ ಎಷ್ಟು ಚೆಂದಾಗಿ ಮಾಡ್ತಾನೆ ಅಂಥೇಳಿ ಹೀಗೆ ಹೇ ಮೂಢನೇ ಮಿಥ್ಯಾ ಪ್ರಪಂಚದಲ್ಲಿ ಕಾಡು ಕಲ್ಲುಗಳನ್ನು ನಂಬೇಡ ಅಲ್ಲಲ್ಲಿ ಅಳಿಲಾಡೋದನ್ನು ಬಿಟ್ಟು ಆದಿಕೇಶವನ್ನು ನಂಬಿ ಭಜಿಸು ಅಂತ ಹೇಳ್ತಾರೆ ನಂಬಬೇಕು ಭಜಿಸಬೇಕು ಆವಾಗ ಮಾತ್ರ ಸಾಧ್ಯ ಕಣ್ಣು ಕಿವಿ ಮೂವು ಪಂಚೇಂದ್ರಿಗಳು ವಿಷಯಾಸಕ್ತಿಗೆ ಮೂಲವಾಗಿರುವಂತೆ ಮೋಕ್ಷಕ್ಕೂ ಸಾಧನವಾಗಿದೆ ಡಬಲ್ ಫೋಲ್ಡ್ ಯೂಸ್ ಅಂಥೇಳಿ ನಮಗೆ ಎರಡಕ್ಕೂ ಉಪಯೋಗ
ना बरी इंद उपयोगी याद हेतार वो नम मैंड कमी यूजी अंत अदे ना इकू स्वल्प उपयोग अदर स्वल्प पर्संटेज नमचन लाभ बरबू अदे इन कड़े हेतार नकोरे मन आड़ नुड़ी इंतिर अद मनवासना दुष्ट कामान ऐरे मन सर्वथा पाप बुद्धि नकोरे मन धर्मता नीति सोड़ू नकोरे मन अंतरी सार विचार राहे मन अरे वासन बहुदुष्ट वलितल्ल मनवे अंतर लेसल्ल सर्वथा पापवेले मनवे नीतियन सर्वथा बिड़दिरलो मनवे सुमन रीतियिंदले विचारिसि नडियो सुमन अरे नमगे ना हेगिड़ती हौ हि हेगन जज्जुन फ्रेंड्स यार हेगर मेले योग्यत इतमंतर ना दुष्टर जन सहवास कमी अदे सज्जनर संघवद हज्जेन सविदे आमले दुर्जनर संघवद बच्चल अज्जनि सर्वज्ञ ना यदारो चॉस इज लेफ्ट टू अस अंतर परर पीड़े पाप परर के उपये पुण्य अंतवन मानवन खुशकान माधवन आगबल अदे ना वे विचार नमगे आ विचार मन पाप संकल्प सोड़े सोड़ू निद्यावा मन सत्य संकल्प जीवी धरावा मन कल्पना तेन को विषयाची विकारे घड़े भोजनी सर्वचीची बेरे पाप संकल्प दुणु मनवे मरियादू सत्य संकल्प बनु मनवे विषय लंपटन कण सुमन विषय केड़प आश्यक जमन अरे विषय लंपटन एलू निन्तन नोड़ता विषय तीव्र आसक्ति बिड़ोत याकारू अपहस्यकाने नकोरे मन क्रोध हाहे हाखेदकारी नकोरे मन कामना नाविकारी नकोरे मन लोभ हांगिकारु नकोरे मन मच्छरू दंभभारु बेड मनवे क्रोधवद खेदकारी एल्ला इदक्के सिट्टे कारण अंत बेड़वे मनव कामानन इदु विकारी बेड़वेलो अदक्के सर्वदा मदद संगतियु बेड़वेलो मच्छर मच्छर अंत दुड कैंसर अब भाला कष्ट बेरे टॉप आगत अदे हेतर सर्पभूषण शिवगळु अंत वेदांत विचार भाला चेन्नागी अदे दुर्गुण दुष्टमगळिगे होलिसि हेळुत्तारे ओंदोंदे हेळ्तारे कोपवेंब हिरिय हुलि उंटु पापवेंब सूकर उंटु सूकर अंद्रे हंदि ಹಾಗೆ ಚಾಪಲ್ಯವೆಂಬ ಜಿಂಕೆ ಉಂಟು ಕಾಪಟ್ಟೆವೆಂಬ ನರಿಯುಂಟು ಎಲ್ಲ ಪ್ರಾಣಿಗಳು ನಮ್ಮಲ್ಲಿವೆ ಅಂತ ಹೇಳ್ತಾರೆ ಮರವಷ್ಟ ಮದಗಳೆಂಬ ಕೋಣಗಳುಂಟು ಹಾಗೆ ಬರಿಯ ಡಂಭವೆಂಬ ಕರಡಿಯುಂಟು ಉರಿವ ಮಚ್ಚರ ಕೇಸರಿ ಉಂಟು ಸಿಂಹ ಆ ಮರೆಯದ ಮರೆವು ಎಂದೆಂಬ ಮದ್ದಾನೆಯುಂಟು ಇವುಗಳ ನಾಶಕ್ಕೆ ಸದ್ಭಕ್ತಿ ಎಂಬ ಬಿಲ್ಲು ವಿರಕ್ತಿಯೇ ಸಿಂಜನಿ ಅಂದರೆ ದಾರ ಅಂದರೆ ಕಟ್ಟೋದು ಅರಿವೇ ಬಾಣ ಇವುಗಳಿಂದ ಮೋಹ ಮೃಗಗಳನ್ನು ಕೊಲ್ಲಬೇಕೆಂದು ಹೇಳುವರು ಹೀಗೆ ಅಸೂಯಾರಹಿತ ಸುದ್ಧಾಂತಕರಣವನ್ನು ಹೊಂದಬೇಕು ಇದರ ಒಟ್ಟ ಜಿಸ್ಟ್ ಏನಂದರೆ ನಾವು ಅಸೂಯಾರಹಿತರಾಗಬೇಕು ಈ ಗುಣಗಳನ್ನು ಬೆಳೆಸ್ಕೊಳ್ಳೋದು ಹೇಗೆ ಅಂದರೆ ಸತ್ಸಂಗ ಮಾಡೋದೊಂದೇ ಉಪಾಯ ಅದರಿಂದ ನಿಮಗೆ ಆ ಗುಣಗಳು ಇಲ್ಲದ ಹಾಗೆ ಆಗ್ತವೆ ಟೇಮಿಂಗ್ ದ ಇದು ಅಂಥೇಳಿ ಅದಕ್ಕೆ ಯಾರೋ ಇದರಲ್ಲಿ ಹೇಳ್ತಿದ್ರು ಬೇಡ ಬೇಡ ಅಂಥೇಳಿ ಮುಂದೆ ಹೋಗಿ ನೀವು ಸರ್ಕಸ್ನಲ್ಲಿ ಕೂತ್ಕೊಂಡ್ಬಿಟ್ರಿ ಅಲ್ಲಿ ಆ ಸಿಂಹ ಬಾಯಿ ತೆಗೆದ್ರೆ ನಮಗೆ ಇಲ್ಲಿ ದೇದಿ ಡಬಡಬ ಅಂತದೆ ಅವನು ಹೇಗೆ ಮಾಡ್ತಾನೋ ಮಾಡ್ತಾನೆ ಅವನು ಹಿ ಹ್ಯಾಸ್ ಟೇಮ್ಡ್ ದ ಇದು ಅದನ್ನೆಲ್ಲ ಟೇಮ್ ಮಾಡಿದ್ರಿಂದ ಅವನಿಗೆ ಇಲ್ಲದ್ರೆ ಅವನಿಗೂ ಒಂದೊಂದು ಸಲ ಮಾಡ್ಬೋದು ಬಟ್ ಟೇಮಿಂಗ್ ಮಾಡಿದರೆ ಸರಿಯಾದ ಇಂಥ ಒಂದು ಇದರಿಂದ ಮಾಡಿದರೆ ಮನಸ್ಥಿತಿಯನ್ನು ಪ್ರತಿಯೊಬ್ಬನೂ ಅದಕ್ಕೆ ಭಗವಂತನ ವಿಚಾರ ಶ್ರವಣ ಮನನ ಮಾಡಿ ವಿಧ್ಯಾಸಗಳನ್ನು ಮಾಡಿದಾಗ ಅವನು ಅಂಗೀಕರಿಸ್ಕೊಳ್ಬೇಕು ನಮ್ಮದಾಗಿ ಮಾಡ್ಕೋಬೇಕು ಅಂತ ಹೇಳ್ತಾರೆ ಅದಕ್ಕೆ ಮನಾಶ್ರೇಷ್ಠ ಧಾರಿಷ್ಠ ಜೀವೀ ಧರಾವೇ मना बोलणे नीच सोघी सोसीत जावे स्वये सर्वदा नम्रवाचे वदावे मना सर्वलोका सिरे नीब बावे श्रेष्ठवेलो जगदोळगे धैर्यवो पिडितु दुष्टराडिद नुडिय ताळुत्त नडियो
ಮೃದು ನುಡಿಯ ಸರ್ವದಾ ನುಡಿಯ ನುಡಿತರು ಮನವೇ ಹದನವಿದು ಸರ್ವಜನರೊಲವು ಪಡೆ ಮನವೇ ಅಂದರೆ ಇದರಲ್ಲಿ ಬರುತ್ತಲ್ಲ ನೆರೆಯಂತೆ ನೀನಗುತ್ತೆ ಅವರಂತೆ ನೀನಳುತ್ತೆ ನೆರೆಯನನ್ನು ಕರೆಸುತ್ತರೆ ಬರೋದು ಕೊರತೆ ಹೀಗೆ ಒಂದು ಕಡೆ ಹೇಳ್ತಾರೆ ಅಂದರೆ ನಾವು ಇವು ಗುಣಗಳನ್ನು ಬೆಳೆಸಬಹುದು ಕೆಟ್ಟದನ್ನು ಬಳಸುತ್ತೀರಿ ಮಿತವಾಗಿ ಬಳಸು ಬಳಸು ಬಳಸುತ್ತಾ ಅದನ್ನು ಮನದಿಂದ ಅಳಿಸು ಒಳ್ಳೆಯದನ್ನು ಮಾಡುತ್ತರೆ ಹಿಂದೆ ಮಾಡು ಹಿಂದೇ ಮಾಡು ಕೆಟ್ಟದನ್ನು ಮಾಡುತ್ತರೆ ಮುಂದೆ ಮುಂದೂಡು ಅಂಥ ಕೆಲಸಗಳಿದ್ದರೆ ನಾವೇನು ಮಾಡಬೇಕು ಅಂದರೆ ನಾವು ಮುಂದೆ ಹಾಕೋದು ಒಳ್ಳೆಯದು ಅಂತ ಹೇಳ್ತಾರೆ ಈಗ ಇನ್ನೊಂದು ನಿಮಗೆ ತುಂಬ ಇದು ಆಗುತ್ತಲ್ಲ ಒಂದು ಭಜನೆ ಮೊದಲು ಹೇಳಿಬಿಟ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತೇನೆ ಸಚ್ಚಿದಾನಂದ ರೊಟ್ಟಿ ತಿಂದವರೆಲ್ಲ ಗಟ್ಟಿ ಸಚ್ಚಿದಾನಂದ ಅನ್ನ ತಿಂದವರೆಲ್ಲ ಚೆನ್ನ ಸಚ್ಚಿದಾನಂದ ಅನ್ನ ಸಚ್ಚಿದಾನಂದ ಅನ್ನ ತಿಂದವರೆಲ್ಲ ಚೆನ್ನ ಸಚ್ಚಿದಾನಂದ ಹಾಲು ಕುಡಿದವರೆಲ್ಲ ಮೇಲು ಸಚ್ಚಿದಾನಂದ ಖೀರು ಕುಡಿದವರೆಲ್ಲ ಪಾರು ಸಚ್ಚಿದಾನಂದ ಪೂಜಾ ಮಾಡಿದವರೆಲ್ಲ ತಾಜಾ ಸಚ್ಚಿದಾನಂದ ಅಂಗಾರ ಹಚ್ಚಿದವರೆಲ್ಲ ಬಂಗಾರ ಸಚ್ಚಿದಾನಂದ ಧ್ಯಾನ ಮಾಡಿದವರೆಲ್ಲ ಧನ್ಯ ಸಚ್ಚಿದಾನಂದ ಧ್ಯಾನ ಸಚ್ಚಿದಾನಂದ ಧ್ಯಾನ ಮಾಡಿದವರೆಲ್ಲ ಧನ್ಯ ಸಚ್ಚಿದಾನಂದ ಪಕ್ಷ ಆ ಪಕ್ಷ ಈ ಪಕ್ಷ ಅಲ್ಲ ಸಚ್ಚಿದಾನಂದ ಪಕ್ಷ ಸೇರಿಬಿಡೋಣ ಸೇರಿದವರಿಗೆಲ್ಲ ಮೋಕ್ಷ ಸಚ್ಚಿದಾನಂದ ರೊಟ್ಟಿ ತಿಂದವರೆಲ್ಲ ಗಟ್ಟಿ ಸಚ್ಚಿದಾನಂದ ಅನ್ನ ತಿಂದವರೆಲ್ಲ ಚೆನ್ನ ನಾವಂತೀವಿ ಅದಕ್ಕೆ ಮೋಸ ಹೋದ್ವಿ ಇದಕ್ಕೆ ಮೋಸ ಹೋದ್ವಿ ಅಂಥೇಳಿ ಇಲ್ಲೊಂದು ಚೆನ್ನಾಗಿದೆ ಪುರಂದಾಸ ಮೋಸ ಹೋದೆನಲ್ಲ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ಭಾಸುರಾಂಗ ಶ್ರೀ ವಾಸುಕಿ ಶಯನನ ಸಾಸಿರ ನಾಮವ ಲೇಸಾಗಿ ಪಠಿಸದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ದುಷ್ಟಜನರ ಕೂಡಿ ನಾನತಿ ಭ್ರಷ್ಟನಾದೆ ನೋಡಿ ಸೃಷ್ಟಿಗೊಡೆಯ ಮುರ ಮುಷ್ಟಿಕ ವೈರಿಯ ದೃಷ್ಟಿಯಿಂದ ನಾನಿಟ್ಟಿಸಿ ನೋಡದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ಕಾಯವು ಸ್ಥಿರವಲ್ಲ ಎನ್ನೊಳು ಮಾಯೆ ತುಂಬಿತಲ್ಲ ಪ್ರಾಯ ಮದದಿ ಪರ ಸ್ತ್ರೀಯರ ಕೂಡುತೆ ಕಾಯದ ಜನಕನ ಧ್ಯಾನವ ಮಾಡದೆ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ಕಂಗಳಿಂದಲಿ ನೋಡೋ
ದೇವಾ ನಿನ್ನಂಗ ಸಂಗವ ನೀಡೋ ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ ನಿನ್ನಂಗದೊಳಿರುವಂತೆ ದಯವನ್ನು ಮಾಡೋ ನಿನ್ನಂಗದೊಳಿರುವಂತೆ ದಯವನ್ನು ಮಾಡೋ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ಮೋಸ ಹೋದೆನಲ್ಲ ಸಕಲವು ವಾಸುದೇವ ಬಲ್ಲ ಹೀಗೆ ಭಗವಂತನ ನಾಮಸ್ಮರಣೆ ಮಧ್ಯೆ ಮಧ್ಯೆ ಅಂದರೆ ನಮ್ಮ ಅಚ್ಯುದಾಸರು ಹೇಳ್ತಿದ್ರು ನಡುವೆ ಜೈ ಅನ್ನೋದು ಯಾಕಂದರೆ ಅಕಸ್ಮಾತ್ ಯಾರಿಗಾರೆ ಯಾಕಂದರೆ ತುಂಬ ಚೆನ್ನಾಗಿ ಕೇಳ್ತಾ ಕೇಳ್ತಾ ನಾವು ತನ್ಮಯರಾಗ್ತೀವಿ ಅದಕ್ಕೆ ನಡುವು ಯಾಕಂದರೆ ಒಂಥರ ಎಬಸೋದಿದು ಎಬಸಲಿಕ್ಕೆ ಒಂದು ಉದಾಹರಣೆ ಅಂತೇಳಿ ಅದಕ್ಕೆ ಅವ್ರು ಹೇಳ್ತಾರೆ ಭಾಳ ತಮಾಷೆಯಾಗಿಯೂ ತತ್ವವನ್ನು ಹೇಳೋ ಒಂದು ರೂಢಿ ಅವ್ರದ್ದು ಅವ್ರದ್ದು ನಮಗೆ ವಿಶೇಷ ಒಂದು ಅವರ ಒಡನಾಟನೂ ಇದೆ ಹೀಗಾಗಿ ನಾವು ಒಬ್ಬರೋ ಇಬ್ಬರೋ ಅಂತ ಹೇಳೋಕ್ಕೂ ಕಷ್ಟ ಇದೆ ಈಗ ಇನ್ನೊಂದು ಹೇಳೋಣ ನಿರ್ವಾಣ ಷಟ್ಕ ಅಂತ ಹೇಳಿ ಅದನ್ನು ಕನ್ನಡದಲ್ಲಿ ನಮ್ಮ ಚಿದ್ರೂಪಾನಂದರು ಮಾಡಿದ್ದಾರೆ ನಾನು ಒಂದೊಂದೇ ಸಣ್ಣಾಗಿ ಹೇಳ್ತೀನಿ ಅದನ್ನು ಹೇಳಿಬಿಟ್ಟು ನಾನು ಕೊನೆಯ ಘಟ್ಟಕ್ಕೆ ಬರ್ತೇನೆ ಬುದ್ಧಿ ಮನ ಚಿತ್ತಹಂಕಾರ ನಾನಲ್ಲ ಬುದ್ಧಿ ಮನ ಚಿತ್ತಹಂಕಾರ ನಾನಲ್ಲ ಕಣ್ಣು ಕಿವಿ ಮೂಗಲ್ಲ ನಾಲಿಗೆಯೂ ಎಲ್ಲ ನಭವಲ್ಲ ಧರೆಯಲ್ಲ ಶಿಖಿವಾಯುವಲ್ಲ ಸಚ್ಚಿದಾನಂದಾತ್ಮ ಶಿವನಾನು ನಾನು ಪಂಚವಾಯುಗಳಲ್ಲ ಪ್ರಾಣ ನಾನಲ್ಲ ಸಪ್ತಧಾತುಗಳಲ್ಲ ಕೋಶವೈದಲ್ಲ ಕರ್ಮಾಂಗ ವಿಷೇಂದ್ರಿಗಳು ನಾನಲ್ಲ ಸಚ್ಚಿದಾನಂದಾತ್ಮ ಶಿವನಾನು ನಾನು ದ್ವೇಷರಾಗಗಳಿಲ್ಲ ಲೋಭವೆನಗಿಲ್ಲ ಮೋಹಮದ ಮಾತ್ಸರ್ಯ ಭಾವವೆನಗಿಲ್ಲ ಧರ್ಮಾರ್ಥಿ ಕಾಮಾದಿ ಮೋಕ್ಷ ನಾನಲ್ಲ ಸಚ್ಚಿದಾನಂದಾತ್ಮ ಶಿವನಾನು ನಾನು ಪಾಪ ಪುಣ್ಯಗಳಲ್ಲ ಸುಖ ದುಃಖವಲ್ಲ ಮಂತ್ರ ತೀರ್ಥಗಳಲ್ಲ ವೇದ ಮುಖವಲ್ಲ ಭೋಜ್ಯ ಭೋಜನವಲ್ಲ ಭೋಕ್ತ ನಾನಲ್ಲ ಸಚ್ಚಿದಾನಂದಾತ್ಮ ಶಿವನಾನು ನಾನು ಜಾತಿ ಭೇದಗಳಿಲ್ಲ ಮೃತ್ಯು ಭಯವಿಲ್ಲ ಜನ್ಮ ಮೃತ್ಯುಗಳಿಲ್ಲ ತಂದೆ ತಾಯಿಲ್ಲ ಬಂಧು ಸಖರಿಲ್ಲ ಗುರು ಶಿಷ್ಯರಾರಿಲ್ಲ ಸಚ್ಚಿದಾನಂದಾತ್ಮ ಶಿವನಾನು ನಾನು ನಿರ್ವಿಕಲ್ಪನು ನಾನು ನಿರಾಕಾರನು ನಾನು ಸರ್ವೇಂದ್ರಿಯಾತೀತ ಸರ್ವತ್ರ ನಾನು ಕಾಲದೇಶಾತೀತ ಕಾಲದೇಶಾತೀತ ವಿಶ್ವವಿಭು ನಾನು ಸಚ್ಚಿದಾನಂದಾತ್ಮ ಶಿವನಾನು ನಾನು ಹಾಗೆ ಇದು ನಮ್ಮಲ್ಲಿ ತುಂಬ ಚೆನ್ನಾಗಿ ಹೇಳ್ತಾ ಇರ್ತೀವಿ ಕನ್ನಡದವ್ರಿಗೆ ಹೇಳೋಕ್ಕೆ ಇಷ್ಟ ಅದೇ ತತ್ವನ ಇದರಲ್ಲಿ ಹೇಳಿದ್ದಾರೆ ಅಷ್ಟೆ ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರೆ ಅಂತಃಕರಣ ಉಳ್ಳಾತನು ಎಂಥ ಅವನು ಎಂಥಾತ ಗುರುನಾಥನು ಅಂತ ಬಂದು ಬರೆದಿದ್ದಾರೆ ಹಾಗೆ ಎಷ್ಟು ಪ್ರೇಮದಿಂದ ಹಾಗೆ ಪ್ರೇಮದಿಂದ ಕಾಣ್ತಿದ್ರು ನಮ್ಮ ಗುರುಗಳು ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ಅಲ್ಲಿ ಡಾಕ್ಟರ್ ನಾರಾಯಣ್ ಎಲ್ ಬಸವ ಅಂಥೇಳಿ ನಮ್ಮ ಹುಬ್ಳಿಯಲ್ಲಿದ್ದರು ಅವರು ತಮ್ಮ ಕುಟುಂಬದ ಕಸುಬಾದ ಲಕ್ಕಿ ಬೀರ್ ಆ್ಯಂಡ್ ಬ್ರ್ಯಾಂಡಿ ಶಾಪ್ ಇಟ್ಟಿದ್ದರು
ನಮ್ಮ ಗುರುಗಳು ಇದಕ್ಕೆ ಬಂದು ಅದನ್ನು ಕ್ಲೋಸ್ ಮಾಡಿ ತಮ್ಮ ಪಾರ್ಟ್ನರ್ಶಿಪ್ ತಗೊಂಡು ಆಯುರ್ವೇದ ಔಷಧಿಗಳ ವಿತರಕರಾಗಿ ದೊಡ್ಡ ಅದರಲ್ಲಿಯೂ ಹೆಸರು ಮಾಡಿದ್ದಾರೆ. ಈ ಬಿಸ್ನೆಸ್ ಸ್ನ್ಯಾಕ್ ಗೊತ್ತಿವನಿಗೆ ಇದನ್ನು ಬಿಟ್ಟರು ಅದನ್ನು ಮಾಡ್ತಾನೆ, ಅದನ್ನು ಬಿಟ್ಟರೆ ಇನ್ನೊಂದು ಮಾಡ್ತಾನೆ. ಬಟ್ ಒಳ್ಳೆ ದಾರಿಗೆ ಬಂದರು ನೋಡಿ, ಆ ಬೀರ್ ಬ್ರ್ಯಾಂಡಿ ಶಾಪ್ ಬಿಟ್ಟುಬಿಟ್ಟು ನನಗೆ ಬೇಡ ನಿಮ್ಮದು, ನಂದು ನನ್ನ ದುಡ್ಡು ಕೊಟ್ಟುಬಿಡಿ, ನಾನು ಗುರುಗಳ ಇದಕ್ಕೆ ಬಂದಿದ್ದೀನಿ, ನಾನು ಎಲ್ಲನೂ ಬಿಟ್ಟುಬಿಟ್ರು ಬಿಟ್ಟು. ಬಟ್ ಇದರಲ್ಲಿ ಮುಂದುವರೆದರು, ಆಯುರ್ವೇದ ಔಷಧಗಳ ವಿತರಕರಾಗಿ ಕೆಲಸ ಮಾಡ್ತಾರೆ. ಹಾಗೆ ನಮ್ಮ ಗುರುಗಳ ಪ್ರಭಾವ ಒಳಗಾದವರು ಅವರೂ ಒಬ್ಬರು, ಅದರಲ್ಲಿ ನಾನೂ ಒಬ್ಬವನು. ಎಂಥದೋ ಏನು ಅವನೇನು ಮಾಡ್ತಾರೆ ಇವ್ರೇನು ಮಾಡ್ತಾರೆ ಎಲ್ಲ ಡೊಂಗಿ ಅಂತ. ಸರ್, ಸದ್ಗುರು ಹಾಗೆಂದೂ ಮಾಡೋದಿಲ್ಲ, ಯಾಕಂದರೆ ಆ ಸತ್ ವಸ್ತುವನ್ನು ಅನುಭವಿಸಿರ್ತಾರೆ, ಅನುಭವವನ್ನೇ ಕೊಡ್ತಾರೆ. ಅದಕ್ಕೆ ಒಂದು ಕಲ್ಲನ್ನು ಮೂರ್ತಿಯನ್ನಾಗಿ ಮಾಡಿ ಅದರಲ್ಲಿ ಜೀವನ ತುಂಬುವಂತೆ, ಕಲ್ಲಿನಂಥ ಕಠಿಣ ವಸ್ತುವನ್ನು ಆ ಶಿಲ್ಪಿ ತನ್ನ ಕೈಚಳಕದಿಂದ ಒಂದು ಮೂರ್ತಿಯನ್ನು ಮಾಡ್ತಾನೆ. ಆದರೆ ಇವರು ಬರೇ ಮೂರ್ತಿ ಮಾಡಲಿಲ್ಲ, ಸಚ್ಚಿದಾನಂದ ಸ್ವರೂಪವನ್ನೇ ನಮ್ಮ ನಿರ್ಮಿಸಿದವರು ನಮ್ಮ ಗುರುಗಳು. ಯಾಕೆ ಗುರುಗಳನ್ನ ಅಷ್ಟು ಹೇಳ್ತೀವಿ ಅಂದರೆ, ಆ ಒಂದು ಹೊಳವನ್ನು ಕೊಟ್ಟವರು. ಅದಕ್ಕೆ ಅಲ್ಲಿಗೆ ನಾನು ಕೊನೆಯ ಹಂತಕ್ಕೆ ಬರ್ತಾ ಇದ್ದೀನಿ, ಈಗ ಮುಗಿಸೋಣ ಅಂಥೇಳಿ. ಇನ್ನೊಂದು ಈಗ ಕೊನೆ, ನಮ್ಮ ಸಮರ್ಥ ರಾಮದಾಸರು, ಸದಾ ಸರ್ವದಾ ಯೋಗ ತುಝಾ ಘಡಾವ ತುಝೇ ಕಾರಣಿ ದೇಹ ಮಾಝಾ ಪಡಾವ ಉಪೇಕ್ಷು ನಕೋ ಗುಣವಂತಾನಂತ ರಘುನಾಯಕ ಮಾಂಗಣೇ ಹೇಚಿ ಆತ ಅಂತ ಹೇಳ್ತಾರೆ. ಅಂದರೆ ಸರ್ವಕಾಲದಿ ನಿನ್ನ ಯೋಗದಲ್ಲಿ ನಿಲ್ಲಿಸು, ನಿನಗಾಗಿ ದೇಹವು ಗತಿಸಿದರೆ ಸುಖವು, ಅನಂತ ಗುಣವಂತ ತಾತ್ಸಾರ ಮಾಡದಿರು ರಘು ಪ್ರಭುವೇ ನನ್ನಯ ಇದುವೇ ಬೇಡಿಕೆಯು ಅಂಥೇಳಿ ಕನ್ನಡದಲ್ಲಿ ಮುಗಿಸಿದ್ದಾರೆ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಉಪಾಸನೆಗೆ ದೃಢಭಾವ ಬೇಕು, ಭೂದೇವ ಸಂತರಿಗೆ ವಂದಿಸಲು ಬೇಕು, ಎಲ್ಲೆಲ್ಲಿ ಹರಿದಾಡುವ ಜನ್ನ ಮನವು ಅಲ್ಲೆಲ್ಲಿ ಶ್ರೀ ಗುರುವೇ ನಿಜ ನಿನ್ನತನವು, ಎಲ್ಲೆಲ್ಲಿ ಮಸ್ತಕ ನಿಡುವೆ ವಂದಿಸಲು ಅಲ್ಲೆಲ್ಲಿ ಸದ್ಗುರು ಶ್ರೀಪಾದ ಯುಗಳು ಅಂಥೇಳಿ ಅಲ್ಲಿಗೆ ಮುಗಿಸೋಣ. ಇನ್ನೊಂದು ಕಡೆ ಬರುತ್ತೆ, ನಮ್ಮ ಡಿ ವಿ ಗುಂಡಪ್ಪನವರು ಅದರಲ್ಲಿ ಲಾಸ್ಟ್ ಬರೀತಾರೆ, ಎಲ್ಲರಿಗಮೀಗ ನಮೋ ಬಂಧುಗಳೇ ಭಾಗಿಗಳೇ ಉಲ್ಲಾಸವಿತ್ತವರೇ ಮನವ ತೊಳೆದವರೇ ಟೊಳ್ಳು ಜಗ ಸಾಕು ಎನಿಸಿ ಗುರುವಾದವರೇ ಕೊಳ್ಳಿರಿ ನಮನವನು ಅಂಥೇಳಿ ಅವ್ರು ಹೇಳ್ತಾರೆ. ಹೀಗೆ ಯಾವ ಸಾಧು ಸಂತರಾಗಲಿ ಅವರು ಒಂದು ಬರೀಬೇಕಾದರೆ ಹೃದಯ ತುಂಬಿ ಆ ವಾಕ್ಯಗಳನ್ನು ಬರೀತಾರೆ. ಇದು ಒಂದೇ ನೋಡಿದರೆ ಎಷ್ಟು ನೆನೆಸಿದ್ದಾರೆ ನೋಡಿ, ಅವರು ಇಂಥವ್ರು ನನ್ನ ಬಿಟ್ಟಾರ ಅಂತಿಲ್ಲ. ಅದಕ್ಕೆ ವನಸುಮದಳನ್ನ ಜೀವನವು ವಿಕಸಿಸುವಂತೆ ಮನವನ್ನು ಅನುಗೊಳಿಸು ಅಂತ ಹೇಳಿದಂಗೆ, ಇಷ್ಟು ಒಂದು ಮನಸ್ಸನ್ನು ಅನುಗೊಳಿಸಲಿಕ್ಕೆ ಒಂದು ಹಾಡಿನಲ್ಲಿ ತುಂಬಿದ್ದಾರೆ ಅಂದರೆ ಅವರು ಎಂಥವ್ರು ಇರಬೇಕು. ಅಂಥ ಒಂದು ಇದರಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿದ್ದು ನಿಜವಾಗಲೂ ಬಹಳ ಸಂತೋಷ ಆಗಿದೆ. ಆ ಸಂತೋಷವನ್ನು ಎಲ್ಲರೊಳಗೆ ಹಂಚಿಕೊಳ್ಬೇಕು ಅಂತ ಈ ಮಾತು ಹೇಳಿದೆ ಹೊರತಾಗಿ. ಅದಕ್ಕೆ ಹೀಗೆ ನಮ್ಮಲ್ಲಿ ಸಾಕಷ್ಟು ಪ್ರಾಡಕ್ಟ್ ಅವೆ ಅಂದರೆ ಅದಕ್ಕೆ ಔಟ್ಲೆಟ್ ಬೇಕು, ಪ್ರಾಡಕ್ಟ್ ಇರ್ತವೆ, ಔಟ್ಲೆಟ್ ಇದ್ದರೆ ನಾಲ್ಕು ಜನರಿಗೆ ಹಂಚಬಹುದಷ್ಟು ಹೊರತಾಗಿ. ಹಾಗೆ ಅದು ಮಾರ್ಕೆಟಿಂಗ್ ಅಂತಾರಲ್ಲ, ಈಗ ಹೊಸದಾಗಿ ಮಾರ್ಕೆಟಿಂಗ್ ಮಾಡಬೇಕು, ಆಗದೆ ಹೋದರೆ ನಮಗೂ ಹಾನಿ ಮತ್ತು ಮಾರಾಟವಾಗಿದ್ದು ಉಳಿದರೆ ಅದಂತೂ ಖಂಡಿತ ಹಾನಿ. ಅದಕ್ಕೆ ಇದನ್ನು ಅದರ ಪಡೆದರೆ ಇತರರಿಗೂ ಲಾಭ, ಮತ್ತು ಪಡೆದೇ ಇದ್ದರೆ ಇತರರಿಗೆ ಲಾಭ ಹೆಂಗಂದರೆ ಧನ್ಯತಾ ಭಾವ ಉಂಟಾಗ್ತದೆ ಕೆಲವರಲ್ಲಿ. ಅದಕ್ಕೆ ಇವರಿಗೂ ಲಾಭ, ಆತ್ಮಸಂತುಷ್ಟಿ. ಇಂಥ ಆ ಕಾರ್ಯಕ್ರಮ ಏರ್ಪಡಿಸಿದವ್ರಿಗೆ ಏನು ಅಂದರೆ ಆತ್ಮಸಂತುಷ್ಟಿ ಅಂದರೆ ನಾಲ್ಕು ಜನ ಕೇಳಿ ಆನಂದ ಪಟ್ಟರೆ ಸಾಕು ಅಂಥೇಳಿ. ಹಾಗೆ ವಿವೇಕಾನಂದರ, ಅರವಿಂದರ, ಗಾಂಧೀಜಿಯವರ ಪತ್ರಗಳು ಎಷ್ಟು ಇವತ್ತಿಗೂ ಮಾರ್ಗದರ್ಶಕವಾಗಿ ನಿಲ್ಲುತ್ತವೆ. ಹಾಗೆ ಅಂಥ ಒಂದು 1005 ಪತ್ರ ಒಬ್ಬ ಇವಾಗ ಆಗಿ ಹೋದಂಥ ಯಜ್ಞೇಶ್ವರ ದೀಕ್ಷಿತರು ಅಂಥೇಳಿ, ಕಾತರ್ಕಿ ಅಂಥೇಳಿ ಅವರು ಬರೆದ ಮನೋಬೋಧಕ, ಅಷ್ಟೇ ಸರಳ, ಅಷ್ಟೇ ನೇರ ಪತ್ರಗಳ ಸಂಗ್ರಹ ನನ್ನ ಕಡೆ ಇದೆ. ಅದರಲ್ಲಿ ಏನಿದೆ ಅಂದರೆ ಬರೇ ವೇದಾಂತ ಬೋಧನೆಗಳಿದೆ. ವೇದಾಂತ ಬೋಧನೆಗಳು ಅಂಥೇಳಿ ಒಂದು ಲೆಕ್ಚರ್ ಮಾಡ್ಬೋದು, ಒಂದು ಸ್ಯಾಂಪಲ್ ತೋರಿಸ್ತೇನೆ. ಅದರ ಒಂದು ಸ್ಯಾಂಪಲ್ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ, ಆಮೇಲೆ ನಾನು ಮುಗಿಸ್ತೇನೆ. ಹೇಗೆ ಅಂದರೆ ಇದರಲ್ಲಿ ಹೇಳ್ತಾರೆ, ಗುರುವಿನ ಗುಟ್ಟು ಗುರುವಿನಲ್ಲಿದೆ, ಗುರುತ್ವ ಶಕ್ತಿ ಸಂಪಾದನೆಯಾಗಬೇಕಾದರೆ ಗುರುವಿನ ಗುಲಾಮನಾಗಿ ಗುರುಪದ ಕಮಲ ಭ್ರಂಗನಾಗಿ ಉಪದೇಶಾಮೃತವನ್ನು ಪಾನ ಮಾಡಬೇಕು ಅಂತಾರೆ ಅವರು. ಗುರುತರ ಭಾವನೆಯು ಬಲ ಬೆಳೆದಾಗ ಗುರುತಿಲ್ಲದೆ ಗುರು ಬರುತ್ತಾನೆ. ಗುರುವಿನ ಗುರುತಿನ ಗುಟ್ಟು ತಿಳಿಯಲಾರದು, ಆಕಾಶದಲ್ಲಿ ಹಾರಡುವ ಪಕ್ಷಿಗಳ ಚಿಹ್ನೆ ಆಕಾಶದಲ್ಲಿ ಹೇಗೆ ಕಾಣುವುದಿಲ್ಲವೋ, ಜಲದಲ್ಲಿ ಸಂಚರಿಸುವ ಜಂತುಗಳ ಚಿಹ್ನವು ಜಲದಲ್ಲಿ ಹೇಗೆ ಕಾಣುವುದಿಲ್ಲವೋ, ಹಾಗೆ ಸಂಸಾರಿಕರಲ್ಲಿ ಸಂಚರಿಸುವ ಗುರುವಿನ ಗುರುತು ಆ ಗುರುಗೊಬ್ಬನೇ ಕಾಣಿಸ್ತಾ ಅಂತ ಹೇಳ್ತಾರೆ. ಅದಕ್ಕೆ ಗುರುಸ್ಮರಣೆ
ಸೇವೆಯ ಬಲದಿಂದಲೇ ಗುರುವಿನ ಕೃಪೆಯಾಗಿ ಅನೇಕ ರೂಪಗಳಲ್ಲಿ ಗುರು ಬರ್ತಾನೆ ಅಂತ ಹೇಳಿ ಸನ್ಯಾಸಿಯಾಗಿ ಸಂಸಾರಿಯಾಗಿ ಯೋಗಿಯಾಗಿ ಜೋಗಿಯಾಗಿ ಭೋಗಿಯಾಗಿ ರೋಗಿಯಾಗಿ ತ್ಯಾಗಿಯಾಗಿ ಶ್ರೀಮಂತನಾಗಿ ಧೀಮಂತನಾಗಿ ರೂಪ ಧರಿಸಿ ಗುರು ಬಂದರೂ ಗುರುತೇ ಆಗುವುದಿಲ್ಲ ನಾವು ಗುರುತಿಸೋ ಒಂದು ಇದನ್ನು ಜಾಣ್ಮೆಯನ್ನು ನಾವು ಕಂಡುಕೊಳ್ಳಬೇಕು ನಮ್ಮ ಮನಸ್ಸಿನಲ್ಲಿ ಆವಾಗ ಮಾತ್ರ ಶಂಕರಾಚಾರ್ಯರು ಆ ಶಂಕರರೇ ಬಂದು ಒಂದು ಇದು ಮಾಡಿದರೆ ಅದನ್ನು ದೂರ ಸರಿ ಅಂದ್ರಂತೆ ಅವರು ಅವನಲ್ಲಿ ಅವ ಆಮೇಲೆ ಅವು ಚಾಂಡಾಲನಲ್ಲಿ ಚಾಂಡಾಲ ದೂರ ಸರಿ ಅದಕ್ಕೆ ದೇಹನೋ ಹೇಳ್ತೀಯೋ ಇದನ್ನು ಹೇಳ್ತೀಯೋ ಅಂತ ಹೇಳಿದ್ರಂತೆ ಹಾಗೆ ಗುರು ಯಾವ ರೂಪದಲ್ಲಿಯೇ ಬರಬಹುದು ನಾವು ಅವನ್ನು ಆರಾಧಿಸುವ ಒಂದು ಇದು ಮಾಡಬೇಕು ಗುರುಸ್ಮರಣೆಯನ್ನು ಅನುದಿನ ಅರಗಿಸಿ ಅಭ್ಯಾಸ ಮಾಡೋ ಮನುಜನಿಗೆ ಮಾತ್ರ ಗುರುವಿನ ಗುರುತು ಆಗುತ್ತದೆ ಗುಪ್ತ ಸುಪ್ತ ತಪ್ತ ಭಾವನೆಗಳು ಬಲಗೊಳ್ಳಬೇಕಾದರೆ ಗುರುಬೋಧದ ಅಮೃತ ಸೇಚನೆ ಆಗಬೇಕು ಇಂಥ ಒಂದು ಲೆಟ್ರ್ ಕಾರ್ಡ್ನಲ್ಲಿ ಬರೆದ ಲೆಟ್ರ್ಸ್ ಇವೆಲ್ಲ ಅದನ್ನು ಮತ್ತೆ ಇದನ್ನು ಮಾಡಿ ನಾವು ಒಂದು ಕಡೆ ಮಾಡಿ ಇಟ್ಕೊಂಡಿದ್ದೀವಿ ಹೀಗೆ ಬೇಕಾದಷ್ಟು ಸರಕಿದೆ ಅದಕ್ಕೆ ಔಟ್ಲೆಟ್ ಬೇಕಷ್ಟೆ ಔಟ್ಲೆಟ್ ಇದ್ದರೆ ಅಂತ ನಿಜವಾಗಲೂ ನನಗೆ ಬಹಳ ಸಂತೋಷ ಆಗುತ್ತೆ ಸಾರ್ವಜನಿಕ ಈಗ ಸಂಸ್ಥೆ ಅಂದರೆ ನಿಜವಾಗಲೂ ಸಾರ್ವಜನಿಕ ಹಿತಾಸಕ್ತಿ ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡ್ತೇವೆ ಇಂಥ ಸಾರ್ವಜನಿಕ ಹಿತಾಸಕ್ತಿ ನಿಜವಾಗಿ ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡುವಂಥ ನನಗೆ ಅವಕಾಶ ಮಾಡಿಕೊಟ್ಟಂಥ ರಾಮಸ್ವಾಮಿಯವರಿಗೆ ಬಹಳ ವಂದನೆಗಳನ್ನು ಸಲ್ಲಿಸ್ತೇನೆ ಹಾಗೆ ಕೈಂಕರ್ಯವನ್ನು ಇಂಥ ಕೈಂಕರ್ಯವನ್ನು ಮಾಡ್ತಾ ಇದ್ದಾರಲ್ಲ ಪ್ರಾಯೋಜಕರಾಗಿ ಕೆಲವರೆಲ್ಲ ಇಲ್ಲಿ ಮಾಡ್ತಾರೆ ಅಂಥವ್ರಿಗೂ ನಾನು ಧನ್ಯವಾದ ಯಾಕಂದರೆ ನಮ್ಗೆ ಉಣ್ಲಿಕ್ಕೆ ಒಳ್ಳೆ ಆಹಾರ ಕೊಡ್ತಾರೆ ಫುಡ್ ಫಾರ್ ದಿ ಮೈಂಡ್ ಆ್ಯಂಡ್ ದಿ ಬಾಡಿ ಅಂತೇಳಿ ಅಂಥವರಿಗೆ ಪ್ರಾಯೋಜಕರಿಗೂ ನಮ್ಮ ಒಂದು ವಂದನೆಗಳನ್ನು ಸಲ್ಲಿಸ್ತೇನೆ ಹಾಗೆ ಇನ್ನೊಂದಂದರೆ ಇಲ್ಲಿ ಭಾಷಣಕಾರರಾಗಿ ಮತ್ತು ಪ್ರವಚನಕಾರರಾಗಿ ಸಂಗೀತಕಾರರಾಗಿ ಕಲಾ ಸೇವಕರಾಗಿ ತಮ್ಮ ಸೇವೆಯನ್ನು ಎಷ್ಟೋ ಜನರು ನೀಡ್ತಾ ಇದ್ದಾರೆ ಅವ್ರಿಗೆ ಏನಂತಂದರೆ ಅವ್ರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ ಯಾಕಂದರೆ ಸಾಮೂಹಿಕವಾಗಿ ಸಲ್ಲಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳಿದ್ದು ಅಷ್ಟೇ ಅದಕ್ಕೆ ಇದರಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಸೌಭಾಗ್ಯ ಅಂತ ತಿಳ್ಕೊಂಡು ಇಷ್ಟು ಜನರಿಗೆ ಅಷ್ಟು ಇಷ್ಟು ಆನಂದ ಸಿಕ್ಕಿದರೆ ನಾನು ಧನ್ಯನಾಗುತ್ತೇನೆ ಅಂತ ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ ಅದಕ್ಕೆ ಹೇಳ್ತಾರೆ ಕೂತು ನಿಂತು ಮಾಡಿದರೆ ಭಾಷಣ ಅಂತೆ ಕೂತು ಮಾಡಿದರೆ ಪ್ರವಚನ ಅಂತೆ ನನಗೆ ಸೊಂಟ ನೋವು ಇತ್ತು ನಾನು ಬರ್ತೀನೋ ಇಲ್ಲೋ ಅಂತ ನನಗೇನು ಖಾತ್ರಿ ಇದ್ದಿಲ್ಲ 8 ದಿವಸ ಬೆಡ್ ರೆಸ್ಟ್ ಹೇಳಿದ್ದರು ಅಕಸ್ಮಾತ್ತಾಗಿ ಕರೆಕ್ಟಾಗಿ ನಾನು ಸರಿಯಾದೆ ಕೂತ್ಕೊಳ್ಳಿಕ್ಕೆ ಆರು ಬಂತು ಹೀಗಾಗಿ ಅದು ಭಗವಂತನ ಕೃಪೆ ಅಂಥೇಳಿ ಆ ಭಗವಂತನಿಗೆ ಒಂದು ವಂದನೆಯನ್ನು ಸಲ್ಲಿಸಿ ಅಷ್ಟು ಅದಕ್ಕೆ ಇಷ್ಟೇ ಅಲ್ಲ ನಾನು ಈ ಶ್ರೋತನಾಗಿಯೂ ನಾನು ಭಾಳ ಸರಿ ಬಂದಿದ್ದೀನಿ ಇಲ್ಲಿ ಬರೋದಷ್ಟೇ ಅಲ್ಲ ಒಂದು ಸಲ ಸುಮಾರು ಸಲ ಬಂದೀನಿ ಬಂದು ನಿಂದು ಅಂತ ಯಾಕೆ ಹೇಳ್ತೀನಿ ಜಾಗ ಸಿಕ್ಕದೆ ಒಂದು ಸಲ ನಿಂತು ಕೇಳಿದ್ದೀನಿ ನಾನು ಹಾಗೆ ಅಷ್ಟೇ ಅಲ್ಲ ದಾಖಲೆಯಾಗಿ ನಾನು ಡೈರಿಯಲ್ಲಿ ನಾನು ಒಂದು ಡೈರಿ ಮೇಂಟೈನ್ ಮಾಡ್ತೀನಿ ಎಲ್ಲಿ ಯಾವತ್ತ ಯಾರು ಹೋಗಿದ್ದು ಯಾರು ಮಾಡಿದ್ರು ಯಾವ ಸ್ಥಳ ಇಷ್ಟು 4 ಸ್ಥಳ ಬರೆದಿಟ್ಕೋತೀನಿ ಅದು ನನ್ನ ಸಲುವಾಗಿ ಯಾಕಂದರೆ ನಮ್ಮ ರಾಮು ಅವರು ಸಹಿತ ಪೂರ್ತಿಯಾಗಿ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಇದನ್ನೆಲ್ಲ ಹಿಡಿದಿಟ್ಟಿದ್ದಾರೆ ಆದರೆ ನಾನೇನು ಮಾಡಿದ್ದೀನಿ ಅಂದರೆ ರಸಘಟ್ಟಗಳು ರಸನಿಮಿಷಗಳು ಮೇಯ್ನ್ ಏನು ಸ್ಟ್ರೀಮ್ಸ್ ಅಂತಾರಲ್ಲ ಅವನ್ನೆಲ್ಲ ತೊಗೊಂಡು ನಾನು ದಾಖಲಿಸ್ಕೊಂಡಿದ್ದೇನೆ ಆದರೆ ನನಗೇನಾಗುತ್ತೆ ಅಂದರೆ ನನ್ನ ಮನನ ನಿಧಿಧ್ಯಾಸಕ್ಕೆ ಯಾವ್ಯಾವ್ರು ತೆಗೆದು ನೋಡಿದಾಗ ಅವೇ ನಮ್ಮ ಮುಂದೆ ಬಂದು ನಿಂತು ರಿಪೀಟ್ ಮಾಡ್ತವೆ ಈ ಎಲೆಕ್ಟ್ರಾನಿಕ್ ಮೀಡಿಯಾದ ಹಾಗೆ ನನಗೆ ಆ ಕೆಲಸ ಮಾಡ್ತವೆ ಕೊನೆಯದಲ್ಲಿ ಚಿತ್ತಗಾನಂದ ಆಶ್ರಮದಲ್ಲಿ ಬ್ರಹ್ಮಲೀನರಾದಂಥ ಕೃಷ್ಣಾನಂದ ಭಾರತಿಗಳು ಒಂದು ಮಾತು ಹೇಳ್ತಿದ್ರು ನನಗೆ ಅವಾಗವಾಗ ನೆನಪಾಗ್ತದೆ ನನ್ನ ಪ್ರವಚನವನ್ನು ಕೇಳ್ತಿದ್ರು ನಾನು ಹೇಳಿದೆ ನೀವು ದೊಡ್ಡ ಜ್ಞಾನಿಗಳು ನಮ್ಮ ಪ್ರವಚನ ಕೇಳ್ತಿರಲ್ಲ ಹೇಳಿ ನಾವು ಕೇಳ್ತೀವಿ ಅಂತಿದ್ರು ಹಾಗೆ ಎಷ್ಟೋ ಜನರ ಸಂತರ ಸಾಧುಗಳ ಮತ್ತು ಸ್ವಾಮಿಗಳ ಆಶೀರ್ವಾದದಿಂದ ನಾನು ಎರಡು ಮಾತಾಡಿದ ಹೊರತಾಗಿ ನನ್ನ ಮಾತು ಅಂಬೋದೇನಿಲ್ಲ ಅವರು ಒಂದು ಮಾತು ಹೇಳ್ತಾರೆ ಕಳಿ ಏನು ಕಳಿ ತಿಳಿ ಉಳಿ ಅಂತ ಹೇಳ್ತಾರೆ ಅದನ್ನು ಹೇಳಿ ನಾನು ಮುಗಿಸ್ತೀನಿ ಏನು ಕಳಿಬೇಕು ಅಂದರೆ ಅಜ್ಞಾನವನ್ನು ಕಳಿ ತಿಳಿ ಅಂದರೆ ತತ್ವವನ್ನು ತಿಳಿ ಉಳಿ ಅಂದರೆ ಏನಂದರೆ ಸಾಕ್ಷಿಯಾಗಿ ಉಳಿ ಅಂದರೆ ಸಚ್ಚಿದಾನಂದ ಸ್ವರೂಪದಲ್ಲಿ ಉಳಿ ಅಂತೇಳಿ ಇಷ್ಟು ಹೇಳಿ ನಾನು ನನ್ನ ಕೊನೆಯ ಘಟ್ಟಕ್ಕೆ ಬರ್ತೀನಿ ಈಗ ಇನ್ನೊಂದೇನೆಂದರೆ ಮಧ್ಯೆ ಮಂದೆ ಮಂತ್ರ ತಂತ್ರ ಸ್ವರ ವರ್ಣ ನ್ಯೂನ್ಯಾತಿರಿಕ್ತ ಲೋಪದೋಷ ಪ್ರಾಯಶ್ಚಿತಾರ್ಥ ಅಚ್ಯುತ ಅನಂತ ಗೋವಿಂದ ಅಂತಾರಲ್ಲ ಹಾಗೆ ನಾನು ಏನಾದರೂ ತಪ್ಪುಗಳಿದ್ದರೆ ಅದನ್ನು ನೀವು ಅದಕ್ಕೆ ನಾವು ಅಚ್ಯುತಾನಂತ ಗೋವಿಂದನ ಸ್ಮರಿಸಿ ನಾವು ನನ್ನ ಇದನ್ನು ಮುಗಿಸೋಣ 2 ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ
ಕರುಣಾ ಪಾರಾವಾರ ವರುಣಾಲಯ ಗಂಭೀರ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ಮಂಜುಲ ಗುಂಜಾಭೂಷ ಮಾಯಾ ಮಾನುಷ ವೇಷ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನರರೂಪದಲ್ಲಿದ್ದಂಥ ನಾರಾಯಣರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನನ್ನು ಪ್ರವಚನ ನಾಳೆ ಸಂಜೆ 6:30 ಇದೇ ಸಭಾಂಗಣದಲ್ಲಿ ಕಾರ್ಯಕ್ರಮ. ಪ್ರೊಫೆಸರ್ ಪಿ ವಿ ಕೃಷ್ಣ ಭಟ್ ಅವರು ಸಮಾಜಶಾಸ್ತ್ರಜ್ಞರು. ಅವರು ಹಿಂದೂ ಸಮಾಜದ ಮುಂದೆ ಈಗ ಇರುವ ಸವಾಲುಗಳು ಅನ್ನುವ ವಿಷಯ ಕುರಿತು ಬಹಳ ಒಂದು ಸಾಮಯಿಕವಾದ ವಿಷಯ, ಅದನ್ನು ಕುರಿತು ನಾಳೆ ಉಪನ್ಯಾಸ ಇರುತ್ತೆ. ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು ಅಂತ ಕೇಳ್ತೀನಿ. ನಿನ್ನೆ ಮತ್ತು ಇವತ್ತು ನನಗೆ ಆತ್ಮೀಯರಾದ ಡಾಕ್ಟರ್ ಘಳಿಗೆಯವರು, ಆತ್ಮೀಯರು ಅಂದರೆ ಪರಿಚಯದ ದೃಷ್ಟಿಯಿಂದ ಮಾತ್ರವಲ್ಲ ಸಮಾನ ಆಸಕ್ತಿಗಳ ದೃಷ್ಟಿಯಿಂದ ಆತ್ಮೀಯರು. ಅವರು ಬಹಳ ಒಳ್ಳೆಯ ಸತ್ಸಂಗವನ್ನು ನಿನ್ನೆ ಇವತ್ತು ಸಮರ್ಥ ರಾಮದಾಸರ ಮನೋಬೋಧವನ್ನು ಕೇಂದ್ರವಾಗಿಟ್ಟುಕೊಂಡು ನಡೆಸಿಕೊಟ್ಟಿದ್ದಾರೆ. ಇದು ಮಧ್ಯ ಪ್ರಾಸ್ತಾವಿಕವಾಗಿ ತುಕಡೋಜಿ ಮಹಾರಾಜರ ಸ್ಮರಣೆಯೂ ಬಂತು. ಕಾಕತಾಳೀಯವಾಗಿ ಈ ವರ್ಷ ತುಕಡೋಜಿ ಮಹಾರಾಜರ ಜನ್ಮಶತಾಬ್ದಿ ಈ ವರ್ಷ, ಹೀಗಾಗಿ ಅವರ ಸ್ಮರಣೆಯೂ ಪ್ರಾಸ್ತಾವಿಕವಾಗಿ ಬಂದು ಹೋಯಿತು. ಅವರು ನಮ್ಮ ಕಾಲದ ಅತ್ಯಂತ ಶ್ರೇಷ್ಠ ಸಂತರ ಪೈಕಿ ಒಬ್ಬರು, ನಮ್ಮ ಕಾಲದವರೇ. ಆ ಕಾಲದಲ್ಲಿ ಅಂದರೆ 40 ವರ್ಷ ಹಿಂದೆ ಯುರೋಪ್ನಲ್ಲಿ ಜಾಗತಿಕ ಧರ್ಮ ಸಮ್ಮೇಳನ ನಡೆದಾಗ ತುಕಡೋಜಿ ಮಹಾರಾಜರನ್ನು ಭಾರತದ ಪ್ರತಿನಿಧಿಯಾಗಿ ಕಳಿಸಿದ್ದರು. ಅವರಿಗೆ ಅಲ್ಲಿಯ ಭಾಷೆಗಳು ಬರೋದಿಲ್ಲ, ಅವರು ಸಂತರು, ಅವರಿಗೆ ಹಿಂದಿ ಮರಾಠಿ ಮಾತ್ರ ಗೊತ್ತು. ಆದರೆ ಅವರ ಅಲ್ಲಿ ಹೇಳಿದ ಒಂದು ಹಾಡಿಂದ ಆ ಇಡೀ ಯುರೋಪಿನ ಜನತೆ ರೋಮಾಂಚವಾಗಿ ಎಲ್ಲ ದಿಗ್ಭ್ರಾಂತರಾಗಿಬಿಟ್ರು. ಹೀಗಾಗಿ ಅವರ ಒಂದು ಹಾಡಿನಿಂದ ಆ ಇಡೀ ಜಗತ್ತಿನ ಎಲ್ಲ ಕಡೆಯಿಂದ ಬಂದಿದ್ದ ಧರ್ಮಜ್ಞರನ್ನೆಲ್ಲನೂ ಅವರು ವಶಪಡಿಸ್ಕೊಂಡು ಬಿಟ್ಟರು. ಅಂಥ ಶ್ರೇಷ್ಠ ಸಂತರು ತುಕಡೋಜಿ ಮಹಾರಾಜರು. ಅದು ಅದು ಯಾಕೆ ಸಂಗತ ಅಂತ ಹೇಳಿದ್ರೆ, ಒಂದು ಮಾತಿಗೆ ಬೆಲೆ ಬರೋದು ಅದರ ಹಿಂದಿನ ತಪಸ್ಸಿನಿಂದ, ವ್ಯಾಕರಣದಿಂದ ಅಲ್ಲ. ಈಗ ಬಸವಣ್ಣವರ ಕಳೆ ಬೇಡ ಕೊಳ ಬೇಡ ಅಂತ ಹೇಳಿದ, ಅದರಲ್ಲಿ ಏನು ದೊಡ್ಡ ಸಾಹಿತ್ಯ ಇದೆ? ಅದಕ್ಕೆ ಬೆಲೆ ಅವರು ಹಾಗೆ ಬದುಕಿದ್ದರಿಂದ ಆ ಮಾತಿಗೆ ಅದರ ಬೆಲೆ ಬಂತು. ರಾಮದಾಸರ ಮನಾಚೆ ಶ್ಲೋಕಗಳಾದರೂ ಅಷ್ಟೇ, ಅದರ ಹಿಂದೆ ಅವರ ತಪಸ್ಸು ಏನಿತ್ತು ಅದರಿಂದ ಆ ಸುಲಭವಾದ ಮಾತುಗಳಿಗೆ ಆ ಗಂಭೀರವಾದ ಅರ್ಥವೈಶಾಲ್ಯ ಬಂತು. ಮತ್ತು ಹೇಗೆ ಹೇಳಿದರೋ ಹಾಗೆ ನಡೆದವರು ಸಮರ್ಥ ರಾಮದಾಸರು. ಹಿ ವಾಸ್ ಎ ಕಿಂಗ್ ಮೇಕರ್. ಆದರೆ ಅವರು ಎಂದೂ ತಮ್ಮ ಆ ಸ್ಥಾನವನ್ನು ತಮಗಾಗಿ ಬಳಸ್ಕೊಳ್ಳಿಲ್ಲ. ಪ್ರತಿಯಾಗಿ ಶಿವಾಜಿ ನಾನು ನಿಮ್ಗೆ ಏನು ಮಾಡಲಿ ಅಂತ ಅವರಿಗೆ ಪದೇ ಪದೇ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡಬೇಕು, ನನಗೆ ಏನಾದರೂ ನಿಮಗೆ ಸೇವೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಶಿವಾಜಿ ಮಹಾರಾಜರು ಕೇಳ್ಕೊಳ್ಬೇಕಾಯಿತು. ಇವರು ಭಿಕ್ಷಾಟನೆಯಿಂದಾನೇ ತಮ್ಮ ಮಠನ ನಡೆಸ್ತಾ ಇದ್ದರು. ಒಂದು ಸಲ ಇದ್ರ ಪ್ರಸಂಗ ಕೂಡ ಅದೇನೆ, ಒಂದು ಸಲ ಮಾರನೇ ಇವರ ಚಾಪಳ ಮಠದಲ್ಲಿ ಮಾರನೇ ದಿವಸ ರಾಮೋತ್ಸವ ಇತ್ತು, ಏನೋ ಅಲ್ಲಿ ವ್ಯವಸ್ಥೆ ಆಗಿರಲಿಲ್ಲ. ಏನೋ ಒಂದು ಸರ್ಕಾರದ ಕಡೆಯಿಂದ ಸಾತಾರ ಕರಿಹಾಳ ಜಿಲ್ಲೆಯಲ್ಲಿ ಬರೋ ಒಂದಷ್ಟು ಉತ್ಪನ್ನ ಕೊಡೋ ವ್ಯವಸ್ಥೆ ಇತ್ತು, ಅದು ಸಮಯಕ್ಕೆ ಬರಲಿಲ್ಲ. ಏನು ಮಾಡೋದು,
ಇವರು ತಮ್ಮ ಶಿಷ್ಯ ಕಲ್ಯಾಣನನ್ನು ಕರೆದು ಹಿಂದಿನ ದಿವಸ ರಾತ್ರಿ ಈ ಮನಾಚೆ ಶ್ಲೋಕಗಳನ್ನು ಬರೆಸಿದ್ರು. ಹೋಗಿ ಮನ ಮನೆ ಮುಂದೆ ಹಾಡಿ ಅಂತ. ಹೀಗೆ ಶಿಷ್ಯರು ಹೋದರು, ಹಾಡಿದ ಎಷ್ಟು ಸಮೃದ್ಧಿಯಾಗಿ ಧಾನ್ಯಗಳು ಎಲ್ಲ ಬಂದು ಬಿದ್ದು ಅಂದರೆ ರಾಮೋತ್ಸವ ವಿಜೃಂಭಣೆಯಿಂದ ನಡೆಯಿತಂತೆ. ಹೀಗೆ ಇದರ ಹಿನ್ನೆಲೆ ಕೂಡ ಅದೇ ಇದೆ. ಒಂದು ಮಾತಿಗೆ ಬೆಲೆ ಬರೋದು ಅದರ ಹಿಂದಿನ ತಪಸ್ಸಿನಿಂದ ಹೊರತು ಅದರ ಶಬ್ದಗಳಿಂದ ಅಲ್ಲ, ವ್ಯಾಕರಣದಿಂದ ಅಲ್ಲ. ಮನನ ಮಾಡಿದಷ್ಟು ಇದರ ಅರ್ಥ ಹರಡ್ಕೊಂಡು ಹೋಗ್ತದೆ. ಇವರು 8-10 ಶ್ಲೋಕಗಳ ವಿಷಯ ಹೇಳಲಿಕ್ಕೆ ಅವರು 2 ದಿವಸ ಸಾಕಾಗಲಿಲ್ಲ. ಈ ವಿಷಯದ ಸ್ವಭಾವ ಆಗಿದೆ, ಆ ಮಾತಿನ ಆ ತಪಸ್ಸಿನ ಪ್ರಭಾವ ಆಗಿರುತ್ತೆ. ಹೀಗೆ ಇದು ಸಂದರ್ಭ ಸಿಕ್ಕಾಗ ಎಷ್ಟು ಮನನ ಮಾಡ್ತೀವಿ ಅಷ್ಟು ಅದರ ಅರ್ಥ ನಮಗೇನೆ ಹೊಳಿತಾ ಹೋಗ್ತದೆ. ಸುಮ್ಮನೆ ನಾವು ಅದರಲ್ಲಿ ಇದು ಸತ್ಸಂಗ ಅಂತ ಹೇಳೋದು ಅದಕ್ಕೇನೆ. ಸತ್ಸಂಗ ಅಂತ ಹೇಳಿದ್ರೆ ಸಾಧು ಜನರ ಸಹವಾಸ ಅಂತ ಮಾತ್ರವಲ್ಲ, ದೊಡ್ಡ ವಿಚಾರದ ಸಹವಾಸ, ಅದಕ್ಕೆ ಸತ್ಸಂಗ ಅಂತ ಹೆಸರು. ಆ ದೊಡ್ಡ ವಿಚಾರದ ಸಹವಾಸಕ್ಕೆ ಸತ್ಸಂಗ ಅಂತ ಹೆಸರು. ಸಾಧು ಜನರ ಸಂಘವೂ ಸತ್ಸಂಗವೇ, ಅದಕ್ಕಿಂತ ಹೆಚ್ಚಾಗಿ ಈ ದೊಡ್ಡ ವಿಚಾರದ ಸಹವಾಸ ಅದು ಸತ್ಸಂಗ. ನಿನ್ನೆ ಇವತ್ತು ಮಿತ್ರಾದ ಗಳಿಗೆಯವರು ಸತ್ಸಂಗ ನಡೆಸಿಕೊಟ್ಟಿದ್ದಾರೆ, ಬಹಳ ಆನಂದವನ್ನು ಕೊಟ್ಟಿದ್ದಾರೆ. ಅವರ ಈ ಕೈಂಕರ್ಯ, ಅವರು ಪ್ರತಿ ವರ್ಷ ಪೂರ್ತಿ ಒಂದಲ್ಲ ಒಂದು ಕಡೆ ಈ ಸತ್ಸಂಗ ಮಾಡೋರೇ ಅವರು. ನಿನ್ನೆ ಇವತ್ತು ನನ್ನ ಪ್ರಾರ್ಥನೆ ಅಂತ ಇಲ್ಲಿ ಬಂದಿದ್ದಾರೆ ಅಷ್ಟೇ. ವರ್ಷ ಪೂರ್ತಿ ಅವರು ಇದೇ ಕೆಲಸ ಮಾಡೋರಿದ್ದಾರೆ. ಹೀಗೆ ಅವರು ಇದೇ ಕೈಂಕರ್ಯ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ತಾ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿವಂದನೆಯನ್ನು ಸಲ್ಲಿಸ್ತಾ ಇದೆ.